ನಾವು ಇವರುಗಳ ಆಶೀರ್ವಾದ ತಗೊಂಡು ಭಗವದ್ಗೀತೆ ಉಪನ್ಯಾಸಗಳಲ್ಲಿ ಇವತ್ತು 11ನೇ ಚಾಪ್ಟರ್ನಲ್ಲಿ 2ನೇ ಅಧ್ಯಾಯದಲ್ಲಿ 11ನೇ ಚಾಪ್ಟರು 65ನೇ ಪೇಜ್ನಲ್ಲಿಂದ ಸ್ಟಡಿ ಗ್ರೂಪ್ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಪ್ರಶ್ನೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ನೀವು ಆನ್ಸರ್ ಮಾಡೋದಕ್ಕೆ ಸಿದ್ಧರಾಗ್ರಿ. ಈ ಪ್ಯಾರ ಏನು ಹೇಳುತ್ತೆ ಅಂದರೆ, ಲೋಕದಲ್ಲಿ ಇಂಥ ಜನರೇ ಬಹಳವಾಗಿರುತ್ತಾರಾದ್ದರಿಂದ ಇವರಿಗೆ ನಿಜವಾಗಿ ತಿಳಿಯಬೇಕೆಂಬ ಹಂಬಲ ಉಂಟಾಗೋದಿಲ್ಲ. ಯಾಕೆ ಅಂತಂದರೆ, ಅವರಿಗೆ ಆಶೆಯೇ ಅವರ ವ್ಯವಹಾರದಲ್ಲಿ ತಳಹದಿಯಾಗಿರುತ್ತೆ. ಅಂದರೆ ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂತ. ಹಾಗೆ ಈಗ ಅಂದರೆ ಮೋಕ್ಷ ಯಾರಿಗೂ ಬೇಡ, ಮೋಕ್ಷ ಬೇಕು ಅನ್ನೋರು ಎಲ್ಲೋ ಕೋಟಿಗೊಬ್ಬ, ಅದಕ್ಕೆ ಕಷ್ಟಿದ್ದೀರ ಅಂತ ಭಗವದ್ಗೀತೆಯಲ್ಲಿ ಹೇಳೋದು. ಇನ್ನು ಇಂಥವ್ರು ತುಂಬ ಜನ ಇರ್ತಾರೆ, ಮೋಕ್ಷ ಏನು ಬೇಡ, ಸುಮ್ಮನೆ ಮಜಾ ಮಾಡ್ಕೊಂಡಿದ್ದರೆ ಆಯಿತು. ಅದಕ್ಕೋಸ್ಕರ ಅವ್ರಿಗೆ ಕಾಮವೇ ವ್ಯವಹಾರಕ್ಕೆಲ್ಲ ತಳಹದಿ, ಅದಕ್ಕೆ ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಕಾಮ, ಆಸೆ, ಮೋಹ, ಮೋಹದಿಂದ ಶೋಕ ಎಲ್ಲ ಒಂದೇ. ಆದ್ದರಿಂದ ಇದು ಅವರಿಗೆ ತಳಹದಿ. ಈಗ ಈ ಒಂದು ಆಸೆ ಮೋಹ ಆಗೋದಿಕ್ಕೆ ಕಾರಣ ಏನು, ಅದಕ್ಕೆ ಹಿಂದೆ ಏನಿದ್ದರೆ ನನಗೆ ಈ ಆಸೆ ಕಾಮ ಮೋಹ ಬರುತ್ತೆ, ಅದ್ರ ಹಿಂದೆ ಯಾವುದರಿಂದ, ಶ್ರೀಧರ್ ಅವ್ರಿಗೆ ಗೊತ್ತಿರುತ್ತೆ. ಯಾವುದಕ್ಕೆ ಸರ್ ಅದ್ರ ಹಿಂದೆ? ಅವಿದ್ಯೆ ಸರ್. ಕರೆಕ್ಟ್, ಅವಿದ್ಯೆ. ಹಾಂ, ಅವಿದ್ಯೆ ಕರೆಕ್ಟ್. ಇಲ್ಲಿ ಅವಿದ್ಯೆ ಅಂದರೆ ಏನು? ಏನು ಅವಿದ್ಯೆ ಅಂದರೆ? ಫಸ್ಟ್ ಆಫ್ ಆಲ್ ಓಕೆ, ಇಲ್ಲ ಇಲ್ಲ ನೀವು ಹೇಳಂಗಿದ್ರೆ ಹೇಳಿ ಸರ್, ಪರವಾಗಿಲ್ಲ. ಟೇಕ್ ಯುವರ್ ಟೈಮ್. ಏನೋ ನಿಮ್ಮ ಕಡೆ ಶಬ್ದ ಬರ್ತಾ ಇತ್ತು ಸರ್, ಹೇಳಿ, ಪರವಾಗಿಲ್ಲ. ಮಳೆ ಬರ್ತಾ ಇದೆ ಸರ್, ಅದಕ್ಕೆ ಇದು ಹಾಕ್ಕೊಂಡಿದ್ದೀನಿ, ಇದು ಹಾಕ್ಕೊಂಡಿದ್ದೀನಿ, ಹೆಡ್ಫೋನ್ಸ್ ಅದನ್ನು. ಸರಿ, ಆಯಿತು ಆಯಿತು ಸರ್. ಸ್ವಲ್ಪ ಹೇಳಿರಿ. ತಪ್ಪು ತಿಳುವಳಿಕೆ ಸರ್, ಅವಿದ್ಯೆ ತಪ್ಪು ತಿಳುವಳಿಕೆ, ರಾಂಗ್ ನಾಲೆಡ್ಜ್, ತಪ್ಪು ತಿಳುವಳಿಕೆ ಇಷ್ಟೇ. ಆದ್ದರಿಂದ ನಮ್ಗೆ ಇವಾಗ ಅರ್ಥ ಆಯಿತು. ಈಗ ಅವಿದ್ಯೆ ತಪ್ಪು ತಿಳುವಳಿಕೆ ಆಗೋದಕ್ಕೆ ಕಾರಣ ಏನು? ನೆಕ್ಸ್ಟ್ ಅದಕ್ಕಿಂತ ಹಿಂದೆ ಹೋಗ್ತಾ ಇದ್ದೀನಿ. ಏನದು ಹೇಳಿ ವಸಂತ ಅವರೇ. ವಸಂತ ಅವರೇ, ಸರಿ. ಅದೇ ಸರ್, ನಾನು ನಾನು ನನ್ನದು ಅಂತ ಬಂದಿರೋದ್ರಿಂದ ಅಧ್ಯಾಸ ಆಗಿದೆ, ಅದರಿಂದ ತಪ್ಪು ತಿಳುವಳಿಕೆ. ಅಧ್ಯಾಸ, ಸೊ ಹಿಂದೆ ನಮಗೆ ಗೊತ್ತಾಯ್ತು. ಆದ್ದರಿಂದ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಆಸೆ ಕಾಮ ಮೋಹ ಎಲ್ಲ ಒಂದೇ, ಹೆಸರುಗಳು ಬೇರೆ ಬೇರೆ. ಇದು ಪೂರ್ಣ ಆಗೋದಕ್ಕೋಸ್ಕರ. ಈಗ ನನಗೆ ಆಸೆ ಇದೆ, ಕಾಮ ಇದೆ, ಮೋಹ ಇದೆ, ಇದ್ದರೆ ಏನು ಮಾಡಬೇಕು? ಇವಾಗ ನನಗೆ ಆಸೆ ಇದೆ, ಇದ್ದರೆ ಏನು ಮಾಡಬೇಕು ನೆಕ್ಸ್ಟ್? ಅದಕ್ಕಿಂತ ಮುಂದಿಂದೇನು? ಆಸೆ ಇದ್ದರೆ ಕರ್ಮ. ಕರೆಕ್ಟ್. ಕರ್ಮ ಮಾಡಿದ ತಕ್ಷಣ ಏನಾಗುತ್ತೆ? ಫಲ ಅನುಭವಿಸ್ಬೇಕು, ಒಳ್ಳೆಯದು ಕೆಟ್ಟದ್ದು. ಪಾಪ ಪುಣ್ಯ, ಒಳ್ಳೆಯದು ಕೆಟ್ಟದ್ದು. ಕರ್ಮ ಮಾಡಿದ ತಕ್ಷಣ ಅದರಲ್ಲಿ ಪಾಪ ಆಗಬೇಕು, ಪುಣ್ಯ ಆಗಬೇಕು, ಎರಡೂ ಕೂಡ. ಒಂದು ಕಬ್ಬಿಣದ ಬೇಡಿ, ಒಂದು ಚಿನ್ನದ ಬೇಡಿ, ಬೇಡಿಯೇ ಜೈಲೇ ಅಂತ ಹೇಳ್ತೀವಿ. ಆದ್ದರಿಂದ ಈಗ ಇದನ್ನು ತಪ್ಪಿಸ್ಕೊಳ್ಳೋದು ಹೇಗೆ ಪ್ರಶ್ನೆ. ಈಗ ನೀವೇನೇ ಕರ್ಮ ಮಾಡಿದ್ರು, ಕಬ್ಬಿಣದ ಬೇಡಿ ಅಥವಾ ಚಿನ್ನದ ಬೇಡಿ, ನಾನು ಈಗ ಈ ಬೇಡಿಯಿಂದ ತಪ್ಪಿಸ್ಕೋಬೇಕು? ಅರ್ಜುನನಿಗೆ ಕೃಷ್ಣ ಭಗವಂತ ಅದನ್ನೇ ಹೇಳ್ತಾ ಇರೋದು. ಇವಾಗ ಏನು ಮಾಡಬೇಕು? ಇವಾಗ ಪಾಪ ಪುಣ್ಯ ಎರಡನ್ನು ತಪ್ಪಿಸ್ಕೋಬೇಕು. ಈಗ ಒಂದು ಪ್ರಶ್ನೆ, ಹಾಂ ಆಯ್ತು, ಇದಕ್ಕೆ ಉತ್ತರ ಕೊಡಿ. ತಪ್ಪಿಸ್ಕೊಳ್ಳೋದಕ್ಕೆ ಸರಿಯಾದ ತಿಳುವಳಿಕೆ, ಸರಿಯಾದ ತಿಳುವಳಿಕೆ ಬೇಕು. ಕರ್ತೃತ್ವ ಭೋಕ್ತೃತ್ವ, ಕರ್ತೃತ್ವ ಭೋಕ್ತೃತ್ವ ಬಿಡಬೇಕು ಸರ್. ಕರೆಕ್ಟು, ನನಗೊಂದೇ ಸರಿ ಬಿಡೋಕ್ಕೆ ಬರುತ್ತೆ, ಜ್ಞಾನ ಆಗೋದಿಲ್ಲಪ್ಪ. ಈಗ ನನಗೆ ಪಾಪ ಪುಣ್ಯ ಅಂಟಬಾರದು,
ಕರ್ಮ ಮಾಡದೆ ಸುಮ್ಮನೆ ಕೂತ್ಕೊಳ್ಳೋಕೆ ಬರೋಲ್ಲ. ಹುಟ್ಟಿದ ಮೇಲೆ ಸಾಯೋ ದೇಹದ ಅಭಿಮಾನ ಬಿಡಬೇಕು. ಅಲ್ಲಲ್ಲ, ಕರ್ಮಯೋಗ, ಕರ್ಮಯೋಗ ಇದು ಸೀಕ್ರೆಟ್. ಸೀಕ್ರೆಟ್ ಏನಿಲ್ಲ, ಇದು ಒಂದು ಉಪಾಯ. ಹಾಗೆ ಸೊ ಕರ್ಮಯೋಗ ಮಾಡಬೇಕು. ಕರ್ಮಯೋಗ ಮಾಡಿದ್ರೆ ಪಾಪನೂ ಬರಲ್ಲ, ಪುಣ್ಯನೂ ಬರಲ್ಲ. ಯಾಕೆ ಯಾಕೆ ನಾಲ್ಕು ಸೇರಿಸ್ಕೊಂಡು ಮಾಡ್ತೀವಲ್ಲ ಸರ್, ಅದರಿಂದ ನಾಲ್ಕು ಸೇರಿಸ್ಕೊಂಡು ಮಾಡ್ತೀವಲ್ಲ ಕರ್ಮಯೋಗ ಮಾಡುವಾಗ, ಅದು ನಮಗೆ ಅಂಟದಿಲ್ಲ. ಫಲಾಪೇಕ್ಷೆ ಇಲ್ಲ, ಈಶ್ವರಾರ್ಪಣ ಬುದ್ಧಿ, ಸಮತ್ವ ಬುದ್ಧಿ, ಸಮತ್ವಂ ಯೋಗ ಉಚ್ಯತೆ ಅಂತ ಭಗವಂತ ಹೇಳದ್ನಲ್ಲ. ಅದು ಇಲ್ಲಿ ಕರ್ಮಯೋಗದಲ್ಲಿ ಇಲ್ಲಿ ನನಗೆ ಯಾಕೆ ಒಳ್ಳೆಯದು ಕೆಟ್ಟದ್ದು ಎರಡು ಅಂಟಬಾರದು, ಏನು ಮಾಡಬೇಕು ಅಂದರೆ ಕರ್ಮಯೋಗ. ಅದಕ್ಕೆ ಆ ಕರ್ಮಯೋಗದಲ್ಲಿ ನಾಲ್ಕಿದೆಯಲ್ಲ, ಮೊದಲನೇ ಎರಡು ನಾನೂನು ಅಹಂಕಾರವನ್ನು ಬಿಟ್ಟು ಫಲಾಪೇಕ್ಷೆ ಬಿಟ್ಟರೆ ಆಗ ನನಗೆ ಫಲಾಪೇಕ್ಷೆ ಇಲ್ಲವೇ, ನನಗೆ ಅದು ಬೇಕು ಇದು ಬೇಕು ಅಥವಾ ಇದು ತಪ್ಪಿಸ್ಕೋಬೇಕು, ಸುಖ ಪ್ರಾಪ್ತಿ ದುಃಖ ನಿವೃತ್ತಿ ಕ್ವಶ್ಚನ್ ಇಲ್ಲ. ಹೇಗಿದೆ? ಆದ್ದರಿಂದ ನನಗೆ ಪುಣ್ಯನೂ ಇಲ್ಲ ಪಾಪನೂ ಇಲ್ಲ, ಕಬ್ಬಿಣದ ಬೇಡಿಯೂ ಇಲ್ಲ ಚಿನ್ನದ ಬೇಡಿಯೂ ಇಲ್ಲ. ಹೆಂಗಿದೆ? ಈಗ ನಾನು ಏನೋ ಕರ್ಮ ಮಾಡ್ತಾ ಇರ್ತೀನಿ, ಮಾಡ್ತಾ ಇದ್ದಾಗ ನನಗೆ ಆ ಲೌಕಿಕದ ಫಲ ಬರುತ್ತೋ ಇಲ್ವೋ ನೀವು ಕೇಳದೇ ಇದ್ರು, ಬರುತ್ತೋ ಇಲ್ವೋ? ಬರುತ್ತೆ ಬರುತ್ತೆ. ಎಕ್ಸಾಂಪಲ್ ಎಕ್ಸಾಂಪಲ್ ಚೆಂಡೆ, ಚೆಂಡೆ ಎಸಿದ್ರೆ ಅದು ಎಷ್ಟು ಪೋರ್ಸಲ್ಲಿ ಎಸಿರ್ತೀವೋ ವಾಪಸ್ ಅಷ್ಟೇ ಪೋರ್ಸಲ್ಲಿ ಬಂದೇ ಬರುತ್ತೆ, ಕರ್ಮದ ಫಲ ಬಂದೇ ಬರುತ್ತೆ. ಬಂದೇ ಬರುತ್ತೆ. ಈಗ ಒಬ್ಬ ಫಲವನ್ನ ಕೇಳ್ಕೊತಾನೆ, ಇನ್ನೊಬ್ಬ ಕೇಳೋದಿಲ್ಲ. ಫಲ ಬರುತ್ತೋ ಇಲ್ವೋ? ಕೇಳದೇ ಇರೋವನು ಬರುತ್ತೋ ಇಲ್ವೋ? ಫಲ ಕೇಳದೇ ಇರೋವನಿಗೆ ಫಲ ಬರುತ್ತೋ ಇಲ್ವೋ? ಬರುತ್ತೆ ಹೇಳಿ, ಬರುತ್ತೆ. ಬಟ್ ಕರ್ಮದಲ್ಲಿ ಒಂದು ಪ್ರಿನ್ಸಿಪಲ್ ಉಂಟು, ನೀವು ಹೆಂಗೆ ಮಾಡ್ರಿ 100% ಅಲ್ಲ 200% ಪರ್ಫೆಕ್ಟ್ ಆಗಿ ಮಾಡ್ರಿ, ಫಲ ಬರಬೇಕು ಅಂತ 100% ಗ್ಯಾರಂಟಿ ಇಲ್ಲ. ಏನು ಹೇಳ್ತೀರಾ? ಕರ್ಮದ ಒಂದು ಗುಣ, ಎಷ್ಟೇ ಪರ್ಫೆಕ್ಟ್ ಆಗಿ ಮಾಡ್ರಿ, 200% ಪರ್ಫೆಕ್ಟ್ ಆಗಿ ಮಾಡ್ರಿ, ಬರುತ್ತೆ ಅಂತ ಗ್ಯಾರಂಟಿ ಇಲ್ಲ. ಹೇಗೆ? ಅಶ್ವತ್ಥನಾರಾಯಣ ಅವ್ರಿಗೆ ಎಕ್ಸಾಂಪಲ್ ಕೊಟ್ಟರೆ ಅರ್ಥ ಆಗುತ್ತೆ ಹೇಳ್ರಿ. ಕಲ್ಪನಾ ಅವ್ರಿಗೆಲ್ಲ ಏನು ಎಕ್ಸಾಂಪಲ್ ಕೊಡ್ತೀರಾ? ಏನು ಎಕ್ಸಾಂಪಲ್ ಕೊಡ್ತೀರಾ? ಓಕೆ, ಈಗ ಒಬ್ಬ ರೈತ ಚೆನ್ನಾಗಿರೋ ಬೀಜ, ಫಸ್ಟ್ ಕ್ಲಾಸ್ ಆಗಿದೆ ಬೀಜ, ಚೆನ್ನಾಗಿರೋ ಭೂಮಿ, ಭೂಮಿ ಟೆಸ್ಟ್ ಮಾಡಿಸ್ತಾನೆ, ಹಾಕ್ತಾನೆ ಪ್ರತಿದಿನ, ಮೈ ಬಗ್ಸಿ ಬೆವರು ಸುರಿಸಿ ನೀರು ಗೊಬ್ಬರ ಹಾಕ್ತಾನೆ, ಬೇಲಿ ಕಟ್ತಾನೆ, ರಾತ್ರಿ ಎಲ್ಲ ಕಾಪಾಡ್ತಾನೆ, ಫಸ್ಟ್ ಕ್ಲಾಸ್ ಆಗಿ ಫಸಲು ಬರುತ್ತೆ. ಇನ್ನೇನು ಕೈಗೆ ಬರಬೇಕು, ಏನಾಗುತ್ತೆ? ಮಳೆ ಬಂದ್ಬಿಟ್ರೆ ಎಲ್ಲ ಜೋರಾಗಿ ಮಳೆ ಬಂದು ಕೊಚ್ಕೊಂಡು ಹೋಗಿತ್ತು. ಯಾರಪ್ಪಂದು ಕರ್ಮದ ಅದರ ಒಂದು ಯೋಗ್ಯತೆ ಅಷ್ಟೇ. ಯಾವುದಾದ್ರೂ ಕರ್ಮ ಫಲ ಕೊಡಬೇಕಾದ್ರೆ 5 things ಜೊತೆಯಲ್ಲಿರ್ಬೇಕಂತೆ. ಒಂದು, ಈ ರೈತ ಕೆಲಸ ಮಾಡ್ದಂಗೆ ಮಾಡಿರಬೇಕು. ಒಂದು, ಇದು ಇವಂದಾಯಿತು ಇವನ ಕಡೆಯಿಂದ. ಎರಡನೇದು, ಪ್ರಕೃತಿ ನಿಯಮ ಇದೆ, ಯಾವುದೇ ಕೆಲಸ ಮಾಡಿದ್ರೆ ಆಧ್ಯಾತ್ಮಿಕ ಆದಿಭೌತಿಕ ಆದಿದೈವಿಕ ತಾಪತ್ರ ಇದೆ. ಏನು ಮಾಡ್ತೀರಾ ಅದನ್ನು? ನೀವು ಹೆಂಗೆ ಮಾಡ್ತೀರಾ? ನಿಮ್ಮ ಕೈನಲ್ಲಿ ಇದೆಯಾ ಹೇಳ್ರಿ? ಹೇಗಿದೆ ನೋಡ್ರಿ, ನಾನೇನು ಹೇಳ್ತಾ ಇದ್ದೇನೆ ಅಂತಂದರೆ, ಕರ್ಮಕ್ಕೆ ನಾನು ಮಾಡಿದ ತಕ್ಷಣ ಫಲ 100% ಸಿಗುತ್ತೆ. ಫಸ್ಟ್ ತಪ್ಪು ಹೊಡೆದಾಕ್ರಿ, ಫಸ್ಟ್ ಇಲ್ಲಿ ಅರ್ಥ ಮಾಡ್ಕೊಬೇಕು. ಹೇ, ಇನ್ನು ಒಂದು, ಈಗ ಡಾಕ್ಟರ್ ಆದವ ನಾನು, ಕರೆಕ್ಟ್ ಆಗಿರೋ ಔಷಧಿ ಡಯಾಗ್ನೋಸ್, ಕರೆಕ್ಟ್ 10 ಜನ ಡಯಾಗ್ನೋಸ್ ಮಾಡಿ ಔಷಧಿ ಕೊಡ್ತೀನಿ, ನನ್ನ ಕೈನಲ್ಲಿ ಇದೆಯಾ ಪೇಷಂಟ್ ಉಳಿಸೋದು? Man proposes, God disposes. I treat, God cures. ಕಿತ್ಕೊಂಡು ಹೋಯ್ತು ಕರೋನಾ. ಎಷ್ಟು ಜನ ಡಾಕ್ಟರ್ಗಳು ಬದುಕಿದ್ರು ಪೇಷಂಟ್ ಉಳಿಸೋದಿರಲಿ, ಎಷ್ಟು ಜನ ಡಾಕ್ಟರ್ ಉಳಿಸ್ಕೊಳಕ್ಕಾಯ್ತು ಹೇಳ್ರಿ ನೋಡೋಣ. ನಮ್ಮ ಎದುರುಗಡೆ ಮನೇಲಿ ಗಂಡ ಹೆಂಡತಿ ಇಬ್ಬರು ಡಾಕ್ಟರ್ ನಿಮಾನ್ಸ್ನಲ್ಲಿ, PhD ಡಾಕ್ಟರ್ಸು. ಸ್ವಂತ ಅವ್ರ ಮಗಳು ಯಾರೋ
ಚಿಕ್ಕ ಮಗು 10 ತಿಂಗಳದ್ದು 11 ತಿಂಗಳದ್ದು 1 ವರ್ಷದ್ದು ಕರೋನಾ ಬಂದು ಹೊರಟೋಯ್ತು, ಉಳಿಸ್ಕೊಳಕ್ಕಾಗಲಿಲ್ಲ. 6 ಮಂತ್ಸು ಏನೋ ಅವರು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ರು ಗಂಡ ಹೆಂಡತಿ. ಅವರಿಬ್ಬರು ನಿಮಾಸ್ಗೆ ಹೋಗಿದ್ದೆ ಸೈಕಾಲಜಿ ಸೈಕ್ಯಾಟ್ರಿ ಟ್ರೀಟ್ಮೆಂಟ್ ತಗೋತಾ ಇದ್ದೆ. ಅವ್ರ ಮನೆಗೆ ಹೋಗಿ ನಾನು ಪ್ರವಚನ ಮಾಡ್ತಾ ಇದ್ದಿದ್ದು ಅವಾಗ ಅವಾಗ. ಹೇಳ್ರಿ ಡಾಕ್ಟ್ರು, ಇಬ್ಬರು ಗಂಡ ಹೆಂಡತಿ ಉಳಿಸ್ಕೊಳಕ್ಕಾಯ್ತಾ? ಹಾಗಾದರೆ ಕರ್ಮ ಮಾಡಿದ ತಕ್ಷಣ ಫಲ ನನ್ನ ಕೈನಲ್ಲಿದೆ ಅಂತ ಹೇಗೆ ಹೇಳ್ತೀರಾ? ಹೇಳ್ರಿ ಹೇಗಿದೆ ಅದು? ಅದರ ನಿಯಮ ಏನು ಮಾಡೋಕ್ಕೆ ಬರಲ್ಲ ಇರಲಿ. ಅದಕ್ಕೋಸ್ಕರ ಈಗ ಈ ಕರ್ಮಯೋಗದಲ್ಲಿ ಫಲ ಕೇಳದೇ ಇದ್ದರೂ ಆಗಬಹುದು, ಆಗದೇನೆ ಇರಬಹುದು. ಈಗ ಅದರಲ್ಲಿ ನೀವು ಎಷ್ಟೇ ಫಲನೇ ಬೇಕು ಅಂತ ಕೇಳ್ಕೊಂಡು ಮಾಡಿದ್ರು, ಕಾಮ್ಯಾ ಕರ್ಮದಿಂದ ಮಾಡಿದ್ರು ಆಗೋದಿಲ್ವೇ? ಅದರಲ್ಲಿ ಹೇಗೋ ಇದರಲ್ಲೂ ಹಾಗೆ. ಅಂದರೆ ಸಿಂಪಲ್ಲಾಗಿ ತಗೋಬೇಕು ಅಂದರೆ, ಈಗ ಒಬ್ಬ ಪೋಸ್ಟ್ ಮ್ಯಾನ ಲೆಟ್ರ್ಗಳಿಗೆಲ್ಲ ಕೊಡ್ತಾನೆ, ಎಲ್ಲ ಮಾಡ್ತಾನೆ. ನಾನು ಹೇಳಿದೆ ಇದು ಪರಮಾತ್ಮನಿಂದ ಬಂದಿದೆ ಲೆಟ್ರ್ಗಳು, ನಾನು ಪರಮಾತ್ಮನಿಗೆ ಹಂಚುತ್ತಾ ಇದ್ದೀನಿ, ನೋಡ್ರಿ ಸಂಬಳ ಬರುತ್ತೋ ಇಲ್ವೋ. ಈಗ ಇನ್ನೊಬ್ಬ ಅದೇ ಹಳ ಹೂವೇನ ಮಕ್ಕಳು ಬರೀತಾರೆ, ಓದೋಕ್ಕಾಗೋದಿಲ್ಲ, ಇದನ್ನು ತಗೊಂಡೋಗಿ ಜನಗಳಿಗೆ ಕೊಡಬೇಕು, ಬಿಸಿಲು ಬಾಯಿ ಒಣಗೋಗ್ತಾ ಇದೆ, ಬೈಕೊಂಡು ಕೊಡ್ತಾರೆ, ಸಂಬಳ ಬರುತ್ತೋ ಇಲ್ಲ, ಸೇಮ್ ಸಂಬಳ. ಈಗ ಹಂಗೆ ಮಾಡೋದ್ರಿಂದ ನಿನ್ನ ಮನಸ್ಸು ಎಷ್ಟು ಕೆಡ್ತು, ನಿನಗೆ ಎಷ್ಟು ಕೋಪ ಬಂತು, ಎಷ್ಟು ಬಿ ಪಿ ಜಾಸ್ತಿ ಆಯಿತು, ಗ್ಯಾಸ್ಟ್ರಿಕ್ ಎಷ್ಟು ಬಂತು, ಹೊಟ್ಟೆ ಕಿಚ್ಚು, ಇದೆಲ್ಲ ಬರೋಕ್ಕೆ ಶುರುವಾಗತ್ತೆ. ಅದೇ ನಗನಗತ ಈ ರೀತಿ ಮಾಡಿದ್ದಾದರೆ ನೀವೇನು ಸಂಬಳ ಕೇಳಿ ಬಿಡಿ, ಗೌರ್ಮೆಂಟ್ನವ್ರು ತಿಂಗಳಿಗೆ ಒಂದ್ಸರಿ ಕೊಟ್ಟೆ ಕೊಡ್ತಾರೆ. ಹಾಗೆ ಅದರ ಜೊತೆಗೆ ಈ ಕರ್ಮಯೋಗದಲ್ಲಿ ಮಾಡಿಬಿಟ್ರೆ 4 ನಿಮ್ಮ ಅಂತಃಕರಣ ಶುದ್ಧಿ ಆಗ್ಬಿಟ್ಟು ದರ ದರ ಆ ಆತ್ಮನ ಕಡೆ ದೇವ್ರ ಕಡೆ ಎಳ್ಕೊಂಡು ಹೋಗ್ಬಿಡ್ತಾರಲ್ಲಪ್ಪ, ಯಾವ್ದು ಮಾಡಬೇಕು ಅದನ್ನು ನಾವು ತಿಳ್ಕೋಬೇಕಿಲ್ಲಿ. ಆದ್ದರಿಂದ ಈಗ ನಾವು ಈ ಲೋಕದಲ್ಲಿ ಸುಖವಾಗಿರ್ಬೇಕು. ಸಾಧ್ಯನಾ? ಹೋಗಲಿ, ನಾನು ಸತ್ತ ಮೇಲೆ ಪರಲೋಕದಲ್ಲಿ ಸುಖವಾಗಿರ್ಬೇಕು, ಕರೆಕ್ಟ್ ಇರ್ತೀವಿ ಅಂತ ಇಟ್ಕೊಳ್ರಿ. ಈಸ್ ಇಟ್ ಪರ್ಮನೆಂಟ್ ಸಲ್ಯೂಷನ್ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಶ್ವಥ್ ನಾರಾಯಣ ಅವರೇ. ಈಸ್ ಇಟ್ ಪರ್ಮನೆಂಟ್ ಸಲ್ಯೂಷನ್ ಕಲ್ಪನಾ ಹೇಳಿ ಅಶ್ವಥ್. ಇಲ್ಲ ಸರ್, ಪರ್ಮನೆಂಟ್ ಸಲ್ಯೂಷನ್ ಅಲ್ಲದೇ ಇದ್ಮೇಲೆ ಅದರಿಂದ ಉಪಯೋಗ ಇದೆ, ಟೆಂಪರರಿ ಸಲ್ಯೂಷನ್. ಯಾಕೆ ಈ ಲೋಕದಲ್ಲಿ ಎಷ್ಟು ಪರ್ಮನೆಂಟ್ ಸಲ್ಯೂಷನ್ ಅಲ್ಲ ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಶ್ವಥ್ ನಾರಾಯಣ ಅವರೇ, ಅಥವಾ ಹೇಳ್ರಿ ಅಶ್ವಥ್ ನಾರಾಯಣ. ಇಲ್ಲ ನನಗೆ ಅಷ್ಟು ಇದಾಗುತ್ತೆ. ಓಕೆ ಓಕೆ, ಇನ್ನು ಇವರು ಸುರೇಶ್ ಅವರು ಕಲ್ಪನಾ ಅವರು ಯಾರಾದರೂ ಹೇಳಿ. ಪರ್ಮನೆಂಟ್ ಈ ಲೋಕದಲ್ಲಿ ಪರ್ಮನೆಂಟ್ ಸಲ್ಯೂಷನ್ ಅಲ್ಲ, ಅಫ್ಕೋರ್ಸ್ ಟೆಂಪರರಿ ನಿಮಗೆ ಲಾಭ ಆಗ್ಬೋದು, ಪರ್ಮನೆಂಟ್ ಅಲ್ಲ ಯಾಕೆ? ಯಾರಾದರೂ ವಸಂತ ಅವ್ರೆ ಕಲ್ಪನಾ ಹೇಳಿದ್ರೆ ಹೇಳಿ. ಕರ್ಮಯೋಗದಿಂದ ಮಾಡಿರಲ್ವಲ್ಲ ಸರ್? ಕರ್ಮಯೋಗದಿಂದ ಮಾಡಿಲ್ಲ ಅಲ್ಲ, ನಾನು ಅದನ್ನ ಹೇಳ್ತಾ ಇಲ್ಲ. ವಸಂತ ಅವ್ರೆ ಅಥವಾ ಆಗಮಾಪಾಯಗಳಲ್ಲ ಸರ್, ಅವೆಲ್ಲ ಬಂದು ಹೋಗ್ತಾ ಇರ್ತವೆ, ನಿತ್ಯ ಅಲ್ಲ. ನಾನ್ ಹೇಳದು ಶರೀರ ಸತ್ಯವಾ? ಅಲ್ಲ ಅಲ್ಲ. ಮತ್ತೆ ಒಂದಿನ ಸಾಯುತ್ತೆ ಅಂದ್ರೆ ಈ ಫಲ ಕಟ್ಕೊಂಡು ಏನ್ ಮಾಡ್ತೀರಿ? ನಿಮ್ ಶರೀರನೇ ಇಲ್ವಲ್ಲ, ಹೇಗಿದೆ? ಪರ್ಮನೆಂಟ್ ಅಲ್ಲ. ಓಗಿ ಸತ್ ಮೇಲೆ ನಾನು ಸ್ವರ್ಗಕ್ಕೆ ಹೋಗ್ತೀನಿ, ಅದಾದ್ರೂ ಪರ್ಮನೆಂಟ ಇಲ್ಲ. ಹಾ ಮುಗಿದೋಯ್ತಲ್ಲ, ಹಾಗಾದ್ರೆ ಪರ್ಮನೆಂಟ್ ಯಾವುದು? ಅದೇ ಕೆಲಸ ಹಾಗೇ ಮಾಡಿದ್ರೆ ನಂಗೆ ಪರ್ಮನೆಂಟ್ ಆಗಬೇಕಪ್ಪ, ಇಲ್ಲೂ ಸುಖ ಕೊಡಬೇಕು, ನಾನು ಸತ್ರೆ ಅಲ್ಲೂ ಸುಖ ಕೊಡಬೇಕು, ಮತ್ತೆ ಹುಟ್ಟು ಬಂದರೆ ನನ್ನ ಜೊತೆ ನಿಲ್ತಿರ ಅದು ಬಂದು ನನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ಬೇಕು, ಅದು ಯಾವುದು ಹೇಳಿ? ಬೇಗ ಬೇಗ ಕರ್ಮಯೋಗ. ಈಗ ನೋಡ್ರಿ ನೀವು ಕರ್ಮಯೋಗದಲ್ಲಿ ಮಾಡಿದ್ರಿ ಅಂತ ಇಟ್ಕೊಳ್ರಿ, ಮಾಡಿದ್ರಿ ಕರ್ಮಯೋಗದಲ್ಲಿ, ನೀವು ಮಾಡ್ರಿ ಕರ್ಮಯೋಗದಲ್ಲಿ, ನಿಮ್ಮ ಮನಸ್ಸು ಈವಾಗಲೇ ಖುಷಿಯಾಗಿರುತ್ತೆ. ಪರೋಪಕಾರ ಮಾಡ್ರಿ, ಒಂದು 5 ಪ್ರಾಣಿಗಳಿಗೆ ನಿಮ್ಮ ಮನೇಲಿ ಬಿಸಾಕೋ ತರಕಾರಿ ತಂದು ಆಚೆ ಹಾಕ್ರಿ, ನೋಡ್ರಿ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ. ಆ ಹಸುಗಳು ಅವೋ ಇವೋ ಕಾಗೆ ಮನೆ ಮೇಲೆ ಒಂದು ಸ್ವಲ್ಪ ನೀರಿಡ್ರಿ, ಅವು ಕುಡಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ನೋಡ್ರಿ. ಇದು ಇಲ್ಲಿ ಸುಖ ಇಲ್ವಾ? ಇದಕ್ಕೆ ನಾನು ದುಡ್ಡು ಕೊಡ್ಬೇಕಾ? ನೀವು ಯಾರೋ ಬಂದು ಕೇಳ್ತಾರೆ ಅಡ್ರೆಸ್, ಸುಮ್ಮನೆ ನಗ್ನಗ್ ಅಯ್ಯೋ ಅಂತ ಹೇಳ್ರಿ. ಯಾರಿಗೋ ಕಷ್ಟದಲ್ಲಿದ್ದಾಗ ನಿಮ್ಮ ಕೈನಲ್ಲಿ ಆದಷ್ಟು ಕೊಡ್ರಿ. ಎಷ್ಟು ಚೆನ್ನಾಗಿದೆ ಇದು, ಇದು ಲಾ ನೀವೇನು ಎಕ್ಸ್ಪೆಕ್ಟ್ ಮಾಡಬಾರ್ದು. ಸುಮ್ಮನೆ ಅಯ್ಯೋ ಪಾಪ ಕಷ್ಟದಲ್ಲಿದ್ದಾರೆ, ಉಪಯೋಗ ಆಗಿ ಹಂಗೆ ಕೊಡಬೇಕು.
ಇಲ್ಲೂ ಅದು ಕೊಡೋದ್ರಿಂದ ಏನಾಗುತ್ತೆ ಗೊತ್ತಾ, ನೀವು ಖುಷಿಯಾಗಿರ್ತೀರಾ, ನೀವು ಸಂತೋಷವಾಗಿರ್ತೀರಾ, ರಾತ್ರಿ ಹೊತ್ತು ನಿದ್ದೆ ಬರುತ್ತೆ, ಕಾಯಿಲೆ ಕಸಾಲೆ ಬರೋಲ್ಲ, ಬ್ಲಡ್ ಪ್ರೆಷರ್ ಇನ್ಕ್ರೀಸ್ ಆಗಲ್ಲ, ಶುಗರ್ ಬರೋದಿಲ್ಲ, ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಹೊಟ್ಟೆ ಗಿಚ್ಚಿ ಇಲ್ವೇ ನಿಮಗೆ, ಹೇಗಿದೆ ಹೋಗಿ ಸತ್ತ ಮೇಲೆ. ಇದು ಸಂಸ್ಕಾರ, ನಿಮ್ಮ ಮನಸ್ಸಿನಲ್ಲಿ ಸಂಸ್ಕಾರ ಬೆಳೆಯುತ್ತೆ. ಈಗ ನೀವು ಕರ್ಮಯೋಗ ರೂಪದಲ್ಲಿ ಮಾಡಿದ್ರು ಅದೇ ಸಂಸ್ಕಾರ ಬೆಳೆಯುತ್ತೆ. ಈ ಶರೀರ ಶಾಶ್ವತ ಅಲ್ಲ, ಬಟ್ ಸತ್ತ ಮೇಲೆ ಆ ಪರಲೋಕಕ್ಕೆ ಹೋಗ್ತೀರಿ, ನೀವು ಸ್ವರ್ಗಕ್ಕೆ ಹೋಗ್ತೀರಾ ಗ್ಯಾರಂಟಿ. ಈ ರೀತಿ ಮಾಡಿದ್ದಾದರೆ ಮತ್ತೆ ನೀವು ಕೇಳ್ಕೋಬಾರ್ದು ನನಗೆ ಸ್ವರ್ಗ ಬೇಕು ಅಂತ ಕೇಳ್ಕೋಬಾರ್ದು. ಕೇಳಿ ಕೇಳದೆ ಇರಲಿ, ಕೇಳಿದ್ರೆ ಅಷ್ಟೇ ಫಲ. ಏನಾದರೂ ಫಲ ಕೇಳಿದ್ರ ಅಷ್ಟೇ ಫಲ, ಕೇಳದೆ ಇದ್ದರೆ ಡಬಲ್ ಬೆನಿಫಿಟ್ಟು. ಯಾವುದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಕೇಳದೆ ಇದ್ದರೆ ಡಬಲ್ ಬೆನಿಫಿಟ್ ಯಾವುದು? ಮಾಡಿದ ಕರ್ಮಕ್ಕೆ ಫಲ ಬರುತ್ತೆ, ಚಿತ್ತ ಶುದ್ಧಿ ಅನ್ನೋ ದೊಡ್ಡ ಫಲ ಬರುತ್ತೆ. ಮನಸ್ಸು ಶುದ್ಧಿಯಾಗ್ಬಿಟ್ಟು ನಿಮ್ಮನ್ನು ಕತ್ತಿ ಇಟ್ಟು ಹಿಡಿದು ಹಿಂದೆಗಡೆ ದರ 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 ಜ್ಞಾನಕ್ಕೆ ಕರ್ಕೊಂಡು ಹೋಗುತ್ತೆ. ಅರ್ಜುನನಿಗೆ ಅದು ಡಿಫೆಕ್ಟ್ ಡಿಫಿಷಿಯನ್ಸಿ ಇರೋದು. ಹೇಗಿದೆ ನೋಡಿ ಕರ್ಮಯೋಗ, ಮತ್ತು ನೀವು ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ತೀರಾ ಮತ್ತು ವಾಪಸ್ ಬರ್ತೀರಾ ಅಂತ ಇಟ್ಕೊಂಡ್ರೆ ಇದೆಲ್ಲೂ ಹೋಗುತ್ತೆ. ಈಗ ರಮಣ ಮಹರ್ಷಿಗಳು ಗುರು ಇಲ್ಲ ಯಾರೂ ಇಲ್ಲ, ಟಕ್ ಅಂತ ಹೋಗಿದ್ದೆ ಧ್ಯಾನ ಮಾಡಬೇಕು ಅಂತ ಅನ್ನಿಸ್ತು, ಕೂತ್ಕೊಂಡು ಮಾಡಿಬಿಟ್ರು. ಎಲ್ಲಿ ಇದು? ಹಿಂದೆ ಮಾಡಿದ್ರು ಕರ್ಮಯೋಗ, ಈ ವಿಚಾರಗಳು ಕೇಳಿ ಮಾಡಿ ಅದು ಕರ್ಕೊಂಬಂದು ಅವರು ಒಬ್ಬರನ್ನೇ ಕುಂಡ್ರಿಸ್ಬಿಡ್ತು, ಮುಕ್ತರ ಹಾಗೆ ಬಿಟ್ರು. ಹೇಗಿದೆ? ಇಲ್ಲೂ ಸುಖ ಅಲ್ಲೂ ಸುಖ, ಮತ್ತೆ ಹುಟ್ಟು ಬಂದರೆ ತಿರುಗಾ ಸುಖ, ಮತ್ತೆ ಪರ್ಮನೆಂಟ್ ಸುಖ. ಇಲ್ಲೇನಾದರೂ ಜ್ಞಾನದಿಂದ ಮುಕ್ತರಾಗ್ಬಿಟ್ರೆ ಮತ್ತೆ ಹುಟ್ಟು ಬರೋದಿಲ್ಲ. ಕರ್ಮಯೋಗದ ಬೆನಿಫಿಟ್ ನೋಡ್ರಪ್ಪ. ಅದಕ್ಕೋಸ್ಕರ ನಾವು ಈ ಪಾಪ ಇಲ್ಲಿ ನೀವು ಇರ ಮುಂದಕ್ಕೆಲ್ಲ ಇವೆಲ್ಲ ಬರುತ್ತೆ. ಇವತ್ತು ಸ್ವಲ್ಪ ಕರ್ಮಯೋಗದ ವಿಚಾರ ಇರೋದರಿಂದ ಈ ಬೈ ಚಾನ್ಸ್ ಯಾರಾದರೂ ಮಾಡಿರೋ ಕರ್ಮಕ್ಕೆ ಫಲ ಕೇಳಿದ್ರೆ ಏನಾಗಬಹುದು ನಾನು ಪ್ರಶ್ನೆ ಕೇಳ್ತೀನಿ. ಯಾರಾದರೂ ಉತ್ತರ ಕೊಡಬೇಕು ಸರ್. ಈಗ ಅಶ್ವಥ್ ನಾರಾಯಣ ಅವರಿಗೆ, ಕಲ್ಪನಾ ಅವರಿಗೆ ಚೆನ್ನಾಗಿ ಅರ್ಥ ಆಗಬೇಕು. ಫಲ ಕೇಳಿದ್ರೆ ಏನಾಗುತ್ತೆ, ಕೇಳದೆ ಇದ್ರೆ ಏನಾಗುತ್ತೆ, ಯಾರಾದರೂ ಕೊಡ್ತೀರಾ? ಕೇಳಿದ್ರೆ ನಮ್ಮ ಸಂಕುಚಿತ ಭಾವ ನಮಗೆ ರಾಜನ ಹತ್ರ ಹೋಗಿ ನೆಶೆ ಕೇಳ್ದಂಗೆ ಆಗೋಗುತ್ತೆ. ಆದರೆ ನಾವು ಕೇಳದೆ ಇದ್ರೆ ನಮ್ಮ ಯೋಗ್ಯತೆ ಏನಿರುತ್ತೋ ಅದು ಸಿಕ್ಕುತ್ತೆ ನಮಗೆ ಗ್ಯಾರಂಟಿಯಾಗಿ. ನಾವು ಯಾವ ಮಟ್ಟದಲ್ಲಿ ಇರ್ತೀವೋ ಅದಕ್ಕೆ ತಕ್ಕಂಥ ಫಲ ಬರುತ್ತೆ. ಇವ್ರಿಗೆ ಅರ್ಥ ಆಗಬೇಕು. ಒಂದ್ಸಾರಿ ಏನಾಯಿತು, ರಾಜ ಸೇನಾಪತಿ ಸೈನಿಕರು ಎಲ್ಲ ಬೇಟೆಗೆ ಅಂತ ಹೋದರು ಕಾಡಿಗೆ. ಅಲ್ಲಿ ದುರಾದೃಷ್ಟಿಯಿಂದ ಎಲ್ಲ ಬೇರೆ ಬೇರೆ ಆಗಿಬಿಟ್ರು. ಬೆಳೆ ಯ ರಾಜ ಬೇರೆ ಕಡೆ, ಸೇನಾಪತಿ ಬೇರೆ ಕಡೆ, ಇವರು ಸೈನಿಕರು ಬೇರೆ ಬೇರೆ, ಎಲ್ಲ ಕಾಡು ಕತ್ಲೇನೋ ಅದೇನು ಮರಗಳಿರುತ್ತೆ ಗೊತ್ತಾಗದೆ ಎಲ್ಲ ಬೇರೆ ಬೇರೆ ಆಗಿಬಿಟ್ರು. ಬೆಳಗ್ಗೆಯಿಂದ ರಾತ್ರಿವರೆಗೂ ಬೇಟೆ ಸಿಕ್ಕಿಲ್ಲ ರಾಜನ ಕಥೆ. ಕೊನೆಗೇನಾಯಿತು, ಸಾಯಂಕಾಲ ಆಯಿತು, ಊಟ ಇಲ್ಲ, ನೀರಿಲ್ಲ, ಎಲ್ಲೆಲ್ಲಿ ತುಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲಿ ಬರಬೇಕು ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಕಾಡು ಅಂಥ ಸಂದರ್ಭದಲ್ಲಿ ಬಾಯಾರಿಕೆ ಆಗಿತ್ತು, ನೀರು ಹರ್ಕೊಂಡು ಹೋಗ್ತಾ ಇತ್ತು. ಅವನ ಆ ಕತ್ತಿ ಗಿತ್ತಿ ಬಿಲ್ಲೋ ಗಿಲ್ಲೋ ಏನಿತ್ತು ಎಲ್ಲ ಅಲ್ಲಿ ಪಕ್ಕದಲ್ಲಿ ಇಟ್ಟು ನೀರು ಕುಡಿಬೇಕು ಅಂತ ಹೋದ. ನೀರಿಂಗೆ ಕುಡಿತಾ ಇದ್ದಾನೆ, ಆ ಮೇಲ್ಗಡೆ ಎಲ್ಲೋ ಪೊದರೆದಲ್ಲಿ ಹುರ ಇತ್ತು, ಹುಲಿ ಇವನ ಮೇಲೆ ಜಿಗಿತು. ರಾಜರು ಆಗಿನ ಕಾಲ ವೀರರು, ಶೀರರು, ಶೂರರು, ಧೀರರು, ಧೈರ್ಯ, ಕಟ್ಟಿಟ್ಟ ಬುತ್ತಿ, ಭುಜಬಲ. ಆ ಹುಲಿ ನಿಂಗೆ ಇಟ್ಕೊಂಡ್ಬಿಟ್ರ ರಾಜ. ಈಗ ಆ ಹುಲಿ ರಾಜನ ಕೊಲ್ಲಕ್ಕಾಗ್ತಾ ಇಲ್ಲ, ಯಾಕೆ ಅಷ್ಟು ಭದ್ರವಾಗಿ ಇಟ್ಕೊಂಡಿದ್ದಾನ ಅವನು. ಹಿಂದೆ ಹುಲಿ ಜೊತೆಲಿ ಫೈಟ್ ಆಡ್ತಾ ಇದ್ರು ಟಿಪ್ಪು ಸುಲ್ತಾನ್, ಆದ್ದರಿಂದ ಹಂಗೆ ಇಟ್ಕೊಂಡಿದ್ದಾನೆ. ಈಗ ರಾಜನ್ ಎಷ್ಟು ಶಕ್ತಿ ಇದೆಯೋ ಹುಲಿಗೂ ಅಷ್ಟೇ ಶಕ್ತಿ ಇದೆ. ಬಟ್ ರಾಜನ ಹತ್ರ ಹೊಟ್ಟೆ ಹತ್ರ ಕತ್ತಿ ಇದೆ. ಈಗ ಕತ್ತಿ ನಾನು ಆ ಕೈಯಿಂದ ಹಿಂಗೆ ಹೊಟ್ಟೆ ಹತ್ರ ಸಿಕ್ಸ್ಕೊಂಡು ತೆಗೆದು ನಿಂಗೆ ಹುಲಿಗೆ ಹಾಕೋಣ ಅನ್ನೋಷ್ಟಕ್ಕೆ ಪರ್ಚ್ ಬಿಡುತ್ತೆ. ಈಗ ರಾಜ ಏನೋ ಮಾಡೋಕ್ಕಾಗಲ್ಲ, ಭದ್ರವಾಗಿ ಇಟ್ಕೊಳ್ತು, ಹುಲಿನೂ ಕಚ್ಚಕ್ಕಾಗಲ್ಲ, ದೂರ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಮೇಕೆ ಕಾಯಿ ಅವನು ಹೋಗ್ತಾ ಇದ್ದ. ನೋಡ್ದ ರಾಜ, ಏಯ್ ಬರೋ ಇಲ್ಲಿ ಅಂತ ಕರೆದ. ಕರೆದಿದ್ದೆ ಅವನು, ಅಬ್ಬಾ ಬರೋದಪ್ಪ ಹುಲಿ ಇದೆ ಅಂತ. ಏಯ್ ಭದ್ರವಾಗಿ ಇಟ್ಕೊಂಡಿದ್ದೇನೆ ಬಾರ ಅಲ್ಲ. ಹತ್ತಿರ ಬಂದ, ಏಯ್ ನೋಡು ನನ್ನ ಹೊಟ್ಟೆ ಹತ್ರ ಚಾಕು ಇದೆ, ತೆಗೆದು ಅದು ಹೊಟ್ಟೆಗೆ ಹಾಕ್ಬಿಡೋ, ನಾನು ಭದ್ರವಾಗಿ ಇಟ್ಕೊಂಡಿದ್ದೀನಿ, ನಿನ್ನ ಧೈರ್ಯ ಕೊಡ್ತಾನೆ. ಅವನು ಬಂದಿದ್ದೆ ಚಾಕು ತೆಗೆದು ಹೊಟ್ಟೆ ಹುಲಿಗೆ ಹಾಕ್ತಾನೆ, ಹುಲಿ ಸತ್ತೋಯ್ತು. ರಾಜನಿಗೆ ಎಷ್ಟು ಖುಷಿಯಾಗಿರ್ಬೇಕು. ಈಗ ಆ ಹುಡುಗ ಏನು ಬೇಕು ಅಂತ ಅವನು ಕೇಳಲಿಲ್ಲ, ಕೇಳಕ್ಕೆ ಮೊದಲನೇ ಅವನು ಏನು ಬೇಕು ಅಂತ ಕೇಳ್ದ ರಾಜ. ಸ್ವಾಮಿ ಸ್ವಲ್ಪ ನೇಷ ಕೊಡಿ, ಸ್ವಾಮಿ ನನ್ನ ಹತ್ರ ವಿಳೆದೆಲೆ ಅಡಿಕೆ ಇದೆ ಸ್ವಲ್ಪ ಸುಣ್ಣ ಕೊಡಿ,
ಅಥವಾ ಅಡಿಕೆ ಕೊಡಿ, ಒಂದು ಎಲೆ ಕೊಡಿ, ಅಥವಾ ನನ್ನ ಹತ್ರ ಬೀಡಿ ಇದೆ ಬೆಂಕಿ ಕಟ್ಟಿಕೊಡಿ ಕೇಳಿದ್ರೆ ರಾಜಂಗೆ ಇದು ಕೊಡೋದು ಕಷ್ಟನ? ಅಯ್ಯೋ ಹುಚ್ಚ ಅಂತ ಹೇಳ್ಕೊಡ್ತಾನೆ. ಈಗ ರಾಜನ ಮನಸ್ಸಿನಲ್ಲಿ ಏನಾಗಿತ್ತು? ಅವನ ಅನ್ಕೊಂಡಿದ್ದೇನು, ನನ್ನ ಪ್ರಾಣ ಉಳಿಸ್ಬಿಟ್ನಲ್ಲಪ್ಪ ಈ ಹುಡುಗ, ಅವ್ರಿಗೊಂದು ಸಣ್ಣದು ಹಳ್ಳಿ ಮುಡುಗೆರೆಯಾಗಿ ಗಿಫ್ಟಾಗಿ ಕೊಡಬೇಕು ಅಂದ್ಕೊಂಡಿದ್ದ. ಇವನು ಬೆಂಕಿ ಕಡ್ಡಿ ಇವು ಕೇಳಿದ್ರೆ ತೊಗೊಂಡೋಗೋದು ಕೊಡೋದು ಕಷ್ಟನೇನೋ. ಹಾಗೆ ದೇವರಿಗೆ ಅವನ ಸ್ವರೂಪವನ್ನು ಅರ್ಥ ಮಾಡ್ಕೊಳ್ಳೋ ಹಾಗೆ ನಮಗೆ ಅವನು ಕರುಣಿಸ್ತಾ ಇದ್ದಾಗ ಭಗವಂತ ನನಗೆ ಹೆಂಡತಿ ಕೊಡುವ, ಮಕ್ಕಳು ಕೊಡುವ, ನಾನು ಆರೋಗ್ಯ ವಾಸಿ ಮಾಡೋ, ನಾನು ಗ್ಯಾಸ್ಟ್ರಿಕ್ ವಾಸಿ ಮಾಡ, ಅಯ್ಯ ನಾನು ಬದುಕ್ಸ, ಈ ಜುಜುಬಿಗಳನ್ನ ಕೇಳ್ಕೊಳ್ಬೇಕು ನಾವು. ಎಷ್ಟು ಚೆನ್ನಾಗಿದೆ ನೋಡಿ, ಈಗ ಕರ್ಮಯೋಗದಲ್ಲಿ ನೀವು ಕೇಳ್ಕೊಳ್ತಿದ್ರು ಆಗುತ್ತೆ, ಇದು ಫಿಕ್ಸ್ಡ್ ಪ್ರಾರಬ್ಧ. ನೀವು ಹುಟ್ಟಿದಾಗಲೇ ಎಷ್ಟು ವರ್ಷ ಇರಬೇಕು, ನೀವು ಹುಟ್ಟಿದಾಗಲೇ ನಿಮ್ಗೆ ಕುಂಡುಗಳಿಗೆ ಬರೆದಿಟ್ಬಿಡ್ತಾರೆ ಕರೆಕ್ಟಾಗಿ ಜಾತಕ ನೋಡೋರು ಬಂದರೆ. ಇಂಥ ಸಮಯದಲ್ಲಿ ಇಂಥ ಕಾಯಿಲೆ ಬರುತ್ತೆ, ನನಗೆ ಹೇಳಿಬಿಟ್ಟಿದ್ರು ಎರಡು ಆಪರೇಷನ್ ಆಗುತ್ತೆ ಅಂತ. ಎರಡು ಆಪರೇಷನ್ ಆಯಿತು, ಇದನ್ನು ಕೇಳ್ಕೊಳಕ್ಕೆ ಹೋಗ್ಬೇಕಾ ಭಗವಂತ ಅಂತ ಹೇಳ್ರಿ. ಇದು ನಾನು ಕ್ಲಿನಿಕ್ ಕಟ್ಟಿದಾಗ ಇಲ್ಲಿ ರತ್ನೇಶ್ ಶೆಟ್ಟರ್ ಕಟ್ಸ್ಕೊಟ್ಟಿದ್ದು ಯೋಗ ಕ್ಲಾಸ್ನವರು. ಆವಾಗ ಕ್ಲಿನಿಕ್ ಇಲ್ಲೇ ಮನೆ ಹತ್ರನೇ ಮಾಡ್ಕೊಂಡಿದ್ದೆ. ವಾಸ್ತು ಅವ್ರು ಬರ್ತಾರಲ್ಲ, ಬಂದು ತಲೆ ತಿನ್ನಕ್ಕೆ, ಸಮಯ ಸರ್ ನಿಮ್ಮದು ಮನೆ ವಾಸ್ತು ಸರಿಯಾಗಿಲ್ಲ ಅಂತ ನಾನು ಕೇಳಿದೆ. ಏನಾಗುತ್ತೆ ಸರ್ ಅವ್ರು ಹೇಳ್ಬಾರ್ದು ಸರ್, ಹೇಳಿದ್ರೆ ಪಾಪ ಭಯ ಆಗ್ಬೋದು. ಏ ಪರವಾಗಿಲ್ಲ ಹೇಳಿ, ನಾನು ಯೋಗ ಮಾಡ್ತೀನಿ, ಧೈರ್ಯವಾಗಿರ್ತೇನೆ ಹೇಳ್ರಿ. ನಿಮ್ಮ ಜೀವಕ್ಕೆ ಏನಾದರೂ ಅಪಾಯ ಆಗ್ಬೋದು ಸರ್ ಅಂತ. ಇದು ಹೇಳೋದು 30 ವರ್ಷದಿಂದ ಇರ್ಬೋದು, 25-30 ವರ್ಷದಿಂದ. ನಾನು ಹೇಳಿದೆ ಆಯ್ತು, ನಿಮ್ಮ ವಾಸ್ತು ತಾನೇ, ಆಕಾಶದಲ್ಲಿ ಹೇಳ್ಬಿಡ್ರಿ, ಕಿಟಕಿ ಇಟ್ಬಿಡ್ತೀನಿ, ನಾನು ಸಾಯ್ಬಾರ್ದು ಅಂದೆ. ಮಾಡ್ತೀರೇನ್ರಿ ಅಂದೆ. ಸರ್ ಹೆಂಗೆ ಮಾಡ, ಅದೇನು ಮಾಡೋಕ್ಕಾಗ ಸರ್ ಅಂದ. ಮತ್ತು ನಿಮ್ಮ ವಾಸ್ತು ನನಗೇನು ಮಾಡುತ್ತೆ, ನಾನು ಸಾಯ್ಬೇಕು ಅಂತಿದ್ದರೆ ನಾಳೆನೇ ಸಾಯ್ಬೋದು, ಈವಾಗ ಸಾಯ್ಬೋದು, ಇಲ್ಲ 100 ವರ್ಷಕ್ಕೆ ಸಾಯ್ಬೋದು. ಕಟ್ಕೊಂಡು ಏನಾಗಬೇಕು, ಒಂದು ದಿನ ಬಿಟ್ಟು ಹೋಗಬೇಕು, ನಾ ಇವತ್ತು ಹೋದರೆ ನಾಳೆ ಹೋದರೆ ಹೋಗ್ರಿ ಅಂತ. ಸರ್ ನಮ್ಮ ವಾಸ್ತು ನಿಮಗೇನೂ ಮಾಡೋಲ್ಲ ಅಂತ. ಹೇಗಿದೆ ಹೇಗಿದೆ ಪ್ರಾರಬ್ಧ ಫಿಕ್ಸ್ಡ್. ಬುದ್ಧ ಹುಟ್ಟಿದ ತಕ್ಷಣ ಅವನಿಗೆ ಜಾತಕದಲ್ಲಿ ಇನ್ನೂ ನಾಮಕರಣ ಮಾಡಿಲ್ಲ, ಬಂದಿದ್ದೇ ಹೇಳ್ಬಿಡ್ತಾನೆ ಇವನಾದರೆ ದೊಡ್ಡ ರಾಜ ಆಗ್ತಾನೆ, ಅಂದರೆ ದೊಡ್ಡ ಸನ್ಯಾಸಿ ಆಗ್ತಾನೆ, ಪ್ರಪಂಚವನ್ನು ಲೀಡ್ ಮಾಡೋನು. ಹೇಗೆ ಪ್ರಾರಬ್ಧವನ್ನು ಬದಲಾವಣೆ ಮಾಡೋಕ್ಕಾಗುತ್ತಾ ಸರ್? ಆಗ ಅವ್ರ ತಂದೆ ನೋಡೋಣ, ಇದು ಆ ಪ್ರಾರಬ್ಧ ಗಟ್ಟಿನೋ ಅಥವಾ ಅವನ ಜಾತಕ ಕುಂಡಲಿ ಗಟ್ಟಿನೋ ನಾನು ಗಟ್ಟಿನೋ ನೋಡ್ತೀನಿ ಅಂತ ಹೇಳಿ ಅವನಿಗೆ 3 ಅರಮನೆಗಳು ಕಟ್ಟದ. ಸಮ್ಮರ್ಗೆ ಒಂದು, ಕೋಲ್ಡ್ ಸೀಸನ್ ಚಳಿಗಾಲಕ್ಕೂ ಒಂದು, ಮಳೆಗಾಲಕ್ಕೂ ಒಂದು. ಅವನು ಹೊರಗಡೆ ಎಲ್ಲೂ ಹೋಗಬಾರ್ದು, ಯಾವ ಸಾವು ನೋಡಬಾರ್ದು, ಬಿಳೆ ಕೂದಲು ನೋಡಬಾರ್ದು, ರೋಗಿಷ್ಟರು ನೋಡಬಾರ್ದು. ಹೇಗಿದೆ ಗುರುಕುಲದಲ್ಲಿ ಅವನಿಗೆ ಈ ದುಃಖ ಗಿಕ್ಕ ಹೇಳ್ಕೊಡ್ಬಾರ್ದು. ಎಲ್ಲ ರೂಲ್ಸ್ ಮಾಡ್ದ, ಆ ಬದೇ ಊರಿನಲ್ಲಿ ಇದ್ದವ್ರನ್ನ ಕಾಯಿಲೆ ಕಸಾಲೆ ಇರೋರನ್ನೆಲ್ಲ ಕರ್ಕೊಂಡೋಗಿ ಒಂದು ಬೇರೆ ಕಡೆ ಇಟ್ಟ. ಯಾವನವ್ರು ಯಾರಿಗೂ ಅವನ ಕಣ್ಣಿಗೆ ಬೀಳ್ಬಾರ್ದು. ಏನಾಯ್ತು ಸ್ವಾಮಿ, ಮದುವೆ ಮಾಡ್ದ, ಅದು ಕೊನೆಗೆ ಅವನಿಗೆ ಕಾಮ ಇಲ್ಲ, ಅವನಿಗೆ ಆಸೆ ಇಲ್ಲ, ಅವನು ಧ್ಯಾನ ಮಾಡೋಕೆ ಹೋಗ್ತಾನೆ, ಅವನು ಸನ್ಯಾಸಿ ಆಗೋತಾರೆ ಕಾಣ್ತಾನೆ ಅಂತ ಹೇಳಿದಕ್ಕೆ ಅವನ ವೇಶ್ಯ ಮನೆಗೆ ಕಳಿಸ್ತದ. ಅಲ್ಲಿ ಹೋಗಿದ್ದೆ ಅವನು ವೇಶ್ಯ ಅವರಿಗೆ ಮದುವೆ ಮಾಡೋಕ್ಕೆ ಶುರು ಮಾಡ್ದಂತ. ಬುದ್ಧ ರಾಜನಾಗಿದ್ದಾಗ ಅವನ ಕಿಂಚಿತ್ ಆ ಕಡೆ ಆಸೆಗೆ ಒಳಗೆ ಆಗಲಿಲ್ಲ. ಹಿಂದಿನ ಜನ್ಮ ಸಂಸ್ಕಾರ ತಡೆಯೋಕ್ಕಾಯ್ತವ್ರಪ್ಪ. ಕೊನೆಗೆ ಅವನ ಹೆಂಡತಿ ಮಗನ್ನ ಬಿಟ್ಟ ಹೋದ. ಒಂದು ಬೆಳಗ್ಗೆ ಮಧ್ಯರಾತ್ರಿಲಿ ಯಾವಾಗಲೂ ಧ್ಯಾನ ಮಾಡ್ದ, ಕೂತ್ಕೊಂಡ, ಮುಕ್ತ ಆಡ್ಬಿಟ್ಟ, ಪ್ರಪಂಚಕ್ಕೆ ದಾರಿ ತೋರಿಸೋ ಅವನ ಆ 10 ಅವತಾರದಲ್ಲಿ ಬುದ್ಧ ಅವತಾರ ಅಂತ ಒಂದು ಅಂತ ಹೇಳ್ತಾರೆ. ಹೇಳ್ರಿ ಈಗ ಪ್ರಾರಬ್ಧ ಯಾರಪ್ಪಂದಗೋ, ಯಾರಿದ ಕೋಣೆ? ನಾನೇ. ಯಾಕೆ ಹಿಂದೆ ಮಾಡಿದ್ದೀಯಾ, ಅನುಭೋಗಿಸೋ, ಉಪ್ಪು ತಿಂದಿದ್ದೀಯಾ, ಕುಡಿಯೋ ನೀರು? ಹೇಗೆ ಹೀಗೆ ಅರ್ಥ ಮಾಡಿಕೊಂಡಾಗ ಧೈರ್ಯ ಬರುತ್ತೆ. ಹಾಗನ್ಕೊಂಡು ನಾವು ಕರ್ಮಯೋಗವನ್ನು ಚೂಸ್ ಮಾಡಬೇಕು. ಇಹಪರ ಸುಖವನ್ನು ಕೊಡೋದು ಇವೆಲ್ಲ ಟೆಂಪರರಿ, ಇದನ್ನು ಕಾಮ್ಯ ಕರ್ಮ ಅಂತ ಕರೀತಾರೆ. ಇಲ್ಲಿವರೆಗೂ ಹಾಗಿತ್ತು, ಇಲ್ಲಿ ನಿಮ್ಮ ಪ್ರಶ್ನೆಗಳು ಶುರುವಾಗುತ್ತೆ. ಆದ್ದರಿಂದ ಕಾಮ್ಯ ಕರ್ಮ ಶಾಸ್ತ್ರದಲ್ಲಿ ಹೇಳಿದೆ, ಕಾಮ್ಯ ಕರ್ಮ ಇಲ್ಲ ಅಂತಲ್ಲ. ಆದರೆ ಯಾರಿಗೆ ಅಂತಂದರೆ ಕೆಲವರಿಗೆ ಕಾಮನೆ ಕಾಮ್ಯ ಕರ್ಮ ಹೇಳಿದೆ. ನೀವೆಲ್ಲ ಆನ್ಸರ್ ಮಾಡಿದ್ದೀರಾ ಅನ್ಕೊತೀನಿ. ಮುಂದಕ್ಕೆ ಹೋಗ್ತೀನಿ, ಟೈಮ್ ಕಲಿಯೋದು ಬೇಡ, ಇಲ್ಲಿ ಮುಂದಕ್ಕೆ ನಾನು ಹೋಗಬೇಕು. ಇದಿಷ್ಟು ಕಾಮ್ಯ ಕರ್ಮದ್ದಾಯಿತು. ಇನ್ನು ಜ್ಞಾನಕಾಂಡ ತಗೊಂಡ್ರೆ
ಇಲ್ಲಿ ಕರ್ಮವನ್ನೇ ಇನ್ನೂ ಉತ್ತಮವಾದ ಫಲವನ್ನು ಕೊಡುವಂತೆ ಮಾಡಬಹುದು ಅಂದ್ರೆ ಕರ್ಮಯೋಗ. ಗೊತ್ತಾಯ್ತು, ಅದು ಗೊತ್ತಾಯ್ತು ನಿಮ್ಗೆ. ಮುಂದಕ್ಕೆ ಹೋಗ್ತೀನ. ಸೊ ಆದ್ದರಿಂದ ಕರ್ಮಯೋಗ ಅಂದ್ರೆ ಅದರ ತತ್ವವನ್ನು ಅರಿಯೋ ಬುದ್ಧಿಮಟ್ಟ ಯಾವುದು ಅಂತ ಈವರೆಗೂ ಸ್ವಲ್ಪ ಗೊತ್ತಾಗಿದ್ರೆ ಸಾಕು. ಅಲ್ಲಿಗೆ ಈಗ ಯೋಗ ಬುದ್ಧಿಯನ್ನ ಕೃಷ್ಣ ಭಗವಂತ ಹೇಳ್ತಾ ಇದ್ದಾನೆ. ಈ ಒಂದು ಕರ್ಮಯೋಗದ ಬುದ್ಧಿ ಉಂಟಾದರೆ ನೀನು ಕರ್ಮ ಬಂಧನವನ್ನ ನಾಶ ಮಾಡಿಕೊಳ್ಳಬಹುದು. ಇಲ್ಲಿ ಕರ್ಮ ಬಂಧನವನ್ನ ನಾಶ ಮಾಡ್ಕೋಬಹುದು, ಈಗ ತಾನೇ ಹೇಳಿದ್ವಿ ಅದನ್ನ. ಏನದು ಕರ್ಮ ಬಂಧನ ಪ್ರಶ್ನೆ ಕೇಳ್ತಾ ಇದ್ದೀನಿ. ಕರ್ಮಯೋಗದಲ್ಲಿ ಮಾಡಿದ್ರೆ ಕರ್ಮ ಬಂಧನವನ್ನ ನಾಶ ಮಾಡ್ಕೋಬಹುದು. ಕರ್ಮ ಬಂಧನ ಯಾವುದು? ಅದೇ ಸರ್, ಕರ್ಮ ಹುಟ್ಟೋದು ಸಾಯೋದು ಬಂಧನ. ಅದು ಮಾಡಿರೋ ಕರ್ಮ ಅನುಭವಿಸೋದಕ್ಕೋಸ್ಕರ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಅನುಭವಿಸೋದಕ್ಕೆ ಮತ್ತೆ ಬರಬೇಕಾದ್ರೆ. ಓದ್ಸೇದಾಗಿ ಹೇಳ್ಬಿಟ್ರೆ ಕರ್ತೃತ್ವ ಭೋಕ್ತೃತ್ವ ಅಷ್ಟೇ, ಮುಗಿದೋಯ್ತು. ಕರ್ತೃತ್ವ ನಾನು ಮಾಡೋನು, ಅವನು ಕರ್ಮಯೋಗ ಮಾಡಿದ ತಕ್ಷಣ ನಾನು ಮಾಡೋನು ಅನ್ನೋದು ಹೊರಟೋಗುತ್ತಾ ಪ್ರಶ್ನೆ ಕೇಳ್ತಾ ಇದ್ದೀನಿ. ಹಾ ಸರ್, ಅದು ಕರ್ಮಯೋಗದ ಇದೆ, ಅದು ಪ್ರಿನ್ಸಿಪಲ್ಸ್ ನಾಲ್ಕು. ನಾನು ಕೇಳಿದ್ದು ಕರ್ಮಯೋಗದಲ್ಲಿ ಅವನು ಮಾಡಿದ ತಕ್ಷಣ ಕರ್ತೃತ್ವ ಹೊರಟೋಗುತ್ತಾ? ಹಾ ಸರ್, ಹೋಗುತ್ತೆ ಸರ್. ಹೋಗುದಿಲ್ಲ, ಕರ್ಮಯೋಗದಲ್ಲಿ ಹೋಗ್ಬಿಟ್ರೆ ನಿಮಗೆ ಜ್ಞಾನ ಆಗೋಯ್ತು. ಅವನಿಗೆ ಜ್ಞಾನ ಯಾತಿಗೆ ಬೇಕು? ನೆಕ್ಸ್ಟು ಕರ್ಮಯೋಗನೇ ಸಾಕು. ಅದನ್ನೇ ಬೇರೆಯವ್ರು ಹೇಳ್ತಾರಲ್ಲ, ಕರ್ಮಯೋಗದಿಂದಲೇ ಕರ್ಮದಿಂದಲೇ ಮುಕ್ತರಾಗ್ಬೋದು ಅಥವಾ ಕರ್ಮಯೋಗದಿಂದಲೇ ಮುಕ್ತರಾಗ್ಬೋದು. ನೀವು ಮುಕ್ತರಾಗೋದಕ್ಕೆ ಜ್ಞಾನವೇ ಸಾಧನ ಅಂತ ಯಾಕೆ ಹೇಳ್ತಾರೆ? ಜ್ಞಾನ ಯೋಗಕ್ಕೆ ಯೋಗ್ಯತೆ ತಂದ್ಕೊಡುತ್ತೆ ಕರ್ಮಯೋಗ ಮಾಡೋದ್ರಿಂದ. ಮತ್ತೆ ಕರ್ತೃತ್ವ ಹೋಗ್ಬಿಟ್ರೆ ಮತ್ತಿನ್ನ ಅವನ್ ಜ್ಞಾನ ಯೋಗ ಯಾತಕ್ಕೆ ಬೇಕು? ಶ್ರವಣ ಮನನ ಧ್ಯಾನ ಯಾಕೆ ಮಾಡಬೇಕು? ಹೇಗಿದೆ ನೋಡ್ರಿ. ಮತ್ತೇನಾಗುತ್ತೆ ಸರ್, ಕರ್ಮಯೋಗದಲ್ಲಿ ನಿಮ್ಮ ಕರ್ತೃತ್ವ ಭೋಕ್ತೃತ್ವ ತಿನ್ನ ಊಟ ಆಗತ್ತೆ. ಮೊದಲಿಗೆ ಇಷ್ಟು ದಪ್ಪ ಇರುತ್ತೆ, ಬರ್ತಾ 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 ಇಷ್ಟು ದಪ್ಪ ಆಗುತ್ತೆ. ಕರ್ತೃತ್ವ ಭೋಕ್ತೃತ್ವ ಅಂದರೆ ನಾನು ನನ್ನದು ಹೋಗೋದಿಲ್ಲ. ಎಲ್ಲಿವರೆಗೂ? ಹಗ್ಗವನ್ನು ಕಾಣೋವರೆಗೂ, ಹಾಗೆ ಪರಮಾತ್ಮನನ್ನು ಕಾಣೋವರೆಗೂ. ಈಗ ಉಪಾಸನೆ ಮಾಡ್ತಾರಲ್ಲ, ಪಾಪ ಇವರು ಹೊಸಬರಿಗಿವೆಲ್ಲ ಅಷ್ಟು ಗೊತ್ತಿರಲ್ಲ, ಪಾಪ ಇವರು ಕೇಳಿಲ್ಲ. ಉಪಾಸನೆ ಮಾಡ್ತಾರಲ್ಲ ಅವ್ರಿಗೆ ಕರ್ತೃತ್ವ ಭೋಕ್ತೃತ್ವ ಹೋಗ್ಬಿಟ್ಟಿರುತ್ತಾ? ಬ್ರಹ್ಮಲೋಕಕ್ಕೆ ಹೋಗಿರ್ತಾರೆ ಪ್ರಶ್ನೆ ಇಲ್ಲ ಸರ್, ಹೋಗಿರಲ್ಲ ಸರ್. ಅಷ್ಟೇ, ಅಲ್ಲೂ ಕೂಡ ಶ್ರವಣ ಮನನ ಧ್ಯಾನದಿಂದಲೇ ಆಗಬೇಕು. ಆಗದೇ ಇದ್ದರೆ ಮತ್ತೇನಾಗುತ್ತೆ? ಅವರು ಅಲ್ಲೂ ಆಗಲಿಲ್ಲಪ್ಪ, ಪುನರಾವರ್ತಿನೋ ಅರ್ಜುನ. ಆ ಕರ್ತೃತ್ವ ಭೋಕ್ತೃತ್ವ ಹೋಗೋದಿಲ್ಲ. ಹಾವು ಕಾಣೋವರೆಗೂ ಹಗ್ಗದ ಸಾರಿ ಹಗ್ಗ ಕಾಣೋವರೆಗೂ ಹಾವಿನ ಭಯ ಹೋಗೋದಿಲ್ಲ. ಆತ್ಮನ ಕಾಣೋವರೆಗೂ ಕರ್ತೃತ್ವ ಭೋಕ್ತೃತ್ವ ಹೋಗೋದಿಲ್ಲ. ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಬೇಕಾದಷ್ಟು. ಆದ್ದರಿಂದ ಕರ್ಮವನ್ನು ಮಾಡಿ ಇಹದಲ್ಲೂ ಸುಖವನ್ನು ಪರದಲ್ಲಿ ಸದ್ಗತಿಯನ್ನು ಪಡೆಯಬಹುದಾದರೂ ತಾತ್ಕಾಲಿಕ, ಪರ್ಮನೆಂಟ್ ಅಲ್ಲ. ಮತ್ತೇನು ಮಾಡಬೇಕು? ಕರ್ಮಯೋಗವನ್ನು ಮಾಡಿದರೆ ಅದೇ ಸಂಸಾರದಲ್ಲಿ ತೊಳಲುವ ಕರ್ಮಬಂಧವು ಬಿಡುಗಡೆ ಆಗತ್ತೆ, ವಿಶೇಷ ಫಲ ದೊರೆಯುತ್ತೆ. ಒಂದು ಕಲ್ಲು ಹೊಡೆದು ಎರಡು ಹಣ್ಣು ಉದುರಿಸೋದು ಏನದು? ಯಾರಾದರೂ ಹೇಳಿ. ಒಂದು ಕಲ್ಲು ಹೊಡೆದ್ರೆ ಎರಡು ಹಣ್ಣು ಬೇಕಾ? ಒಂದು ಕಲ್ಲು ಹೊಡೆದು ಒಂದೇ ಹಣ್ಣು ಬೇಕಾ? ಯಾರಿಗಾದ್ರೂ ಅರ್ಥ ಆಗಿದ್ರೆ ಹೇಳಿ. ಕರ್ಮ ಮಾಡಿರೋ ಫಲ, ಕರ್ಮ ಯೋಗದ ರೀತಿ ನಾನು ಮಾಡಿದ್ರೆ ಫಲನು ಬರುತ್ತೆ, ಚಿತ್ತ ಶುದ್ಧಿ ಅನ್ನೋ ದೊಡ್ಡ ಫಲನು ಬರುತ್ತೆ, ಎರಡು ಡಬಲ್ ಬೆನಿಫಿಟ್ ಆಗುತ್ತೆ. ಅದು ನಾನು ಬರೀ ಕಾಮ್ಯ ಕರ್ಮ ಬರೀ ಕರ್ಮ ಕೇಳ್ಕೊಂತೀನಿ, ಫಲ ಕೇಳ್ಕೊಂತೀನಿ, ಅವಾಗ ಏನಾಗತ್ತೆ? ಬರೀ ಫಲ ಬರುತ್ತೆ ಅಷ್ಟೇ, ಫಲ ಬರ್ಬೋದು ಬರದೇ ಇರ್ಬೋದು. ಇಲ್ಲ, 100% ಇಲ್ಲ. ಇಟ್ಕೊಳ್ರಿ, ಫಲ ಬರುತ್ತೆ ಅಂತ ಗ್ಯಾರಂಟಿ ಇಲ್ಲ. ನೀವು ಎರಡು ಎಕ್ಸಾಂಪಲ್ ಇಟ್ಕೊಳ್ರಿ. ಅದಕ್ಕೆ ನಾವು ಮಾಡಿರೋ ಎಲ್ಲ ಕೆಲಸಕ್ಕೂ ಫಲ ಬರುತ್ತೆ ಅಂತೇನಿಲ್ಲ. ಒಂದ್ಸರಿ ಬ್ರಹ್ಮಜ್ಞಾನಿ ಯಾರು, ಆ ಇದ್ರ ಕಡೆ ಅವ್ರ ಹೆಸರು ಸಿದ್ಧಾರೂಢರು, ಪಾಪ ಅವ್ರ ಶಿಷ್ಯರಿಗೆ ಏನೋ ಒಂದು ಕೆಲಸಕ್ಕೆ ಹೇಳಿ ಕಳಿಸಿದ್ರು, ಪ್ರವಚನ ಮಾಡ್ತಾ ಇದ್ರಂತೆ. ಅವ್ರ ಶಿಷ್ಯರು ಬಂದು ಪಿಸ್ಧ್ವನಿಯಲ್ಲಿ ಹೇಳಿದ್ರಂತೆ, ಸ್ವಾಮಿ ಆ ಕೆಲಸ ಆಗಲಿಲ್ಲ ಅಂತ. ಅದಕ್ಕೆ ಅವರು ದೇವರಿಚ್ಛೆ ಏನು ಮಾಡಕ್ಕೆ, ಬ್ರಹ್ಮಜ್ಞಾನಿ ಮಾಡಿದ್ದು ಆಗಲ್ವಾ ಹೇಳಿ. ಯಾರ ಕೈದಲ್ಲಿದೆ ಕರ್ಮ?
ಬಟ್ ಅದು ಸತ್ಯವ? ಕನಸಿನಲ್ಲಿ ನೀವು ಹೀಗೆ ಒಂದು ಕೆಲಸ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರೆ ಅದು ಆಯಿತು ಅಥವಾ ಆಗಲಿಲ್ಲ, ಗಬಕ್ಕಂತ ಎಚ್ಚರ ಆಗೋಯ್ತು. ಈಗ ಖುಷಿ ಪಡ್ರಿ, ಆಯಿತು ಅಂತ ಖುಷಿ ಪಡ್ರಿ, ಆಗಲಿಲ್ಲ ಅಂತ ದುಃಖ ಪಡ್ತೀರಾ? ಹಾಗೆ ಎಚ್ಚರಿಕಲ್ಲಿ ನೋಡೋಕೆ ಬರ್ಬೇಕು ನಾವು, ಇಲ್ಲೋ ಅಷ್ಟೆ. ಹಾಗೆ ಹೇಗಿದೆ ನೋಡಿ, ಶ್ರೀ ರಾಮಚಂದ್ರರ ಪರಮಾತ್ಮ ಸಾಕ್ಷಾತ್ ಕಾಡಿಗೆ ಹೋಗ್ಬೇಕಾಯ್ತು, ಏನು ಮಾಡಬೇಕಾಯ್ತು? ಹೋದ್ನ ಇಲ್ವ? ಅಲ್ಲಿ ಸೀತೆನ ಕಳ್ಕೋಬೇಕಾಗಿತ್ತು, ಕಳ್ಕೊಂಡ ಇಲ್ವ? ಆದ್ದರಿಂದ ಇಷ್ಟು ಸಾಕು, ಮುಂದಕ್ಕೆ ಹೋಗೋಣ. ಸೊ ಅಲ್ಲಿಗೆ ಜ್ಞಾನವನ್ನು ಮೊದಲು ಹೇಳಿ ಅದಕ್ಕೆ ಸಾಧನವಾದ ಕರ್ಮಯೋಗವನ್ನು ಉಪದೇಶ ಮಾಡಿರ್ತಾನೆ. ಆದರೆ ಅರ್ಜುನನ ಬುದ್ಧಿಯ ಮಟ್ಟಕ್ಕೂ ಏರದೆ ನಮ್ಮಂಥವ್ರು ಏನು ಮಾಡಬೇಕು? ಈಗ ಅರ್ಜುನನಿಗೆ ಆ ಎರಡು ಯೋಗ್ಯತೆನೇ ಇತ್ತು, ತತ್ವದಲ್ಲಿ ನಿಲ್ಲಕ್ಕೆ ಬರಲಿಲ್ಲ, ಕರೆಕ್ಟು. ಬಟ್ ಕರ್ಮಯೋಗ ಮಾಡೋ ಯೋಗ್ಯತೆ ಅದು ಇತ್ತವನಿಗೆ, ಕೃಷ್ಣ ಭಗವಂತನೇ ಹೇಳ್ತಾನೆ. ಈಗ ನಮಗೆ ಕರ್ಮಯೋಗ ಯೋಗ್ಯತೆ ಮಾಡೋಕ್ಕೂ ಇಲ್ಲ ಅಂತ ಹೇಳ್ತಾರೆ, ಸ್ವಾಮಿಗಳೇ ಹೇಳ್ತಾರೆ. ಹಾಗೆ ಅದಕ್ಕೋಸ್ಕರ ನಾವೇನು ಮಾಡಬೇಕು ಅನ್ನೋದಕ್ಕೋಸ್ಕರ ಹೇಳಿ ಇಲ್ಲಿ ಕೆಲವು ಮೂರು ಉದಾಹರಣೆಗಳನ್ನು ಕೊಡ್ತಾರೆ. ನಾನು ಓದ್ತೀನಿ, ನೀವೇ ಎಕ್ಸ್ಪ್ಲೇನ್ ಮಾಡಬೇಕು. ಅಂಥವರು ತಾವು ಈಗಿನ ಸ್ಥಿತಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಮೊದಲು ಸಹಜವಾದ ವ್ಯವಹಾರವನ್ನು ಮಾಡುವುದಕ್ಕೆ ಪ್ರಾರಂಭಿಸಬೇಕು. ಒಂದು ಸಹಜವಾದ ವ್ಯವಹಾರ ಏನದು? ಎರಡನೇದು ಮನೋವಾಕಾಯುಗಳಲ್ಲಿ ಹೊಂದಿಕೆ ಇರುವಂತೆ ನೋಡಿಕೊಂಡು ರುಜುಭಾವದಿಂದ ವರ್ತಿಸಬೇಕು. ಮೊದಲನೇದು ಹೇಳ್ರಪ್ಪ, ಸಹಜವಾದ ವ್ಯವಹಾರವನ್ನು ಮಾಡುವುದಕ್ಕೆ ಪ್ರಾರಂಭಿಸಬೇಕು. ಕರ್ಮಯೋಗನೂ ನಾನು ಮಾಡೋಕ್ಕಾಗೋದಿಲ್ಲ, ಹಾಗೇನು ಮಾಡಬೇಕು ಅಂತ ಇದಕ್ಕೇನು ಮಾಡ್ತೀರ? ನಾವು ಮಾಡೋ ವ್ಯವಹಾರನೇ ಮೋಸ ಇದ್ದೀರಾ, ಧರ್ಮದಿಂದ ಮಾಡಬೇಕು ಅಂತ. ಏನಂದ್ರೆ ಮಾಡೋ ಕೆಲಸನ ಚೆನ್ನಾಗಿ ಮಾಡಬೇಕು, ಧರ್ಮದಿಂದ ಮಾಡಬೇಕು. ಓಕೆ, ಎರಡನೇದು ವಾಚ ಮನಸ್ಸ ಒಂದೇ ಇರಬೇಕು ಅಂತ. ಕಾಯ ವಾಚ ನಾವೇನ್ ಮಾತಾಡ್ತೀವೋ ಮನಸ್ಸಲ್ಲೂ ಅದೇ ಯೋಚನೆ ಮಾಡ್ಬೇಕು, ಕೈಯಲ್ಲೂ ಅದೇ ಮಾಡ್ಬೇಕು. ಓಕೆ, ಮೂರನೇದು ಓದಿ. ಯಥಾಶಕ್ತಿಯಾಗಿ ನಮ್ಮ ನಮ್ಮ ಕರ್ಮಗಳನ್ನು ನೆರವೇರಿಸುವುದಕ್ಕೆ ಪ್ರಯತ್ನಿಸಬೇಕು. ಅದು ಹೇಗೆ? ಅದೇ ನಮ್ಮ ಕೈ ನಮ್ಗೆ ಏನ್ ಶಕ್ತಿ ಇರ್ತೈತೋ ಆ ತರ ನಾವು ನಮ್ ನಮ್ಮ ಕೆಲ್ಸನ ಮಾಡ್ಬೇಕು. ಈಗೆಲ್ರು ನೋಡ್ರಿ, ಇಲ್ಲಿ ಈ ಕರ್ಮಯೋಗ ಕೂಡ ನನಗೆ ಮಾಡೋಕ್ಕೆ ಆಗದೇ ಇದ್ದರೆ ಇಷ್ಟು ಮೆಟ್ಟಲುಗಳಿರುತ್ತೆ ನೋಡ್ರಿ. ಈಗ ಕಾಣಿಸ್ತಾ ಇದೆಯಾ ಎಲ್ರಿಗೂ? ಎಲ್ರಿಗೂ ಕಾಣ್ತಾ ಇದೆಯಾ? ಓಕೆ, ಈಗ ಕರ್ಮಯೋಗ ಇಲ್ಲಿದೆ. ಅರ್ಜುನನಿಗೆ ಈ ಕರ್ಮಯೋಗ ಮಾಡೋದಕ್ಕೆ ಯೋಗ್ಯತೆ ಇದೆ ಅಂತ ಭಗವಂತ ಹೇಳಿಬಿಟ್ಟ. ನಾವೆಲ್ಲಿದ್ದೀವಿ? ಇದು ಮಾಡೋದಕ್ಕೂ ಯೋಗ್ಯತೆ ಇಲ್ಲವೇ? ನಾಲ್ಕನ್ನೂ ಸೇರಿಸಿ ಮಾಡಬೇಕು ನಾವು. ಆ ಯೋಗ್ಯತೆ ಇಲ್ಲದೆ ಇರೋರು ಏನು ಮಾಡಬೇಕು ಅಂದರೆ ನೋಡಿ, ನೀವೇ ಪ್ರಯತ್ನ ಮಾಡಿ. ನಾನು ಮಾಡ್ತಾ ಇದ್ದೇನೇನೋ ಅಹಂಕಾರ ಇರಬಾರ್ದು, ಫಲಾಪೇಕ್ಷೆ ಇರಬಾರ್ದು, ಅದನ್ನು ಬ್ಯಾಲೆನ್ಸ್ಡ್ ಮೈಂಡಿಂದ ಮಾಡಬೇಕು. ಇದು ಈಶ್ವರನ ಕೆಲಸ ಅಂತ ಮಾಡಬೇಕು. ಇದಾಗುತ್ತಾ ನೋಡ್ರಿ, ಪ್ರತಿ ಕೆಲಸದಲ್ಲೂ ಊಟ ಮಾಡೋ ಬೆಳಿಗ್ಗೆ ಎದ್ದಾಗಲಿಂದ ರಾತ್ರಿ ಮಲಗೋವರೆಗೂ ಲೌಕಿಕ ವೈದಿಕ ಪಾರಮಾರ್ಥಿಕ ಚೆಕ್ ಮಾಡಿಕೊಟ್ರೆ ಆಗುತ್ತಾ ಇಲ್ವಾ? ಅದು ಆಗದೆ ಇದ್ದರೆ ಇದಕ್ಕಿಂತ ಕೆಳಗಿನ ಮೆಟ್ಟಲು ನಿತ್ಯಕರ್ಮ. ನಿತ್ಯಕರ್ಮವನ್ನು ಮಾಡಬೇಕು. ನಿತ್ಯಕರ್ಮ ಅಂದರೆ ಏನು ಹೇಳ್ರಿ ವಸಂತ ಅವ್ರು, ನೀವೇ ಹೇಳಬೇಕು.
ಸರ್ ಅದೇ ನಾವು ಬೆಳಗ್ಗೆ ದೇವ್ರನ್ನ ನೆನೆಸ್ಕೊಂಡಿದ್ದೇಳೋದು, ಸ್ನಾನ ಮಾಡೋದು, ದೇವ್ರ ಪೂಜೆ ಮಾಡೋದು, ಬ್ರಾಹ್ಮಣರಾದ್ರೆ ಅದೇ ಸಂಧ್ಯಾ ವಂದನೆ ಮಾಡೋದು, ಇನ್ನೇನಾದ್ರೂ ನಮ್ಮ ಕೈಯಲ್ಲಿ ಆಗಿದ್ದು ದಾನ ಧರ್ಮ ಏನಾದ್ರು ಮಾಡೋದು, ಇದೆಲ್ಲ ನಿತ್ಯ ಕರ್ಮಗಳು. ಪರೋಪಕಾರ, ಅತಿಥಿ ಸತ್ಕಾರ, ಸಹಾಯ ಮಾಡೋದು, ಸಂಧ್ಯಾ ವಂದನೆ ಎಲ್ಲ ಸೇರ್ಕೊಳ್ಳುತ್ತೆ. ನಿತ್ಯ ಕರ್ಮಗಳು, ಇವುಗಳಿಗೆ ಫಲ ಇಲ್ಲ ಅಂತ ಶಾಸ್ತ್ರದಲ್ಲಿ ಮೀಮಾಂಸಕರು ಹೇಳ್ತಾರೆ. ಹಾಗಾದ್ರೆ ನಿಜವಾಗ್ಲೂ ಇದಕ್ಕೆ ಫಲ ಇಲ್ಲವಾ? ಫಲ ಇಲ್ಲ ಅಂತೇನಿಲ್ಲ, ಆದ್ರೆ ಚಿತ್ತಶುದ್ಧಿ ಅನ್ನೋ ಫಲ ಆಗುತ್ತೆ ನಿತ್ಯ ಕರ್ಮಗಳನ್ನ ಮಾಡ್ತಾ ಇದ್ರೆ. ಇಲ್ಲಿ ಮನಸ್ಸು ಶುದ್ಧಿ ಆಗುತ್ತೆ. ಕರ್ಮಯೋಗದಲ್ಲಿ ಏನಾಗುತ್ತೋ ನಿತ್ಯ ಕರ್ಮದಲ್ಲೂ ಮನಸ್ಸು ಶುದ್ಧಿ ಆಗುತ್ತೆ. ಬಟ್ ಇದು ಸ್ವಲ್ಪ ಸುಲಭ, ಇದರಲ್ಲಿ ನಾಲ್ಕನ್ನೂ ಸೇರ್ಸ್ ಮಾಡಬೇಕು. ಇದರಲ್ಲಿ ಫಲಾಪೇಕ್ಷೆಯಲ್ಲಿ ಸುಮ್ಮನೆ ಮಾಡಿದ್ರು ನಿಮಗೆ ಮನಸ್ಸಂತೂ ಶುದ್ಧಿ ಆಗ್ತಾ ಬರುತ್ತೆ. ಈಗ ಇದು ನನಗೆ ಮಾಡೋಕ್ಕಾಗಲಿಲ್ಲಪ್ಪ, ನನಗಿದು ನನಗಿನ್ನೂ ವಸ್ತುಗಳು ಬೇಕು, ಹೆಂಡತಿ ಬೇಕು, ಮಕ್ಕಳು ಬೇಕು, ಮನೆ ಬೇಕು, ನಾನು ಎಲ್ಲರಂಗೆ ದುಡ್ಡು ಸಂಪಾದನೆ ಮಾಡಬೇಕು, ಶ್ರೀಮಂತನಾಗಬೇಕು, ವಿದ್ಯಾವಂತನಾಗಬೇಕು, ಪುತ್ರ ನನಗೆ ಒಳ್ಳೆ ಮಕ್ಕಳು ಹುಟ್ಟಬೇಕು, ನನಗೆ ದುಡ್ಡು ಎಲ್ಲ ಬರುತ್ತೆ ಅಂತ ಆಸೆ ಇರುತ್ತೆ ಅಂತ ಇಟ್ಕೊಳ್ರೆ, ಅವರಿಗೆ ಕಾಮ್ಯ ಕರ್ಮ, ಆ ಕರ್ಮ ಮಾಡ್ತೀವಿ ಭಗವಂತನ ಕೇಳ್ಕೋಬೇಕು ಹಾಗೆ. ಸೊ ಇದಕ್ಕೆ ಯಾವ್ಯಾವ್ದಕ್ಕೆ ಯಾವ ದೇವರನ್ನ ಕೇಳ್ಕೊಂತೀರಾ ಹೇಳ್ರಿ. ಶ್ರೀಧರ್ ಅವರು ಅಥವಾ ಕಲ್ಪನಾ ಅವರು ಹೇಳಕ್ ಬಂದ್ರೆ ಹೇಳಿ, ಇಲ್ದಿದ್ರೆ ಕಲ್ಪನಾ. ವಿದ್ಯೆ ಬೇಕಾದ್ರೆ ಸರಸ್ವತಿ ದೇವಿನ, ಲಕ್ಷ್ಮೀ ದುಡ್ಡು ಬೇಕಾದ್ರೆ ಲಕ್ಷ್ಮೀ ದೇವಿನ, ಏನಾದ್ರೂ ವಿಘ್ನಗಳು ನಿವಾರಣೆ ಆಗ್ಬೇಕು ಅಂದ್ರೆ ಗಣೇಶನ್ನ, ನಮ್ಗೇನಾದ್ರು ತೊಂದರೆ ಆದಾಗ ಸುಬ್ರಹ್ಮಣ್ಯೇಶ್ವರ. ಹಾಗೆ ಇನ್ಯಾರಾದ್ರೂ ಅದಕ್ಕೆ ಜೊತೆಗೆ ಆಡ್ ಮಾಡಿ, ವೆರಿ ಗುಡ್ ಮಾ. ಪುತ್ರ ಕಾಮೇಷ್ಟಿ ಯಾಗ, ಮಕ್ಕಳು ಬೇಕು ಅಂದ್ರೆ, ಆಮೇಲೆ ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಸ್ವರ್ಗದ. ಒಂದ್ ನಿಮಿಷ, ಇದು ಇನ್ನೂ ಸ್ವಲ್ಪ ಕಷ್ಟ. ಈಗ ಕಲ್ಪನಾ ಅವರು ಹೇಳಿದ್ದು ಈ ಪುರಾಣಗಳಲ್ಲಿ ಹೇಳೋದು ಶ್ರುತಿ ಸ್ಮೃತಿ ಪುರಾಣ. ಫಸ್ಟು ಶ್ರುತಿ, ಈಗ ನಿಮ್ಮ ವಸಂತ ಅವ್ರು ಹೇಳ್ತಾ ಇರೋದು ಶ್ರುತಿ, ಇದು ಕಷ್ಟ. ಇನ್ನು ಅದಕ್ಕಿಂತ ಇನ್ನೂ ಸ್ವಲ್ಪ ಸುಲಭವಾಗಿರೋದು ಅದು ರಾಗಿ ಮುದ್ದೆ ತಿಂದಂಗೆ ಆಗೋದಿಲ್ಲ. ಅದಕ್ಕೆ ಇದಕ್ಕಿಂತ ಸುಲಭವಾಗಿರೋದು ಅಂದರೆ ರಾಗಿಗೆ ಹಾಲು ಹಾಕ್ಕೊಂಡು ಗಟ್ಟಿ ಹಾಲು ಹಾಕ್ಕೊಂಡು ಕುಡಿಯೋದು. ಎರಡನೇದು ಏನದು, ರಾಗಿ ಮುದ್ದೆ ತಿನ್ನೋಕ್ಕಾಗದೇ ಇದ್ದಾಗ ರಾಗಿ ರಾಗಿ ಹಿಟ್ಟಿಗೆ ಗಟ್ಟಿಯಾಗಿರೋ ಹಾಲು ಅಥವಾ ಅದನ್ನು ಮಿಲ್ಕ್ ಶೇಕ್ ಅದು ಮಾಡ್ಕೊಂಡು ಕುಡಿಯಿರಿ. ಅದು ಆಗದೇ ಇದ್ದರೆ ಅದೇ ರಾಗಿ ಹಿಟ್ಟಿಗೆ ನೀರು ಬೆರೆಸ್ಕೊಂಡು ರಾಗಿಯ ಗಂಜಿ ಮಾಡ್ಕೊಳ್ರಿ. ಜ್ವರ ಬಂದಾಗ ಅವನು ಜ್ವರಗಿರಿಲ್ದಿದ್ರೆ ಹೋಗ ರಾಗಿ ಮುದ್ದೆ ತಿನ್ನೋಗ ಅಂತೀವಿ. ಹೇಗಿದೆ ಈ ಮೂರು ಥರ ಗ್ರೆಡೇಷನ್ಸ್ ಹೇಗೆ ಹೇಳ್ತೀವೋ ಹಾಗೆ ನಾನು ಹೇಳುವಾಗ, ಮೊದಲನೇದು ಶ್ರುತಿ ಸ್ಮೃತಿ ಪುರಾಣ, ಪ್ರತಿಯೊಂದಕ್ಕೂ ನೀವು ಹೀಗೆ ಚೆಕ್ ಮಾಡ್ಕೊತ ಇರಬೇಕು. ಇವಾಗ ಕಲ್ಪನಾ ಅವರು ಹೇಳಿದ್ದು ಕೆಳಗಿಂದ ಹೋಗ್ತಾ ಇದ್ದಾರೆ, ಕರೆಕ್ಟು. ಫಸ್ಟ್ ಎತ್ಕೊತಾನೆ ಇವೆಲ್ಲ ಹೇಳ್ಬಿಡೋದು. ಇದು ಸುಲಭ, ಪುರಾಣಗಳಲ್ಲಿ ಹೇಳಿದೆ. ಮತ್ತು ಶ್ರುತಿ ಸ್ಮೃತಿ ಪುರಾಣ, ಪುರಾಣಗಳು 18 ಪುರಾಣಗಳು, 18 ಉಪ ಪುರಾಣಗಳಲ್ಲಿ ಹೇಳಿದೆ, ತುಂಬ ಸುಲಭ ನಮಗೆ. ಸೊ ಇವುಗಳನ್ನ ಹೇಳಿಬಿಟ್ರು. ಈಗ ನೆಕ್ಸ್ಟ್ ಸ್ಟೆಪ್ಪು ನಾನು ಭಗವದ್ಗೀತೆ, ಸ್ಮೃತಿ ಅಂದರೆ ಭಗವದ್ಗೀತೆ. ಭಗವದ್ಗೀತೆಯಲ್ಲಿ ಇದೇ ಥರ ಸಾಧನೆಗಳನ್ನ ಕಾಮ್ಯಕರ್ಮದ್ದು ಬೇರೆ ಥರ ಹೇಳಿದ್ದಾರೆ. ಯಾವುದದು? ಉಪಾಸನೆಗಳು, ವಿಭೂತಿ ಯೋಗ, ಅವುಗಳನ್ನ ವಿಭೂತಿ ಯೋಗ ನಾವು ಉಪಾಸನೆ ಏನು ಬೇಕಾದರೂ ಮಾಡ್ರೆ ಫಲಾಪೇಕ್ಷೆ ಇಟ್ಕೊಂಡು ಮಾಡ್ಬೋದು, ಬಿಟ್ಟರೆ ಕರ್ಮಯೋಗ ಆಗುತ್ತೆ ಅಲ್ವಾ? ಹಾಗೆ ಇನ್ನು ಇನ್ಯಾವ್ಯಾವುದು, ಯಜ್ಞದಾನ ತಪಸ್, ಅವುಗಳನ್ನು ಕೂಡ ಆಸೆಯಿಂದ ಮಾಡ್ಬೋದು, ಕರ್ಮಯೋಗದಿಂದ ಮಾಡ್ಬೋದು ಯಜ್ಞದಾನ ತಪಸ್ಗಳು. ಹಾಗೆ ಮತ್ತು ಈ ಇದರಲ್ಲಿ ಭಗವದ್ಗೀತೆಯಲ್ಲಿ ಹೇಳೋದು ಸ್ಮೃತಿ ಅಂತಂದರೆ ಭಗವದ್ಗೀತೆ, ಮನುಸ್ಮೃತಿ ಮತ್ತು ಯಜ್ಞವಲ್ಕ ಸ್ಮೃತಿ, ಇವರೆಲ್ಲ ಸ್ಮೃತಿಗಳು ಅಂತಂದರೆ ಒಬ್ಬರು ಬರೆದಿರೋದು, ಕೃಷ್ಣ ಭಗವಂತ ಹೇಳಿದ್ದನ್ನು ಇವರು ಬರೆದಿದ್ದಾರಲ್ಲ, ಅದಕ್ಕೋಸ್ಕರ ಇದಕ್ಕೆ ಸ್ಮೃತಿ ಅಂತ ಕರೀತಾರೆ. ಇದರಲ್ಲಿ ಈ ಥರ ಹೇಳ್ತಾರೆ, ಇವ್ ಫಾರ್ ಎಕ್ಸಾಂಪಲ್ ತೋಟ ಕಟ್ಸೋದು ದೇವ್ರ ಪೂಜೆಗೆ, ಹೂವಕ್ಕೆ, ಆಮೇಲೆ ಛತ್ರ ಕಟ್ಸೋದು, ಮತ್ತು ಈ ಬಸ್ ಸ್ಟ್ಯಾಂಡ್ಗಳ ಹತ್ರ ಬೆಂಚ್ಗಳು ಹಾಕ್ಸೋದು, ಮತ್ತು ಹೀಗೆ ಅನ್ನದಾನ ಮಾಡಿಸೋದು, ಇವೆಲ್ಲ ಫಲಾಪೇಕ್ಷೆಗೆ ಇಟ್ಕೊಂಡು ಮಾಡ್ಬೋದು. ಇವೆಲ್ಲ ಇಂಥ ತುಂಬ ಸುಲಭವಾಗಿರುತ್ತೆ. ಇನ್ನು
ಕರ್ಮಕಾಂಡಕ್ಕೆ ಹೋಗ್ಬಿಟ್ರೆ ಅಂದರೆ ಶ್ರುತಿ, ಶ್ರುತಿ ಅಂತಂದರೆ ವೇದಗಳು, ಆ ಕರ್ಮ ಆ ಅದರಲ್ಲಿ ಹೇಳಿರೋ ಕರ್ಮಕಾಂಡಗಳು. ಇವಾಗ ವಸಂತ ಅವ್ರು ಹೇಳೋದು, ಇವಾಗ ಹೇಳಿ ಹೇಳಿ ವಸಂತ. ಅದೇ ಸರ್, ಪುತ್ರ ಕಾಮೇಷ್ಠಿ ಯಾಗ ಮಾಡಿದ್ ದಶರಥ ಮಾಡಿದ್ನಲ್ಲ ಸರ್ ಅದು, ಆಮೇಲೆ ನಚಿಕೇತನ ತಂದೆ ಮಾಡಿದ್ರಲ್ಲ ಸ್ವರ್ಗಕ್ಕೆ ಹೋಗೋದಕ್ಕೆ ಅಂತ, ಅದೇ ಯಾವುದು ಯಜ್ಞ ಹೇಳಿದ್ರು ಅದು ಆ ಥರದ್ದು. ಹಾ, ಹೀ ಸೊ ಅಲ್ಲಿ ಹೇಳೋದು ಯಾಗ ಯಜ್ಞ. ಯಾಗ ಅಂದರೆ ಯಾವುದು? ಅಶ್ವಮೇಧ ಯಾಗ. ಅದು ಬರೀ ರಾಜರು ಮಾಡೋದು, ಅದು ಎಲ್ಲ ರಾಜರು ಮಾಡೋಕ್ಕಾಗಲ್ಲ. ತುಂಬ ಶ್ರೀಮಂತರಾಗಿರಬೇಕು, ಶಕ್ತಿಯುತವಾಗಿರಬೇಕು. ಅಶ್ವಮೇಧ ಯಾಗ ಮಾಡಿದವ್ರು ಯಾರು ಯಾರ್ಯಾರು? ಧರ್ಮರಾಜ, ಆಮೇಲೆ ರಾಮಚಂದ್ರ, ಶ್ರೀರಾಮಚಂದ್ರ, ಶ್ರೀ ಅವರಿಬ್ಬರು ಸಿಗ್ತಾರೆ. ಅಶ್ವಮೇಧ ಯಾಗ ಮಾಡಿದವ್ರು, ಕುದುರೆ ಬಿಡೋದು, ಯುದ್ಧ ಆಡೋದೆಲ್ಲ ಗೊತ್ತಿತ್ತು. ಇದು ಯಾಗ ಯಜ್ಞ ಅಲ್ಲ. ಅಶ್ವಮೇಧ ಯಾಗ ಆಯಿತು, ಯಜ್ಞ ಅಂದರೆ ಏನು? ಇವೆಲ್ಲ ಇದರಲ್ಲಿ ಬರೋದು ಕರ್ಮಕಾಂಡದಲ್ಲಿ. ಯಾಗ ಯಜ್ಞ ಅಂತಾರೆ. ಯಜ್ಞ ಅಂದರೆ ಏನು? ಇದೆ ಪುತ್ರ ಕಾಮೇಷ್ಠಿ ಯಜ್ಞ, ಅಥವಾ ಇನ್ನೊಂದು ಏನು ಹೇಳಿದ್ರಿ, ನನಗೆ ಸ್ವರ್ಗ ಬೇಕು ಅಂತಂದರೆ ಏನು ಏನದು ಇನ್ನೊಂದು ಸ್ವರ್ಗಕ್ಕೆ ಜ್ಯೋತಿಷ್ಠೋಮನ ಅಲ್ಲ ಸರ್, ಏನೋ ಇದೆ ಸರ್ ಅದು ಮರ್ತೋಗ್ತಾ ಇದೆ. ಅದೇ ಜ್ಯೋತಿಷ್ಠ ಹೋ ಇಂಥವೆಲ್ಲ ಬರುತ್ತೆ ಇರಲಿ. ಅವು ಈಗ ಇವನ್ನೇ ಇನ್ನೂ ಸಿಂಪ್ಲಿಫೈ ಆಗಿ ಸ್ಮೃತಿಗಳಲ್ಲಿ ಮಾಡಬೇಕು ಅಂತಂದರೆ ಹೋಮ ಹವನ, ಇನ್ನೂ ಸಿಂಪಲ್ಲು. ಕರ್ಮಕಾಂಡದಲ್ಲಿ ಅವನು ಮಾಡೋದಿಲ್ಲ, ಹೇಳ್ಕೊಡೋದಿಲ್ಲ, ಇರಲಿ ಇಷ್ಟೆಲ್ಲ ಬೇಡ ನಾವು ಅಲ್ಲಿ ಸಾಕಿಷ್ಟು. ಇದು ಕಾಮ್ಯಕರ್ಮದಲ್ಲಿ ಇಷ್ಟು. ಇನ್ನು ನನಗೆ ಕಾಮ್ಯಕರ್ಮಕ್ಕಿಂತ ಕೆಳಗಿಂದ ಯಾವುದು ಅಂದರೆ ಧರ್ಮ ಅಧರ್ಮ. ಪಾಂಡವರು ಧರ್ಮದಿಂದ ನಡೆದರು, ದುರ್ಯೋಧನಾದಿಗಳು ಅಧರ್ಮದಿಂದ ನಡೆದರು. ಇದು ತುಂಬ ಕಷ್ಟ ಇದೆ, ಸುಲಭ ಅಲ್ಲ. ಇರಲಿ ಇದು, ಅದರಿಂದ ನಾವು ಆದಷ್ಟು ನಾವು ಮಾಡೋ ವ್ಯವಹಾರಗಳು ಧರ್ಮವನ್ನು ಬಿಟ್ಟು ಹೋಗಬಾರ್ದು, ಅಟ್ಲೀಸ್ಟ್ ಧರ್ಮದಿಂದ ಇರಬೇಕು. ಧರ್ಮ ಅಂದರೆ ಏನು? ನೀವು ಕಾಮ್ಯವಾಗಲೇ ಮಾಡಿರಿ, ಏನು ಬೇಕಾದರೂ ಮಾಡಿ, ಧರ್ಮದಿಂದ ಮಾಡಬೇಕು. ಧರ್ಮ ಅಂದರೆ ಏನು? ಯಮ ನಿಯಮಗಳು ಧರ್ಮ ಹಾಗೆ. ಸೊ ಧರ್ಮ ಅಂತಂದರೆ ಇನ್ಯಾರಾದರೂ ಆ್ಯಡ್ ಮಾಡಿರಿ ನೀವು. ಬಸವಣ್ಣವ್ರು ಹೇಳಿರೋದು ಇವೆಲ್ಲ ಇರುತ್ತೆ ಧರ್ಮ ಅನ್ನೋದಕ್ಕೆ, ನಮ್ಗೆ ಅರ್ಥ ಆಗೋದಕ್ಕೆ. ಯಾವುದು ದಯೆಯೇ ಧರ್ಮದ ಮೂಲ ಅಂತಂದ್ರು. ಎಲ್ಲ ಧರ್ಮಗಳು ಹೇಳ್ತಾ ಇರೋದು ದಯೆ ಇರಬೇಕು, ಪ್ರಾಣಿಗಳಲ್ಲಿ, ಮನುಷ್ಯರಲ್ಲಿ, ಕಷ್ಟದಲ್ಲಿ ಇರೋರ ಬಗ್ಗೆ ದಯೆ ಇರಬೇಕು ಅಂತ. ದಯೆಯೇ ಧರ್ಮದ ಮೂಲ. ಆಮೇಲೆ ಅಹಿಂಸಾ ಪರಮೋ ಧರ್ಮ. ಆಮೇಲೆ ಧರ್ಮವೇ ಜಯವೆಂಬ ದಿವ್ಯ ಮಂತ್ರ. ಯಾರು ಧರ್ಮದಿಂದ ಪಾಲನೆ ಮಾಡ್ತಾರೋ ಅವ್ರಿಗೆ ಜಯ ಅನ್ನೋದು ಕಟ್ಟಿಟ್ಟ ಬುದ್ಧಿ ಹೇಳಿದೆ. ಆದ್ದರಿಂದ ನಾವು ಅಧರ್ಮವನ್ನು ಬಿಟ್ಟು ಆದಷ್ಟು ಧರ್ಮದಿಂದ ನಡ್ಕೋಬೇಕು. ಅದು ಮುಂದಕ್ಕೆ ನಮ್ಮನ್ನು ಆ ಧರ್ಮದಿಂದ ನಡ್ಕೊಳ್ಳೋದ್ರಿಂದ ನನಗೆ ಈ ಮುಂದೆ ಮುಂದಕ್ಕೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ಅದಕ್ಕೆ ಧರ್ಮ, ಧರ್ಮದಿಂದ ಜೀವನ ಮಾಡಿರಿ, ಧರ್ಮವನ್ನು ಬಿಡಬೇಡ್ರಿ ಅಂತ ಹೇಳೋದು ಇದಿಷ್ಟು. ಈಗ ಇದಕ್ಕಿಂತ ಕೆಳಗಿನ ಮಟ್ಟದ್ದು ಒಂದಿದೆ. ಈಗ ಧರ್ಮ ಅಧರ್ಮ ಯಾವನೂ ಮಾಡೋದಿಲ್ಲ ಅಂತಾರೆ. ಅದಕ್ಕೋಸ್ಕರ ವ್ಯಾಪಾರ ಮೋಸ ವಂಚನೆಯನ್ನು ಮಾಡಿದ್ರೇ ವ್ಯಾಪಾರ ಅಂತ ತಿರುಗಿಸ್ಕೊಂಡ್ಬಿಟ್ಟಿದ್ದಾರೆ ಶೆಟ್ರು ಗೆಟ್ರು ವೈಶ್ಯಸ್ಸೆಲ್ಲ. ಆದ್ದರಿಂದ ಅದು ತಪ್ಪು, ಹಾಗೇನಿಲ್ಲ. ಈಗ ಧರ್ಮಕ್ಕಿಂತ ಕೆಳಗಿದ್ದು ನ್ಯಾಯ ನೀತಿ, ಟಿಟ್ ಫಾರ್ ಟ್ಯಾಟ್. ಈಗ ಇದು ಎಲ್ಲ ದೇಶದಲ್ಲೂ ಕೂಡ ಇದು ಪಾಲನೆ ಮಾಡೇ ಮಾಡ್ತೀವಿ. ಟಿಟ್ ಫಾರ್ ಟ್ಯಾಟ್ ಏನದು? ಅವ್ರು ನಮ್ಗೆ ಹೊಡೆದ್ರೆ ನಾವು ಅವ್ರಿಗೆ ವಾಪಸ್ ಹೊಡಿಬೇಕು, ಅವ್ರು ಏನಾದರೂ ಅಂದರೆ ನಾವು ಅನ್ಬೇಕು, ಅವ್ರು ಯುದ್ಧಕ್ಕೆ ರೆಡಿ ಆಗಿದ್ದಾರೆ ನಾವು ರೆಡಿ ಆಗಿರ್ಬೇಕು ಅಂತ. ನಾವೇ ಮಾಡ್ಬೋದಾ? ಈಗ ಅವ್ರು ಏನಾದರೂ ಹೊಡಿತಾರೆ, ನಾನೇ ಹೊಡೆದು ಬಿಡ್ಲ? ಈಗ ಅವ್ರು ಕಳ್ತಾನ ಮಾಡ್ತಾರೆ, ಕೈ ನಾನೇ ಕಟ್ ಮಾಡ್ಬಿಡ್ಲ? ಅವ್ನು ಕೊಲೆ ಮಾಡ್ತಾನೆ, ನಾನೇ ನೇಣಿಗೆ ಹಾಕ್ಬಿಡ್ಬೋದಾ? ಇಲ್ಲ, ಪೊಲೀಸ್ನವ್ರು ಮಾಡ್ತಾರೆ, ಅದನ್ನ ನಾವು ಸಹಕಾರ ಕೊಡ್ಬೇಕು ಅವ್ರಿಗೆ. ಸಹಕಾರ ಅಲ್ಲ, ನಮ್ದೇನಿದ್ರು ಕಂಪ್ಲೇಂಟ್ ಲಾಡ್ ಮಾಡಬೇಕು ಅಷ್ಟೇ. ನಾವೇ ಶಿಕ್ಷೆ ಕೊಡೋದಕ್ಕೆ ಅಧಿಕಾರ ಇರೋದಿಲ್ಲ, ಯಾಕೆ ಅಂದರೆ ಅದನ್ನು ಜಡ್ಜ್ಮೆಂಟ್ ಒಬ್ಬ ಇರ್ತಾನೆ, ಪೊಲೀಸ್ನವರು, ಕೋರ್ಟು ಎಲ್ಲ. ಅಕಸ್ಮಾತ್ ನೀವೇ ಶಿಕ್ಷೆ ಕೊಡ್ರಿ ಅಂತಂದರೆ ಏನಾಗುತ್ತೆ? ಮೋಸ ವಂಚನೆ ಕಪಟ ನಾನೇ ಮಾಡಿಬಿಡ್ತೀನಿ. ಇವಾಗ ಮಾಡ್ತಾ ಇರೋದಿದೆ. ಪೊಲೀಸ್ನವರು ಕೂಡ ಬೇಲಿಯೇ ಎದ್ದು ಒಲ ಮೇಯಕ್ಕಾದರೆ ಏನಾಗುತ್ತೆ ಸ್ವಾಮಿ? ಅದಾಗ್ತಾ ಇದೆ. ಪೊಲೀಸ್ನವರು ಕಳ್ಳರಿಗೆ ಸರಿಯಾಗಿ ಶಿಕ್ಷೆ ಕೊಡ್ತಾರಾ? ಎಷ್ಟೋ ಸರಿ ಒಳ್ಳೆಯವ್ರನ್ನ ಕರ್ಕೊಂಡು ಕಳ್ಳ ಅಂತ ಅಂದ್ಕೊಂಡು ಮಾಡ್ತಾರೆ, ಅಂಥವ್ರಿಗೂ ಶಿಕ್ಷೆ ಆಗುತ್ತೆ. ಏನು ಬೇಕಾದರೂ ಆಗ್ಬೋದು, ಹಂಗೆ ಆಗಬಾರ್ದು. ಅದಕ್ಕೆ ನ್ಯಾಯ ನೀತಿ,
ಟಿಟ್ ಫಾರ್ ಟ್ಯಾಟ್, ಒಂದು ಕಣ್ಣು ಕಳ್ದ ನೀನು ಅವನಿಗೆ ಎರಡು ಕಣ್ಣು ಉದುರಿಸ್ಬಿಡುವ. ಹೀಗೆ ಅವನು ಒಂದು ಕೆನ್ನೆಗೆ ಹೊಡೆದ, ನೀನು ಇನ್ನೊಂದು ಕೆನ್ನೆಗೆ ಹೊಡೆದ್ಬಿಡು, ಎರಡು ಕಣ್ಗೂ ಹೊಡೆದ್ಬಿಡ. ಇದು ಈಗ ದೇವರು ಬೇಕು ಅನ್ನೋರು ಇದನ್ನು ಇಟ್ಕೋಬಹುದಾ? ನೀ ನ್ಯಾಯ ಇದು, ನೀವೆಲ್ಲಿ ಯಾರನ್ನೇ ಕೇಳ್ರಿ, ಕೋರ್ಟ್ಗೆ ಹೋಗ್ರಿ, ಅವನು ಹೊಡೆದಿದ್ದ ನೀನು ಹೊಡೆದಿದ್ದೀಯ, ರೈಟ್, ಗೋ ಹೇಳಿ ಅಂತಾರೆ. ಬಟ್ ನಾವು ಇದನ್ನು ಮಾಡ್ಬೋದಾ? ಅಥವಾ ಇದಕ್ಕಿಂತ ಮೇಲಿನ ಮೆಟ್ಲಿದೆಯಾ? ಇನ್ನೂ ಕೆಳಗಿನ ಮೆಟ್ಲಿದೆ, ಕೆಳಗಿನ ಮೆಟ್ಲು ಹೇಳ್ಬಿಡ್ತೀನಿ ನೋಡ್ರಿ. ನ್ಯಾಯನೀತಿ ಇದು ಯಾರೇ ಗೌರ್ಮೆಂಟ್ ಆಗಲಿ ಪೊಲೀಸ್ ಅವ್ರಿ ಇದನ್ನು ಅಕ್ಸೆಪ್ಟ್ ಮಾಡ್ಕೊತಾರೆ. ಎಸ್, ಅವ್ನು ಮಾಡಿದ್ದಾನೆ, ನೀನು ಮಾಡಿದ್ದೀಯಾ, ಬಟ್ ನಾವು ಮಾಡೋದಕ್ಕೆ ಅಧಿಕಾರ ಇಲ್ಲ, ಗೌರ್ಮೆಂಟ್ಗೆ ಅವರೇ ಕೊಡಬೇಕು. ಈಗ ಯಾರೇ ತಪ್ಪು ಮಾಡಿದ್ರೆ ರಾಜನ ಹತ್ರ ಕಂಪ್ಲೇಂಟ್ ಹೋಗುತ್ತೆ, ರಾಜ ಡಿಸೈಡ್ ಮಾಡಿದ್ದೆ ಶಿಕ್ಷೆ ರಾಜ ಕೊಡಬೇಕು, ನಾವು ಕೊಡೋದಕ್ಕೆ ಅಧಿಕಾರ ಇಲ್ಲ. ಅದಕ್ಕೋಸ್ಕರ ಹಾಗೆ ಗೌರ್ಮೆಂಟು ಅಥವಾ ಪೊಲೀಸ್ನವರು ಹಾಗೆ. ಈಗ ಇದಕ್ಕಿಂತ ಕೆಳಗಿನ ಮಟ್ಟದ್ದೊಂದಿದೆ, ಸ್ವೇಚ್ಛಾ ಪ್ರವೃತ್ತಿ. ಇದೆಲ್ಲ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ ಯಾರಾದರೂ ಬೇಕು ಚಾರು ಆಕರು ಅಂತಾರಲ್ಲ ಸರ್, ಅವ್ರ ಇಷ್ಟ ಬಂದಾಗ ನನಗೆ ಇಷ್ಟ ಬಂತು ನಾನು ಸಾಲ ಮಾಡಿ ತುಪ್ಪ ತಿನ್ನು ಅಂತ. ಚಾರುವಾಕರನ್ನ ಹೇಳಕ್ ಬರಲ್ಲ, ಇರಲಿ. ಸಾಲ ಮಾಡ್ತಾರೆ ತೀರಿಸ್ಬೇಕು ಅಂತಿಲ್ಲ, ಅಂದರೆ ಮೋಸ, ವಂಚನೆ, ಕಪಟ, ಅನ್ಯಾಯ, ಹಿಂಸೆ, ದರೋಡೆ, ಅದರಲ್ಲಿ ಗ್ರೆಡೇಷನ್ಸ್ ಬೇಕಾದಷ್ಟಿದೆ. ಕೊಲೆ, ಸುಳ್ಳು, ಏನು ಬೇಕಾದರೂ. ಇದಕ್ಕೆ ಪೂರ್ತಿ ಕೆಳಗಿನ ಮಟ್ಟಕ್ಕೆ ಹೋಗ್ಬಿಟ್ಟಿರೋದು ಅಂತಂದರೆ ವೀರಪ್ಪ ಅಲ್ವಾ? ಪೊಲೀಸ್ನವ್ರನ್ನೇ ನೂರಾರು ಜನ ಕೊಂದಾಕ್ಬಿಟ್ಟು ಆಫೀಸರ್ಗಳನ್ನ ಅವ್ರನ್ನ ಇವ್ರನ್ನ, ಅಷ್ಟು ಕೆಳಕ್ಕೆ ಹೋಗೋದು ಬೇಡ. ಇಲ್ಲಿ ನಾವೇನು ಮಾಡಬೇಕು, ನನಗೆ ಯಾವುದು ಮಾಡೋಕ್ಕಾಗತ್ತೆ, ಇದಂತೂ ಮಾಡಲೇಬಾರ್ದು, ಅಟ್ಲೀಸ್ಟ್ ಇಷ್ಟಾದರೂ ಇರಬೇಕು. ಇಲ್ಲ, ಅದಕ್ಕಿಂತ ನಾವು ಮೇಲಕ್ಕೆ ಹೋದಷ್ಟು ನಿಮಗೇನಾಗುತ್ತೆ ಅಂದರೆ, ಇಲ್ಲಿಂದ ಕೆಳಕ್ಕೆ ಇಳಿದಷ್ಟು ನಿಮಗಿಲ್ಲಿ ಆನಂದ ಜಾಸ್ತಿ ಆಗ್ತಾ ಬರುತ್ತೆ, ನಿಮ್ಮ ಕರ್ಮ ಸಡಿಲ ಆಗ್ತಾ ಬರುತ್ತೆ, ತಿನ್ನೌಟ್ ಆಗ್ತಾ ಬರುತ್ತೆ. ಕರ್ತೃತ್ವ ಭೋಕ್ತೃತ್ವ ತಿನ್ನೌಟ್ ಆಗ್ತಾ ಬರುತ್ತೆ. ಯಾವಾಗ ಕರ್ತೃತ್ವ ಭೋಕ್ತೃತ್ವ ತಿನ್ನೌಟ್ ಆಗುತ್ತೋ ನಿಮಗೆ ಆನಂದ ಜಾಸ್ತಿ ಆಗ್ತಾ ಬರುತ್ತೆ. ಇಷ್ಟೇ, ಇಷ್ಟು ನೀವು ತಿಳ್ಕೊಳ್ರೆ ಸಾಕು. ಇದನ್ನು ಗ್ರೆಡೇಷನ್ಸ್ ಅವರು ಸಿಂಪಲಾಗಿ ಹೇಳಿದ್ದಾರೆ. ಮೊದಲನೇದು ಸಹಜವಾದ ವ್ಯವಹಾರ, ಇದು ಸಹಜವಾದ ವ್ಯವಹಾರ, ಧರ್ಮದಿಂದ ನಡ್ಕೊಳ್ಳೋದು ಅಂತ. ಈಗ ಪಾಂಡವರು ಧರ್ಮದಿಂದ ನಡ್ಕೊಂಡಿದ್ದಕ್ಕೆ ಏನಾಯಿತು ಪ್ರಶ್ನೆ ಕೇಳ್ತಾ ಇದ್ದೀನಿ. ಪಾಂಡವರು ಧರ್ಮದಿಂದ ನಡ್ಕೊಂಡ್ರು, ಅವ್ರ ಕಡೆ ಇದ್ದ ಭಗವಂತ ಧರ್ಮದಿಂದ ಇದ್ದಿದ್ದರಿಂದ ಇದ್ದ ಜಯ ಆಯಿತು, ಮತ್ತು ಅವ್ರು ಯಾವಾಗಲೂ ಆನಂದವಾಗಿದ್ದರು. ಲೆಕ್ಕ ಕೊಡ್ರಿ, ಇವಂತ ಚೆನ್ನಾಗಿ ಮೆಲ್ಕ್ ಹಾಕ್ಬೇಕು. ನಮ್ಗೆ ಎಕ್ಸಾಂಪಲ್ಸ್ ಇರುತ್ತೆ, ರಾಮಾಯಣ, ಮಹಾಭಾರತ, ಭಾಗವತ, ಪುರಾಣಗಳು, ಅಲ್ಲಿ ತಗೊಂಡು ಚಿಂತನೆ ಮಾಡ್ಬೇಕು ನಾವು. ಧರ್ಮ, ಇವರೆಲ್ಲ ಧರ್ಮದಿಂದ ನಡೆದವರು. ಅವರು 12 ವರ್ಷ ವನವಾಸ ಹೋದರೂ ಕೂಡ ದುಃಖಪಟ್ರ ಪ್ರಶ್ನೆ ಇಲ್ಲ. ಮತ್ತೆ ಪಾಂಡವರು ಎಲ್ಲಿ ಹೋದರೂ ಅವರಿಗೆ ಒಳ್ಳೆಯದೇ ಆಗ್ತಾ ಇತ್ತು. ಅವರು 12 ವರ್ಷ ವನವಾಸ ಮಾಡಿದಾಗಲೇ ಅವರಿಗೆ ಅಕ್ಷಯ ಪಾತ್ರೆ ಸೂರ್ಯನ ಪ್ರತ್ಯಕ್ಷ ಮಾಡಿಕೊಂಡು ಧರ್ಮರಾಯ ಅಕ್ಷಯ ಪಾತ್ರೆಯನ್ನು ಪಡೆದ, ದ್ರೌಪದಿಯನ್ನು ಪಡೆದ, ಅವನು ಬಕಾಸುರನ ಕೊಂದ, ಮತ್ತು ಇನ್ಯಾರು ಇನ್ನೊಬ್ಬ ಕೊನೆಗೆ ಇವನು ಯಾರು ಕೀಚಕನ ವಧೆ ಆಯಿತು. ಎಲ್ಲವೂ ಜಯ ಆಯಿತು, ಮೊದಲಿನಿಂದ ಕೊನೆವರೆಗೂ ಜಯ. ಇಲ್ಲಿ ಧರ್ಮ ಅಂತಂದರೆ ತುಂಬ ತಾಳ್ಮೆ ಇರಬೇಕು, ಪೇಷನ್ಸ್ ಇರಬೇಕು, ಮತ್ತು ಅದನ್ನು ಮಾಡೋದಕ್ಕೆ ಧೈರ್ಯ ಶಕ್ತಿ ಇರಬೇಕು. ಕಷ್ಟ ಇದು, ಸುಲಭ ಅಲ್ಲ. ಅದಕ್ಕೆ ಸುಲಭವಾಗಿರೋ ಚೂಸ್ ಮಾಡ್ಕೊಂಡ್ಬಿಡ್ತಾರೆ, ನಾನು ಸುಳ್ಳು ಹೇಳಿಬಿಟ್ರೆ ಸುಲಭ, ಅದಕ್ಕೆ ಸುಳ್ಳು ಹೇಳೋದು ತುಂಬ. ಆದರೆ ಅದರ ಫಲ ಮುಂದಕ್ಕೆ ನಾವು ನೋಡ್ಕೊಳಕ್ಕೆ ಹೋಗಲ್ಲ. ಹಾಗೆ ಈಗ ನೋಡ್ರಿ, ಮತ್ತು ಇದು ಎಷ್ಟು ಅಷ್ಟಾದರೂ ಕೂಡ ಅವರು ಧರ್ಮವನ್ನು ಬಿಡಲಿಲ್ಲ. ಹೀಗೆ ಯೋಚನೆ ಮಾಡ್ಬೇಕು ನಾವು. ಈಗ ದುರ್ಯೋಧನ ಚಿಕ್ಕ ವಯಸ್ಸಿಂದ ಹೊಟ್ಟೆ ಕಿಚ್ಚು. ಈಗ ನೋಡ್ರಿ, ಇವರಿಬ್ಬರು ಒಂದೇ ಬೀಜದಿಂದ ಹುಟ್ಟಿದವರು. ಏನದರ ಅರ್ಥ ಪ್ರಶ್ನೆ ಕೇಳ್ತಾ ಇದ್ದೀನಿ ನಾನು. ಇಬ್ಬರು ಒಂದೇ ಬೀಜದಿಂದ ಹುಟ್ಟಿದ್ದಾರೆ, ಒಂದೇ ಬೀಜ ಅಂದರೆ ಒಂದೇ ಸಂಸಾರದಿಂದ. ಇವರಿಬ್ಬರಿಗೂ ಕಾಮನ್ ಫ್ಯಾಕ್ಟ್ರಿ ಏನು ಸ್ಟಾರ್ಟಿಂಗ್ನಲ್ಲಿ ಮಕ್ಕಳಾಗಿದ್ದಾಗ?
ಪ್ರಶ್ನೆ ರಾಜರ ಅರಮನೆ ಅರಮನೆಯಲ್ಲೇ ಇರ್ತಾರೆ ಸರ್, ಅರಮನೆಯಲ್ಲಿ ರಾಜರ ಮಕ್ಕಳೇ ಅಣ್ಣ ತಮ್ಮಂದ್ರ ಮಕ್ಕಳೇ ಆಗಿರ್ತಾರೆ ಅವರು. ಮಕ್ಕಳು ಒಂದೇ ವಾತಾವರಣದಲ್ಲಿ ಬೆಳೀತಾರೆ, ಒಂದೇ 12 ವರ್ಷಗಳ ಕಾಲ ಒಂದೇ 12 ವರ್ಷಗಳ ಕಾಲ ಒಂದೇ ಕಡೆ ಗುರುಕುಲದಲ್ಲಿ ಇಬ್ಬರು ಅಧ್ಯಯನ ಮಾಡಿದ್ರು. ವೇದ ವೇದಾಂಗಗಳೆಲ್ಲ ಗೊತ್ತಿದ್ದವರಿಗೆ ಇವರು ಒಂದೇ ಬೀಜದಿಂದ ಹುಟ್ಟಿದವರು ಅಂತಂದರೆ ಇವ್ರ ತಂದೆ ತಾಯಿಗಳು ಒಳ್ಳೆಯವರು, ಇವ್ರ ತಂದೆ ತಾಯಿಗಳು ಒಳ್ಳೆಯವರು. ಹಾಗಾದರೆ ಇವರು ದುರ್ಯೋಧನಾದಿಗಳು ಕೆಡದಿಕ್ಕೆ ಕಾರಣ ಏನು? ಶಕುನಿ ಶಕುನಿ ಮಾವ ಸಗಣಿ ಮಾವ. ಆದ್ದರಿಂದ ಈಗ ಗಿಣಿಗಳು ಎರಡು ಯಾವಾಗಲೂ ಹೇಳ್ತಾ ಇರ್ತೇನೆ, ಒಂದೇ ತಾಯಿಯ ಮಕ್ಕಳಂತೆ, ಒಂದು ಪಾಂಡವರ ಥರ, ಇನ್ನೊಂದು ಈ ವೀರಪ್ಪನ ಥರ, ದುರ್ಯೋಧನಾದಿಗಳ ಥರ. ಹೇಗೆ ಲೆಕ್ಕ ಕೊಡ್ರಿ? ಬೆಳೆದಿದ್ದ ವಾತಾವರಣ, ಅದಕ್ಕೋಸ್ಕರನೇ ಬೀಜನೂ ಚೆನ್ನಾಗಿರಬೇಕು. ಮತ್ತು ಅದಕ್ಕೆ ಚೆನ್ನಾಗಿ ಬೆಳಿಬೇಕಾದ್ರೆ ನೀರು ಗೊಬ್ಬರ ಹಾಕಬೇಕು, ಬೇಲಿ ಕಟ್ಟಬೇಕು. ಆ ಮಕ್ಕಳು ದೊಡ್ಡವರಾಗೋವರೆಗೂ ತಂದೆ ತಾಯಿಗಳು, ಗುರುಗಳು, ಅವ್ರ ಸುತ್ತಮುತ್ತಲು ವಾತಾವರಣ ಅವರಿಗೆ ಒಳ್ಳೆಯದನ್ನೇ ತಿಳಿಸ್ಕೊಡ್ತಾ ಬರಬೇಕು. ಇವನಿಗೆ ಅವ್ರ ತಾಯಿನೂ ಕಣ್ಣಕ್ಕೆ ಬಟ್ಟೆ ಕಟ್ಕೊಂಡ್ಲು, ತಂದೆ ಹುಟ್ಟು ಕೂರಲ್ಲ, ಈ ಮಕ್ಕಳು ಹೆಂಗೆ ಬೆಳೆದ್ರೂ ಗೊತ್ತಾಗಲಿಲ್ಲ. ಸಗಣಿ ಮಾಮಂದ ಬುದ್ಧಿ ಇವರಿಗೆ ಬೆಳೀತಾ ಬಂತು, ಹಳ ಹೋದ್ರಿ ಇವರು ಅಂತ ಅಷ್ಟು ಅರ್ಥ ಮಾಡ್ಕೋಬೇಕು. ಕೊನೆಗೆ ಹೋಗಲಿ, ದುರ್ಯೋಧನೆ ಅವರು ಅಧರ್ಮದ ಕಡೆ ಇದ್ದರು, ಮೋಸ ವಂಚನೆ ಕಪಟ ಹಿಂಸೆ ದರೋಡೆ ಕೊಲೆ ರೇಪ್ವರೆಗೂ ಬಂದ್ಬಿಟ್ಟಿದ್ರು. ಎಲ್ಲಿವರೆಗೂ? ವಸ್ತ್ರ ಅಪಹರಣದವರೆಗೂ ಬಂದ್ಬಿಟ್ಟಿದ್ರು. ಯಾರಿಗೆ? ತಾಯಿಗೆ. ಅತ್ತಿಗೆ ಏನಾಗಬೇಕು? ತಾಯಿ ಸಮಾನ. ಅವ್ರ ತಾಯಿ ಹೇಳ್ತಾಳೆ, ತುಂಬ ಚೆನ್ನಾಗಿ ಹೇಳ್ತಾಳೆ, ಹೇ ನೀನು ದ್ರೌಪದಿ ವಸ್ತ್ರ ಅಪಹರಣ ಮಾಡಲಿಲ್ಲ ಕಣ, ನಾನೇ ಮಾಡಿದೆ ಅಂತಾಳೆ ಅವ್ರ ತಾಯಿ. ಇದು ಹೆಮ್ಮರವಾಗ್ಬಿಟ್ಟಿತ್ತು. ಇನ್ನು ತಾಯಿ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತ ಸ್ವಾಮಿ, ಅವಾಗಲೇ ಇದು ಹೆಮ್ಮರವಾಗ್ಬಿಟ್ಟಿತ್ತು. ದೊಡ್ಡವಳಾದ್ಮೇಲೆ ಕಣ್ಬಿಟ್ಕೊಂಡು ಹಿಂಗೆ ನೋಡೋಕೆ ಹೋದ್ರೆ ಏನಾಗುತ್ತೆ? ಆಮೇಲೆ ಯಾರಾದ್ರು ತಿದ್ದ ಕಾಯ್ತಾ ಅವ್ರನ್ನ, ಗುರುಗಳು ಮಾತು ಕೇಳ್ತಾರ, ತಾತನ ಮಾತು ಕೇಳ್ತಾರ, ಅಪ್ಪನ ಮಾತು ಕೇಳ್ತಾರ, ಕೃಷ್ಣನ ಮಾತು ಕೇಳ್ತಾರ, ದೇವ್ರ ಮಾತು ಯಾರ ಮಾತು ಕೇಳಲ್ಲ. ಹೆಮ್ಮರವಾಗ್ಬಿಟ್ಟಿದೆ. ಅದಕ್ಕೆ ಮಕ್ಕಳಿಗೆ ಕೊಟ್ಟರೆ ಒಳ್ಳೆ ಸಂಸ್ಕಾರ ಕೊಡಬೇಕು ಅಂತ ಹೇಳೋದು ಇದಕ್ಕೋಸ್ಕರ. ಹೋಗ್ಲಿಯಪ್ಪ, ಇವರು ಅಧರ್ಮದಿಂದ ನಡೆದರು, ಹೋಗಲಿ. ಅಧರ್ಮದಿಂದ ನಡೆದ್ರೆ ಇವರಿಗೆ ಸಂತೋಷವಾಗಿರ್ಬೇಕಲ್ವಾ? ನೋಡ್ರಿ, ಚಿಕ್ಕ ವಯಸ್ಸಿನಲ್ಲೇ ಭೀಮನ್ನ ವಿಷ ಕೊಟ್ಟರು, ಕಲ್ಲುಗಳು ಕಟ್ಟಿ ಅವನ ಏನೋ ಕುಡಿಸಿ ನದಿನಲ್ಲಿ ಹಾಕಿದ್ರು, ಏನಾದರೂ ಕೂಡ ಭೀಮ ಸಾಯಲಿಲ್ಲ. ಇವರಿಗೇನದು? ದುರ್ಯೋಧನಾದಿಗಳಿಗೆ ಮೊದಲಿಂದ ಏನಿತ್ತು ಹೇಳ್ರಿ, ಏನಿದು? ಇದಕ್ಕೇನಂತ ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚು ಎಷ್ಟು ಚೆನ್ನಾಗಿದೆ ನೋಡ್ರಿ, ಹೊಟ್ಟೆ ಕಿಚ್ಚು. ಈ ಹೆಸರಿಟ್ಟಿದ್ದಾರಲ್ಲ ಈ ಹೊಟ್ಟೆ ಕಿಚ್ಚಿನಲ್ಲಿ ಅರ್ಥ ಮಾಡ್ಕೊಳ್ಳೋದು ಒಂದಿದೆ, ಯಾರಾದರೂ ಹೇಳ್ತೀರಾ? ಮನಸ್ಸೊಳಗಡೆ ಕೆಟ್ಟದಿರೋದು, ಆದರೆ ಅದು ಹೊಟ್ಟೆ ಒಳಗಡೆ ಕಿಚ್ಚು ಅಂತ ಹೇಳ್ತಾರೆ. ಮನಸ್ಸು ಕೆಟ್ಟೋಗಿರುತ್ತೆ, ಅಲ್ಲಿ ಅದ್ರ ರಿಸಲ್ಟ್ ಹೊಟ್ಟೆಗೆ ತೋರಿಸುತ್ತೆ. ಈಗ ಹೊಟ್ಟೆ ಇರದಲ್ಲಿ ಕೆಳಗೆ ಕಿಚ್ಚು ಎಲ್ಲಿ, ಯಾವುದಕ್ಕೆ ಸಂಬಂಧ? ಮನಸ್ಸಿಗೆ. ಹೇಗಿದೆ ನೋಡಿ, ಮನಸ್ಸಿನಲ್ಲಿ ಯಾರ ಮೇಲಾದರೂ ಕೋಪ ಮಾಡ್ಕೊಳ್ಳೋದು, ಕ್ರೋಧ ಮಾಡ್ಕೊಳ್ಳೋದು, ಅಥವಾ ಅವನು ಚೆನ್ನಾಗಿದ್ದಾನೆ ಅಂತ ಅದನ್ನೇ ಹೊಟ್ಟೆ ಕಿಚ್ಚನ್ನೋದು, ಅಥವಾ ಸಹಿಸದೇ ಇರೋದು, ಇದು ಮನಸ್ಸಿನ ಕೆಲಸ. ಯಾವಾಗ ಮನಸ್ಸು ಕೆಟ್ಟದ್ದನ್ನೇ ಯೋಚನೆ ಮಾಡುತ್ತೋ, ಹೊಟ್ಟೆ ಕಿಚ್ಚು ಪಡುತ್ತೋ, ಇದರ ಎಫೆಕ್ಟ್ ಎಲ್ಲಾಗತ್ತೆ? ಹೊಟ್ಟೆನೆಲ್ಲಾಗತ್ತೆ ಹೇಳಿ. ಅದಕ್ಕೆ ಇದಕ್ಕೆ ಹೆಸರು ಕೊಟ್ಟಿರೋದು ಕಿಚ್ಚಿನಿಂದ ಹೊಟ್ಟೆ. ಶೋಕ ಮೋಹ, ಮೋಹದಿಂದ ಶೋಕ. ಅದರ ಹಾಗೆ ಕಿಚ್ಚಿನಿಂದ ಹೊಟ್ಟೆ ಸಫರ್ ಮಾಡುತ್ತೆ. ಹೊಟ್ಟೆ ಸಫರ್ ಏನಾಗುತ್ತೆ ಪ್ರಶ್ನೆ ಕೇಳ್ತಾ ಇದೆ, ಏನಾಗುತ್ತೆ ಹೊಟ್ಟೆ ಸಫರ್? ಗ್ಯಾಸ್ಟ್ರಿಕ್ಕು, ಅಲ್ಸರು, ಗ್ಯಾಸ್ಟ್ರೈಟಿಸು, ಇಂಡೈಜೆಷನ್ನು ಇವೆಲ್ಲ ಆಗುತ್ತೆ. ಆದ್ದರಿಂದ ಈಗ ದುರ್ಯೋಧನಾದಿಗಳಿಗೆ ಈ ರಾಮಾಯಣ ಇತ್ತು, ಹೋಗಲಿ. ಸಂತೋಷವಾಗಿದ್ದರ ಅದನ್ನು ಯೋಚನೆ ಮಾಡಿ. ಚಿಕ್ಕ ವಯಸ್ಸಿಂದಲೇ ಅವರ ಮೇಲೆ ಹೊಟ್ಟೆ ಕಿಚ್ಚು, ಕ್ರೋಧ, ಕೋಪ ಎಲ್ಲ ಇತ್ತು. ಕಾಮ ನೋಡ್ರಿ, ಇದೆ ಅವರಲ್ಲೆಲ್ಲ ಇರುತ್ತೆ, ಒಂದು ಹೈಲೈಟ್ ಆಗ್ತಾ ಇರುತ್ತೆ. ಕಾಮ ಇರಲಿಲ್ವ? ಇತ್ತು. ಕಾಮ ಅಂದರೆ ಏನು?
ಬರೀ ರಾಜ್ಯದ ಮೇಲಾಗಲಿ ಮತ್ತು ಹಣದ ಮೇಲಾಗಲಿ ಮೋಹದ ಮೇಲಾಗಲಿ ಹೆಣ್ಣಿನ ಮೇಲಾಗಲಿ ಕೊನೆಗೆ ದುರ್ಯೋಧನಾದಿಗಳು ಹೆಣ್ಣಿನ ಮೇಲೆ ಎಲ್ಲದರ ಮೇಲೂ ಕಾಮ ಕಾಮ ಇದ್ದ ಕಡೆ ಕ್ರೋಧ. ದುರ್ಯೋಧನ್ಗೆ ಎಷ್ಟು ಕ್ರೋಧ ಇತ್ತು ಇವ್ರ ಅಲ್ಲ ಇವ್ರು 100 ಜನ ಅಂತ ಬಂದ್ರು ಒಂದೇ ರೋಗ ಕ್ರೋಧ ಕಾಮ ಕ್ರೋಧ ಲೋಭ ಜೀಪಣ್ತನ ಯಾರಿಗೂ ಕೊಡಬಾರ್ದು. ಕಾಮ ಕ್ರೋಧ ಲೋಭ ಮೋಹ ಈ ಮೋಹ ಇದ್ದಿದ್ದರಿಂದಲೇ ಅವ್ರಿಗೆ 5 ರಾಜ್ಯನೂ ಕೊಡೋದಿಲ್ಲ ಒಂದು ರಾಜ್ಯನೂ ಕೊಡೋದಿಲ್ಲ ಅಂತಂದಿದ್ದು ಇವೆಲ್ಲ ಜೀಪಣ್ತನದ್ದು. ಮತ್ತು ಅಧರ್ಮದ್ದು ಹೇಗಿದೆ ನೋಡ್ರಿ, ಕಾಮ ಕ್ರೋಧ ಲೋಭ ಮೋಹ. ಮೋಹ ನನಗೆ ಶಕ್ತಿ ಇರೋದು ನಾನೇ ಶಕ್ತಿವಂತ ಅಂತ ಹೇಳಿ ನಾನು ಹೇಳ್ದಂಗೆ ಎಲ್ಲರೂ ಕೇಳಬೇಕು. ಕೃಷ್ಣನೂ ಕೇಳಬೇಕು, ಅವರಪ್ಪನೂ ಕೇಳಬೇಕು, ನಮ್ಮ ತಾತನೂ ಕೇಳಬೇಕು, ನಮ್ಮ ಅಪ್ಪನೂ ಕೇಳಬೇಕು, ಎಲ್ಲರೂ ಕೇಳಬೇಕು, ಗುರುಗಳು ಕೇಳಬೇಕು. ಹೀಗೆ ಇದು ಹೇಗಿದೆ ನೋಡ್ರಿ. ಹೋಗಿ ಅವನು ಖುಷಿಯಾಗಿದ್ದನ್ನ ಪ್ರಶ್ನೆ ಹಾಕ್ಕೊಳ್ರಿ. ತುಂಬ ಇಂಪಾರ್ಟೆಂಟ್ ಇವತ್ತು ನಾನು ಮಾಡ್ತಾ ಇರೋದು, ಚೆನ್ನಾಗಿ ಮೆಲುಕು ಹಾಕಬೇಕು. ಇದು ನಮಗೆ ಚಿತ್ರದ ಥರ ನಮ್ಮ ಕಣ್ಣೆದುರುಗಡೆ ಇರುತ್ತೆ. ರಾಮಾಯಣ ಮಹಾಭಾರತ ಶ್ರುತಿನಲ್ಲಿ ಏನಿದೆಯೋ, ಪುರಾಣಗಳ ಶ್ರುತಿ ಸ್ಮೃತಿ ಭಗವದ್ಗೀತೆಯಲ್ಲಿ ಏನಿದೆಯೋ ಅರ್ಥ ಆಗಲ್ಲ ಅಂತ ಹೇಳಿ ಕಥೆಗಳ ರೂಪದಲ್ಲಿ ನಮ್ಗೆ ಇಟ್ಟಿದ್ದಾರೆ. ಯಾರು ಯಾರು ಇಟ್ಟಿದ್ದು 18 ಪುರಾಣಗಳು 18 ವ್ಯಾಸರು ವ್ಯಾಸ ವೇದ ವ್ಯಾಸ ಹೇಗಿದೆ ನೋಡ್ರಿ. ಅದಕ್ಕೆ ಪುರಾಣಗಳು ಓದಬೇಕು. ಈಗ ಇದು ಆಮೇಲೆ ಹೋಗಲಿ. ಇವರು ನೋಡ್ರಿ ಚಿಕ್ಕ ವಯಸ್ಸಿನಲ್ಲಿ ಸಂತೋಷವಾಗಿರಲಿಲ್ಲ ಇವರು 100 ಜನನೋ. ಹೋಗಲಿ ದೊಡ್ಡವರಾದಮೇಲೆ ಕೊನೆಗೆ ಮೋಸದಿಂದ ಆ ಪಗಡೆ ಆಟ ಆಡಿ ಸೋಲ್ಸಿದ್ರು, ಕಾಡಕ್ಕೆ ಕಳಿಸಿದ್ರು. ಕಳಿಸಿದ ಮೇಲೆ ಇವರು 14 ವರ್ಷ ಇವ್ರು ಇಲ್ಲ ತಾನೇ ಪಾಂಡವರು. ದುರ್ಯೋಧನಾದಿಗಳು ಸುಖವಾಗಿ ಇರಬೇಕಾಗಿತ್ತು ಇಲ್ವೋ, ಇದ್ರ ಇಲ್ವೋ? ಇಲ್ಲ. ಹೇಗೆ? ನಾನು ಪ್ರಶ್ನೆ ಕೇಳಿ. ಅವ್ರಿಗೆ 12 ವರ್ಷ ಆಗಕ್ ಮುಂಚೆನೆ ಅವ್ರನ್ನ ಕಂಡಿಡ್ದು ಬಿಡ್ಬೇಕು ಅಂತೆಲ್ಲ ಬಂದು ಯುದ್ಧ ಮಾಡಿ ಗೋವುಗಳನ್ನೆಲ್ಲ ಹೊಡ್ಕೊಂಡೋಗಿ ಮತ್ತೆ ಅವರೇ ಸಿಕ್ಕಾಕೊಂಡು ಎಲ್ಲ ಕಷ್ಟ ಅವರೇ ಅನ್ಭವಿಸಿದ್ರು. ಮತ್ತೆ ನೀವು 13 ವರ್ಷದ್ದು 12 ವರ್ಷ ಆದ್ಮೇಲೆ ಅಜ್ಞಾತವಾಸದ್ದು ಹೇಳ್ತೀರಾ, ಅದಕ್ಕಿಂತ ಮೊದಲದು ಹೇಳ್ರಿ. ಇವ್ರನ್ನ ಕಾಡಿಗೆ ಕಳಿಸ್ಬಿಡ್ತಾರೆ, ಕಾಡಿಗೆ ಹೋಗ್ಬಿಡ್ತಾರೆ. ಇವರು ಹೋದಾಗ ದುರ್ಯೋಧನ ಕಾಡಿನಲ್ಲಿ ಹೆಂಗಿರ್ತಾರೆ, ನಾನು ನೋಡಿ ಖುಷಿ ಪಡಬೇಕು, ನಾನು ಸಂತೋಷ ಪಡಬೇಕು, ಇದು ತಪ್ಪು ಕೆಲಸ ಮಾಡೋದು. ಆಮೇಲೆ ಅವರು ಅನುಭವಿಸೋದನ್ನು ನೋಡಿ ಖುಷಿ ಪಡೋದು, ಅದನ್ನು ನಾನು ನೋಡಬೇಕು ಅಂತ ಹೋಗ್ತಾನೆ. ಕೊನೆಗೆ ಇವನು ಕೈ ಸುಟ್ಕೊಂಡು ಬರ್ತಾನೆ. ಎಲ್ಲಿ ಯಾರಿಗಾದ್ರೂ ಗೊತ್ತಿರುತ್ತೆ, ನಾನೆಲ್ಲ ಬರೀ ಪುರಾಣದಿನಿ ಗೊತ್ತಿರೋದು. ಗಂಧರ್ವರನ್ನ ಯಾರೋ ರೇಕ್ಷಿ ಅಲ್ಲೇ ಅವರು ಕಟ್ಟಾಕಿರ್ತಾರೆ. ಆಮೇಲೆ ಧರ್ಮರಾಯ ಹೋಗಿ ಬಿಡಿಸು ಅಂತ ಹೇಳ್ತಾನೆ ಅರ್ಜುನನ್ಗೆ. ಅದ ಸರ್ ಕರೆಕ್ಟ್ ಹೇಗಿದೆ ನೋಡ್ರಿ. ಕೊನೆಗೆ ಇವರು ದುರ್ವಾಸ ಮಹರ್ಷಿಗಳು ಬಂದ್ರೆ ಅವ್ರಿಗೆ ಇವನ್ನೆಲ್ಲ ಚೆನ್ನಾಗಿ ನೋಡ್ಬಿಟ್ಟು ಸ್ವಾಮಿ ಪಾಂಡವರ ಹತ್ರ ಹೋಗಿ ನಿಮಗೆ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಹೇಳಿ ಕಳಿಸ್ಬಿಡ್ತಾನೆ ಅವ್ರಿಗೆ. ನೋಡೋಣ ಅವ್ರು ಹೆಂಗೆ ಊಟ ಹಾಕ್ತಾರೋ ಹಾಕ್ಲಿ ಅಂತ. ಕೊನೆಗೆ ಏನಾಯ್ತು, ಇವ್ರಿಗೆ ಏನು ಮಾಡಿದ್ರು ಅವ್ರಿಗೆ ಒಳ್ಳೇದಾಗ ಶುರುವಾಯಿತು. ಅಕ್ಷಯ ಪಾತ್ರೆ ಸಿಗೋದಕ್ಕೆ ಕಾರಣ ಆಯಿತು, ಇಲ್ಲದಿದ್ರೆ ಅವ್ರ ಅಕ್ಷಯ ಪಾತ್ರೆ ಸಿಗ್ತಾ ಇರಲಿಲ್ಲ. ಹೇಗಿದೆ? ಆಮೇಲೆ ಇವರಿಗೆ ಸಿಕ್ಕಾಕೊಂತಾರೆ ಇವರು, ಯಾವುದೋ ಹೆಣ್ಣು ಮಕ್ಕಳನ್ನ ಕೆತ್ಕಕ್ಕೆ ಹೋಗ್ತಾರೆ ಇವರು ಅಪ್ಸರಿಗಳನ್ನ ಅವ್ರನ್ನ ಇವ್ರನ್ನ ದುರ್ಯೋಧನ. ಹೋಗಿದ್ದೆ ಅವ್ರಿಗೆ ಅವಮಾನ ಮಾಡಬೇಕು, ಅವ್ರು ಹೆಂಗಿರ್ತಾರೆ ನಾನು ಹೋಗಿ ನೋಡಬೇಕು ಅಂತ ಹೋಗಿದ್ದೆ. ಇವನು ಅವ್ರ ಕೈನಲ್ಲಿ ಸಿಕ್ಕಾಕೊಂಡು ಅವ್ರು ಕೊಂದಾಕಕ್ಕೆ ರೆಡಿ ಇರ್ತಾರೆ. ಕೊನೆಗೆ ಧರ್ಮರಾಯ ಅರ್ಜುನನ ಕರೆದು ಅರ್ಜುನ ಹೋಗಪ್ಪ ಬಿಡಿಸೋಗು ಅಂತಾನೆ. ಅರ್ಜುನ ಹೇಳ್ತಾನೆ, ಯಾಕೆ ನಿನಗೇನು ತಲೆಗೆಲಿ ತಿರುಗ್ತಾ ಇದೆಯಾ, ಇಷ್ಟೆಲ್ಲ ಅವನು ಮಾಡಿರೋ ತಪ್ಪುಗಳಿಗೆ ನಮ್ಮ ದ್ರೌಪದಿಗೆ ಅವನು ವಸ್ತ್ರ ಅಪಹರಣ ಎಲ್ಲ ಮಾಡಿದ್ದ, ನನಗೆ ಅವಾಗ ನೀನು ಸುಮ್ಮನೆ ಇದ್ದಿದ್ರೆ ನಾನು ಅವನ ಅಲ್ಲೇ ಹೊಡೆದಾಕ್ಬಿಡ್ತಾ ಇದ್ದೆ ಅಂತ. ಅವನು ಭೀಮ ಅವನು ನಾನೊಂದು ಕೈ ನೋಡ್ಕೊಂಡ್ಬಿಡ್ತಾ ಇದ್ದೆ ಅಂತ ಅವನು ದ್ರೌಪದಿನೂ ಎಲ್ಲ ಮಾತಾಡ್ತಾರೆ. ಇದು ಸ್ವಾಮಿ, ಅದಕ್ಕೆ ಧರ್ಮನ ತುಂಬ ಕಷ್ಟ ಇರುತ್ತೆ. ಅದಕ್ಕೂ ಆದರೂ ಆ ಧರ್ಮರಾಯ ಧರ್ಮ ಅಲ್ಲಪ್ಪ, ನಾವು ನೋಡ್ತಾ ಇದ್ರು ಈಗ ಇವನೇನೋ ನಮಗೆ ಹೊಡ ಹುಟ್ಟಿದವನು, ರಕ್ತ ಹಂಚ್ಕೊಂಡು ಹುಟ್ಟಿದವನು, ಕಸಿನ್ಸ್ ಆಗಿರ್ಬೋದು, ಬೇರೆಯವರು ದುಃಖದಲ್ಲಿದ್ದರು ನಾವು ಸಹಾಯ ಮಾಡಬೇಕೋ ಇಲ್ವೋ, ನಮ್ಮ ಧರ್ಮ ತಾನೇ. ಅದಕ್ಕೆ ಅವ್ರ ಕಡೆ ಧರ್ಮರಾಯ ಇದ್ದಿದ್ದರಿಂದ ಇವರು ಅಧರ್ಮದ ಕಡೆ ಮನಸ್ಸು ಬಂದರೂ ಬಿಡಲಿಲ್ಲ. ಹಾಗೆ ಆಮೇಲೆ ಕಳಿಸ್ತಾನೆ ಅರ್ಜುನ ಹೋಗಿ ಅವನ ಬಿಡಿಸ್ಬರ್ತಾನೆ. ಕೊನೆಗೆ ಅವನು ಕಳಿಸ್ತಾರೆ, ಕೊನೆಗೆ
ಅಲ್ಲಿ ಅರ್ಜುನ ಹೋಗಿ ಅವ್ರನ್ನ ಹೇಳಿದ ಮೇಲೆ ನೀವು ಹೇಳ್ತಾ ಇದ್ದೀರಿ ಅಂತ ನಾವು ಬಿಡ್ತಾ ಇದ್ದೀವಿ ಅಂದ್ರೆ ಕೊಂದಾಗ ಬಿಡ್ತಾ ಇದ್ದೀವಿ ಅಂತ ದೇವತೆಗಳು ಹೇಳ್ತಾರೆ. ಏನಾದರೂ ಅಲ್ಲಿ ಇವನು ಆವಾಗಲೂ ಸುಖವಾಗಿದ್ದನ್ನ, ಇನ್ನೂ ಹೊಟ್ಟೆಗೆ ಜಾಸ್ತಿ ಆಯಿತು ಅವನಿಗೆ. ಹೋಗಲಿ, 12 ವರ್ಷಗಳ ಕಾಲ ಹೋದ ಮೇಲೆ ಇವಂದೆ ತಾನೇ ರಾಜ್ಯ, ಆನಂದವಾಗಿರಬೇಕಾಗಿತ್ತು. ಇದನ್ನ ಪ್ರಶ್ನೆ ಹಾಕಲಿ, ಇರಲಿಲ್ಲ. ಯಾವಾಗ ಎಲ್ಲಿದ್ದಾರೆ ಇವನ್ನ? ಆ ಕೊನೆ ವರ್ಷದಲ್ಲಂತೂ ಅವನು ನಿದ್ದೆನೇ ಬರ್ತಾ ಇರಲಿಲ್ಲ. ಹೇಗಿದೆ ಹೇಗಿದೆ ಕೊನೆ, ಇವನು ಇಲ್ಲಿದ್ದರೆ ನಮ್ಮನ್ನು ಬಿಡಿಸಲ್ಲ ಅಂತ ಹೇಳಿ ಅವರು ಎಲ್ಲ ಬೇರೆ ಕಡೆ ಹೋಗ್ಬಿಡ್ತಾರೆ. ಇರಲಿ, ನಮಗಿದೆಲ್ಲ ಇಂಪಾರ್ಟೆಂಟ್. ನಾನು ಏನು ಹೈಲೈಟ್ ಮಾಡ್ತಾ ಇದ್ದೀನಿ ಅಂದರೆ, ಧರ್ಮ ಅಧರ್ಮ, ಅಧರ್ಮದಿಂದ ನಡ್ಕೊಂಡವ್ರ ಕತೆ ಏನಾಯಿತು. ಈಗ ಧರ್ಮದಿಂದ ನಡೆದವರು ಬರೀ ಧರ್ಮರಾಯ ಒಬ್ಬನೇನಾ? ಎಲ್ಲ ಪುರಾಣಗಳಲ್ಲೂ ಹೈಲೈಟ್ ಮಾಡ್ತಾರೆ ಇಲ್ಲಿ ಧರ್ಮ, ಇಲ್ಲಿ ಸತ್ಯ ಹರಿಶ್ಚಂದ್ರ. ಯಾವುದು ಫೇಮಸ್ ಅದ ಪ್ರಶ್ನೆ ಯಾರಾದರೂ? ಸತ್ಯ ಪ್ರಾಣ ಹೋಗ್ಲಿ, ಹೆಂಡ್ತೀನಿ ಮಾರ್ಕೊಳ್ಳಿ, ರಾಜ್ಯ ಹೋಗ್ಲಿ, ಸತ್ಯವನ್ನ ಬಿಡ್ಲಿಲ್ಲ ಬಾ. ಅದು ಏನು ಸ್ವಾಮಿ ಅಷ್ಟು ಬೆಲೆ ಇದೆ ಅದಕ್ಕೆ? ಸತ್ಯ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವ ಆಡದಿದ್ದರೆ ಮೆಚ್ಚನ ಪರಮಾತ್ಮನು. ಹಸುಗಳಿಗೆ ಹೇಳ್ತಾರಲ್ಲ ಸ್ವಾಮಿ ಇದು, ನಮ್ಗೆ ಹಸುಗಳು ಬೋಧನೆ ಮಾಡೋದು ನಾವೆಲ್ಲಿದ್ದೀವಿ. ಇದನ್ನೇನು ಬರೀ ನಮ್ಮ ಹಿಂದೂ ಧರ್ಮದವ್ರು ಮಾತ್ರ ಹೇಳ್ತಾರಾ? ಬೇರೆ ಧರ್ಮದಲ್ಲಿ ಇಲ್ವ ಇದು? ಸಜನರೇ ಜೂಟು ಮತ್ತು ಬೋಲೋ, ಸುಳ್ಳು ಹೇಳಬೇಡ. ಕ್ಯೋ ಖುದಾ ಕೆ ಪಾಸು ಜಾನ ಹೈ, ಎಷ್ಟು ಚೆನ್ನಾಗಿದೆ. ಈಗೇನೋ ಸುಳ್ಳು ಹೇಳ್ಬಿಡ್ತೀಯ, ಅಲ್ಲ ಹತ್ರ ಹೋದರೆ ಕೇಳ್ತಾನೆ ಏನೋ ಸುಳ್ಳು ಹೇಳಿದ್ಯಾ ಅಂತ. ಏನು ಹೇಳ್ತೀಯ, ಹೇಗಿದೆ ನೋಡ್ರಿ. ಅದಕ್ಕೋಸ್ಕರ ಸತ್ಯ ಹರಿಶ್ಚಂದ್ರ ಮತ್ತು ಶ್ರೀರಾಮಚಂದ್ರ ಕಾಡ್ಗೆ ಹೋಗ್ತಾನಲ್ಲ, ತಮ್ಮ ಬಂದಿದ್ದೆ ಯಾರು ಭರತ ಅಣ್ಣನ ಕರ್ಕೊಂಬರಕ್ಕೆ ಹೋಗ್ತಾನಲ್ಲ, ಇವನು ಭಕ್ತಿಯ ಪರಕಾಷ್ಠೆ, ರಾಮ ಧರ್ಮದ ಪರಕಾಷ್ಠೆ. ನನಗೆ ಈ ಪಾಠ ಮಾಡುತ್ತೆ ಅನ್ಕೊತೀನಿ ಶ್ರೀಧರ್ ಅವರೇ, ಈ ಪಾಠ ಮಾಡಿರ್ಬೇಕು ನಾನು ನಿಮಗೆ, ಅಲ್ಲ ನಿಮ್ಮದು ಸರಿ, ಶ್ರೀಧರ್ ಅವ್ರಿಗೆ ಮಾಡಿರ್ಬೇಕು ಅನ್ಕೊತೀನಿ. ಮಾಡಿದ್ದಿಲ್ಲ, ಇವೆಲ್ಲ ಚೆನ್ನಾಗಿ ಮೆಲ್ಕ್ ಹಾಕ್ಬೇಕು, ಮೆಲ್ಕ್ ಹಾಕ್ಬೇಕು ನಾವು. ಈಗ ಧರ್ಮ ಅವನು ಹೇಳ್ತಾನೆ, ಧರ್ಮವನ್ನು ನಾವು ಬಿಡಬಾರ್ದು. ಧರ್ಮ ವ್ಯಾಪಾರ ಅಲ್ಲ. ಅಪ್ಪ ಮಾತು ಕೊಟ್ಟಿದ್ದು, ತಾಯಿ ಕೇಳಿದ್ದು, ಆ ರಾಮನಿಗೋದಕ್ಕೂ ಸಂಬಂಧನೇ ಇಲ್ಲ. ಹೇಗೆ 14 ವರ್ಷ ಕಾಡ್ಕೋಬೇಕಾಯ್ತು? ಇದು ಸ್ವಾಮಿ ನ್ಯಾಯ ಧರ್ಮ ನೀತಿ ಅಂದರೆ ಇದರ ದುಃಖಗಳು ಬರುತ್ತೆ. ಅದಕ್ಕೆ ಇದು ಪುಕ್ಕಲರಿಗೆ ಆಗೋದಿಲ್ಲ. ಮತ್ತು ಹೆಂಗಿರ್ಬೇಕವನು? ಧರ್ಮಿಷ್ಠನು, ಧೈರ್ಯವಂತನೂ ಆಗಿರಬೇಕು, ಧೀರನಾಗಿರಬೇಕು, ಹೀಗಿರಬೇಕು. ಯಾಕೆ ಮೋಕ್ಷ ಅನ್ನೋದು ಅಷ್ಟು ಸುಲಭ ಅಲ್ಲ. ಈ ಕೆಲವರೆಲ್ಲ ಇಲ್ಲಿ ಅಮೇರಿಕಾದವರು ಈ ಕಡೆ ಮರದಿಂದ ಆ ಕಡೆ ಮರಕ್ಕೆ ದಾರ ಕಟ್ಟ, ಅಥವಾ ಆ ಕಡೆ ಬೆಟ್ಟದಿಂದ ಈ ಕಡೆ ದಾರ ಕಟ್ಕೊಂಡು ನಡ್ಕೊಂಡು ಹೋಗ್ತಾರೆ ದಾರದ ಮೇಲೆ. ಕೆಳಗೆ ಬಿದ್ದರೆ ಹೋದಂಗೆ ಮೂಳೆ ಎಲ್ಲ ಸ್ಕಿನ್ ಸಿಗೋದಿಲ್ಲ, ಅಷ್ಟು ಮೇಲಿಂದ ನಡ್ಕೊಂಡು ಹೋಗ್ತಾರೆ. ಎಷ್ಟು ಧೈರ್ಯ ಬೇಕು? ಈಗ ಅದಕ್ಕಿಂತ ಹೆಚ್ಚಿನ ಧೈರ್ಯ ಇದಕ್ಕೆ ಬೇಕು. ಹೇಗಿದೆ ಹೇಗಿದೆ? ಅದಕ್ಕೋಸ್ಕರನೇ ಕಷ್ಟಿದ್ದೀರ, ಯಾವನೋ ಒಬ್ಬ ಮುಕ್ತನಾಡೋದು ಅವನಿಗೆ ಎಷ್ಟು ಧೈರ್ಯ ಇರಬೇಕು? ಹೇಗಿದೆ ನೋಡ್ರಿ, ಹಿಂಗೆ ನಾವು ಅರ್ಥ ಮಾಡ್ಕೋಬೇಕು, ಚೆನ್ನಾಗಿ ಮೆಲ್ಕ ಹಾಕ್ಬೇಕು. ಸುಮ್ಮನೆ ಕೇಳೋದಲ್ಲ, ರಾಮಾಯಣ ಮಹಾಭಾರತ ನಾವು ಕೇಳ್ತೀವಿ. ಅಲೆಕ್ಸಾಂಡರು ಪ್ರಪಂಚವನ್ನು ಗೆಲ್ಲಬೇಕು ಅಂತ ಬಂದ, ಎಂಥ ವೀರ ಶೂರ ಧೀರ ಸಂಶಯ ಇಲ್ಲ, ಆ ಧೈರ್ಯ ಕೆಚ್ಚು ಒಬ್ಬ ಪ್ರಪಂಚ ಗೆತ್ತ ಬಂದ, ಅವನು ಏನು ಹೇಳ್ತಾನೋ ಅದನ್ನು ಮಾಡ್ತಾ ತೋರಿಸ್ತ. ಕೊನೆಗೆ ಋಷಿ ಹತ್ರ ಬಂದಾಗ ಋಷಿ ಹೇಳ್ತಾನೆ, ಯಾರೋ ಒಬ್ಬ ಭಿಕ್ಷುಕ ಮೈ ಮೇಲೆ ಬಟ್ಟೆ ಇಲ್ಲ, ಅವನು ದಿಗಂಬರ, ಅವನು ಒಂದು ಪ್ರಶ್ನೆ ಕೇಳ್ತಾನೆ. ಏನದು? ಪ್ರಪಂಚನೇ ನೀನ್ ಗೆದ್ದಿರ್ಬೋದು, ನಿನ್ನ ನೀನ್ ಗೆಲ್ಲಕ್ಕಾಗಲ್ಲ, ನನ್ನ ಸಾಯಿಸ್ಬೋದು ನೀನು, ಆದ್ರೆ ನನ್ನ ಒಳಗಡೆ ಇರೋ ಆತ್ಮ ಸ್ವರೂಪನ ಏನು ಮಾಡಕ್ಕಾಗಲ್ಲ ಅಂತ ಹೇಳ್ತಾನೆ. ಈಗ ಅದೆಲ್ಲ ಇಂಪಾರ್ಟೆಂಟ್, ಪ್ರಪಂಚ ಗೆಲ್ಬೋದು ದಡ್ಡ, ಅದು ಎಷ್ಟು ಧೈರ್ಯ ಬೇಕು? ಈಗ ಅದಕ್ಕಿಂತ ಹೆಚ್ಚಿನ ಧೈರ್ಯ ನಿನ್ನನ್ನು ನೀನು ಗೆದ್ದಿದ್ದೀಯೇನೋ ದಡ್ಡ ಅಂತ ಈಗ ಚೆನ್ನಾಗಿ ಯೋಚನೆ ಮಾಡಬೇಕು.
ಇದು ನಾನು ನನ್ನದು ಹೇಗಿದೆ ನೋಡಿ ಸ್ವಾಮಿ. ಈಗ ಯಾರು ಧೀರವಂತರು, ಮುಕ್ತನಾಗವನು ಅಥವಾ ನಾನು ಬಿಡೋದಿಕ್ಕೆ ಹೋಗ್ತಾ ಇರೋವನು ಧೀರನೋ ಇವನು ಧೀರನೋ ಹಾಗೆ ತಗೋಬೇಕು. ಅದಕ್ಕೋಸ್ಕರನೇ ಇವ ಧರ್ಮವನ್ನು ಪಾಲನೆ ಮಾಡಬೇಕಾದ್ರೆ ಧೈರ್ಯ ಇರಬೇಕು. ಪುಕ್ಕಳಿಗೆ ಆಗೋದಿಲ್ಲ, ತಮೋ ಗುಣದವರು ರಜೋ ಗುಣದವ್ರಿಗೆ ಆಗದೇ ಇಲ್ಲ. ಅವನು ಸತ್ವಗುಣದಲ್ಲಿರಬೇಕು, ಧರ್ಮವನ್ನು ಕ್ಲೀನಾಗಿ ಮಾಡಬೇಕು ಅಂದರೆ ಅವನು ಇನ್ನು ಸತ್ವಗುಣವನ್ನು ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಅವನು ಗುಣ ತೀತ್ನಾಗ್ಬಿಡ್ತಾನೆ. ಅದಕ್ಕೋಸ್ಕರನೇ ಈ ಗುಣಗಳನ್ನ ನಾವು ಅದಕ್ಕೋಸ್ಕರನೇ ಇಲ್ಲಿ ಈಗ ನೋಡ್ರಿ, ಧರ್ಮರಾಯ ಹೇಗೆ ನಡ್ಕೊಂಡ್ರು, ದುರ್ಯೋಧನ ಹೇಗೆ ನಡ್ಕೊಂಡ್ರು, ಆಮೇಲೆ ಹರಿಶ್ಚಂದ್ರ ಹೇಗೆ ನಡ್ಕೊಂಡ, ಅವನ ಹೆಂಡತಿ ಹೇಗೆ ನಡ್ಕೊಂಡ್ರು, ಅವನ ಕಷ್ಟ ಬಂದಾಗ ಹೇಗೆ ನಡ್ಕೊಂಡ, ಎಲ್ಲನೂ ಮೆಲುಕಾಗ್ತಾ ಇರಬೇಕು. ಆದ್ದರಿಂದ ನಮ್ಗೇನು ಗೊತ್ತಾಗುತ್ತೆ ಇದ್ರ ಸಾರಾಂಶ, ಧರ್ಮವೇ ಜಯವೆಂಬ ದಿವ್ಯ ಮಂತ್ರ. ಕೊನೆಗೆ ಧರ್ಮಕ್ಕೆ ಜಯ. ನಿಮ್ಗೆ ಅದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಆ ಜಯ ಕಟ್ಕೊಂಡು ಏನಾಗಬೇಕು, ಈಗ ರಾಜ್ಯ ಬರುತ್ತೆ, ಕೊನೆಗೆ ಅದು ಬಿಟ್ಟು ಹೋಗಬೇಕು. ಅಶಾಶ್ವತ, ಇಲ್ಲಿ ಅಲ್ಲಿ ಎರಡೂ ಕೂಡ ನಶ್ವರ, ತಾತ್ಕಾಲಿಕ. ಹಾಗಾದರೆ ಪರ್ಮನೆಂಟ್ ಯಾವ ಸ್ವಾಮಿ? ಇದನ್ನು ಕರ್ಮಯೋಗ ರೂಪದಲ್ಲಿ ಮಾಡಬೇಕು. ಆಗ ಜ್ಞಾನನಿಷ್ಠೆ ಬಂದು ನೀನು ಮುಕ್ತನೇ ಆಗ್ಬಿಡ್ತೀಯ, ಹುಟ್ಟು ಸಾವುಗಳನ್ನೇ ತಪ್ಪಿಸ್ಕೊಂಡ್ಬಿಡ್ತೀಯ. ಎಷ್ಟು ಚೆನ್ನಾಗಿದೆ ಇದು. ಅಲ್ಲಿಗೆ ನಿಮಗೆ ಇಷ್ಟು ಅರ್ಥ ಆಯಿತು ಅನಿಸುತ್ತೆ. ಹೀಗೆ ಪುರಾಣಗಳನ್ನು ನಾವು ಒಂದೊಂದು ನೋಡ್ಕೊತ ಹೋದರೆ ನಮಗೆ ಕಲ್ತ್ಕೊಳ್ಳೋ ಪಾಠ ಬೇಕಾದಷ್ಟು ಇರುತ್ತೆ. ಅಲ್ಲಿಗೆ ಇಷ್ಟು ಸಾಕು, ಎಲ್ಲಿಂದ ಎಲ್ಲಿಗೋ ಹೋಯಿತು. ಬಟ್ ಇದನ್ನು ಎಷ್ಟು ಸರಿ ಕೇಳಿದ್ರು ತಪ್ಪಿಲ್ಲ ಅಂತ ನನಗೆ ಅನ್ನಿಸ್ತು. ಐ ಥಿಂಕ್ ಎಲ್ರಿಗೂ ಅರ್ಥ ಆಗಿರಬೇಕು ಅನ್ಕೋತೇನೆ. ಇಲ್ಲಿ ಗ್ರೆಡೇಷನ್ಸ್ ಹೇಳ್ತಾರೆ. ಮೊದಲು ಸಹಜವಾದ ವ್ಯವಹಾರ ಮಾಡಬೇಕು, ಎರಡನೇದು ತುಂಬ ಕಷ್ಟ ಇದು, ಕಾಯ ವಾಚ ಮನಸ ಅದೇನಂತಾರೆ ರುಜುಭಾವದಿಂದ ವರ್ತಿಸುತ್ತಾ. ರುಜುಭಾವ ಅಂದರೆ ಏನು? ಕಾಯ ವಾಚ ಮನಸ ಒಂದೇ ಲೈನ್, ಒಂದೇ ಎಲಿಯನ್ಸ್ ಇರಬೇಕು, ಅದಕ್ಕೆ ಬ್ಯಾಲೆನ್ಸ್ ಆಗಿರಬೇಕು. ಅದು ಏನು ಯೋಚನೆ ಮಾಡ್ತೇನೋ ಅದನ್ನು ಮಾತಾಡಬೇಕು, ಏನು ಮಾತಾಡ್ತೇನೋ ಅದನ್ನು ನಡ್ಕೋಬೇಕು. ಸತ್ಯ ಅರಿಷ್ಟ ಆಗಿರಬೇಕು. ಎಷ್ಟು ಕಷ್ಟ ಅದು. ಇದು ಈ ಇದು ಸ್ಟೆಪ್ಸ್ ಹೇಳ್ತಾ ಇದ್ದಾರೆ, ಇದನ್ನು ಮಾಡಬೇಕು. ಇಲ್ಲ ಯಥಾಶಕ್ತಿಯಾಗಿ ನಮ್ಮ ನಮ್ಮ ಕರ್ಮಗಳನ್ನು ನೆರವೇರಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಏನದು ಹೇಳಿದ್ನಲ್ಲ, ಕಾಮ್ಯ ಕರ್ಮಗಳು ನೀ ಅವನ್ನು ಮಾಡೋದಕ್ಕಾದರೂ ಪ್ರಯತ್ನ. ಕಾಮ್ಯಕರ್ಮನೂ ತಪ್ಪಿಲ್ಲ, ಕಾಮ್ಯಕರ್ಮ ತಪ್ಪಿಲ್ಲ. ಈಗ ನಮ್ಮ ಶಾಸ್ತ್ರದಲ್ಲಿ ಕಾಮ್ಯಕರ್ಮವನ್ನೂ ಕೂಡ ಹೇಳ್ತಾರೆ. ಎಲ್ಲಿ ನಮ್ಗೆ ಅರ್ಥ ಆಗೋವಂಗೆ ಅದಕ್ಕೆ ಏನಾದರೂ ಯಾರಾದರೂ ಸಜೆಷನ್ಸ್ ಕೊಡ್ತೀರಾ? ಈಗ ಕಾಮ್ಯಕರ್ಮ ತಪ್ಪಿಲ್ಲ, ಆದರೆ ಅದಕ್ಕಿಂತ ಮುಂದಿನದೊಂದಿದೆ. ನೀನು ಆದರೆ ಅದು ಮಾಡೋ, ಅದು ಆಗದೆ ಇದ್ದರೆ ಅಟ್ಲೀಸ್ಟ್ ಕಾಮ್ಯಕರ್ಮಕ್ಕಾದರೂ ಬಾ. ಈ ಕಾಮ್ಯಕರ್ಮವನ್ನು ಯಾಕೆ ಹೇಳಿದ್ರು ನನ್ನ ಪ್ರಶ್ನೆ. ಯಾರಾದರೂ ಬೇಗ ಬೇಗ. ಆಸೆ ಇರುತ್ತಲ್ಲ ಸರ್, ಅದಕ್ಕೋಸ್ಕರ. ಸರಿ, ಅದಕ್ಕೋಸ್ಕರ ಏನು ಮಾಡಬೇಕು? ಕಾಮ್ಯಕರ್ಮ ಮಾಡಿ ಅದನ್ನ ಪಡೆಯೋದು, ನಮ್ಗೇನು ಆಸೆ ಇರುತ್ತೋ ಅದನ್ನ ಪಡ್ಕೊಳ್ಳೋದು. ಸರಿ, ಅಕಸ್ಮಾತ್ ನಿಮ್ಗೆ ಶಾಸ್ತ್ರ ತೋರಿಸ್ಕೊಡ್ಲಿಲ್ಲ ಅಂತ ಇಟ್ಕೊಳ್ರಿ. ನಾವು ಇಷ್ಟ ಬಂದಂಗೆ ಅದಕ್ಕೋಸ್ಕರ ಒಂದು ಪ್ರಾಪರ್ ಚಾನಲ್ಲು ಕಾಮ್ಯಕರ್ಮ. ಸ್ವೇಚ್ಛಾ ಪ್ರವೃತ್ತಿಗೆ ಹಿಡಿದು ಬಿಡ್ತೀವಿ, ಅದನ್ನ ತಪ್ಪಿಸೋದಕ್ಕೋಸ್ಕರ ಈಗ ಆಸೆ ಇದೆ. ಈಗ ಎಷ್ಟೇ ಅವನು 12 ವರ್ಷ ಗುರುಕುಲದಲ್ಲಿ ಓದಿರಲಿ, ಹೊರಗಡೆ ಬಂದಿದ ತಕ್ಷಣ ಅವನು ಬ್ರಹ್ಮಚರ್ಯ, ಸತ್ಯ, ಹಿಂಸೆ, ಯಮ ನಿಯಮಗಳೆಲ್ಲ ಪಾಲ ಮಾಡಿರ್ತಾನೆ. ಅಷ್ಟೆಲ್ಲ ಮಾಡಿದ್ರು ಶಾಸ್ತ್ರಗಳನ್ನ ಅಧ್ಯಯನ ಮಾಡಿರ್ತಾನೆ, ಭೇದ ಭೇದಾಂಗಗಳನ್ನ ಅಧ್ಯಯನ ಮಾಡಿರ್ತಾನೆ, ಗುರುಸೇವೆ ಮಾಡಿರ್ತಾನೆ, ಎಲ್ಲ ಮಾಡಿರ್ತಾನೆ. ಬಟ್ ಅವನಿಗೂ ಕೂಡ ಆ 12 ವರ್ಷಗಳ ಕಾಲ ಗುರುಕುಲದಲ್ಲಿ ಅಂದರೆ 24ನೇ ವರ್ಷಕ್ಕೆ ವಾಪಸ್ ಬಂದಾಗ ನಾನು ಎಲ್ಲರಾಗೆ ಮದುವೆ ಮಾಡ್ಕೋಬೇಕು, ಆ ಮದುವೆ ಸುಖ ಅನುಭವಿಸ್ಬೇಕು, ಮಕ್ಕಳನ್ನ ಹೆತ್ತಬೇಕು, ವ್ಯಾಪಾರ ಮಾಡಬೇಕು ಅಥವಾ ಹಣ ಸಂಪಾದನೆ ಮಾಡಬೇಕು, ಈ ಸಂಸಾರದ ಜೀವನದ ಸುಖವನ್ನು ಅನುಭವಿಸ್ಬೇಕು. ತಪ್ಪಾಯಿದು ಪ್ರಶ್ನೆ ಇಲ್ಲ ಅಲ್ಲ. ಅದಕ್ಕೋಸ್ಕರ ಶಾಸ್ತ್ರ ಏನು ಮಾಡುತ್ತೆ, ಅಪ್ಪ ಒಂದು ಕೆಲಸ ಮಾಡು, ಹಾಗಿದ್ದಾಗ ಹೇಗೆ ಕರ್ಮಯೋಗದಲ್ಲಿ ಈಶ್ವರಾರ್ಪಣ ಬುದ್ಧಿ ಅನ್ನೋದು ಸೇರಿಸಿದ್ರೋ ಹಾಗೆ ಕಾಮ್ಯಕರ್ಮದಲ್ಲಿ ಅಪ್ಪ ನೀನೇ ಮಾಡೋಕ್ಕೆ ಹೋಗ್ತೀನಿ ಅಂದರೆ ಮತ್ತೆ ವೀರಪ್ಪ ಗೀರಪ್ಪ ಆಗ್ಬಿಡ್ತೀಯ? ಬೇಡ, ಪರಮಾತ್ಮನ ಕೇಳ್ಕೊ ಕೊಡ್ತಾನು. ಅದನ್ನೇ ಕಲ್ಪನಾ ಅವರು ಹೇಳಿದರು. ಹೇಗಿದೆ, ಎಷ್ಟು ಚೆನ್ನಾಗಿದೆ ಅಲ್ಲಿ ಪರಮಾತ್ಮನ ಸೇರಿಸಿದ್ರು. ಹೇಗಿದೆ
ನೀವು ಧರ್ಮದಿಂದ ನಡ್ಕೊಳ್ರಿ, ಮುಂದಕ್ಕೇನೋ ಪರಮಾತ್ಮ ಸಿಗ್ತಾನೆ, ಸ್ಟೆಪ್ ನೆಕ್ಸ್ಟ್ ಸ್ಟೆಪ್ ಹೋಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಮ್ಮಲ್ಲಿ ಕಾಮ್ಯಕರ್ಮಗಳನ್ನು ಹೇಳಿದರು ಅನ್ನೋದು. ಆ ಕಾಮ್ಯಕರ್ಮದಲ್ಲಿ ಮೂರು ಥರ, ಒಂದು ಶ್ರುತಿ ಸ್ಮೃತಿ ಪುರಾಣಗಳಲ್ಲಿ ಹೇಳಿರೋದು, ಡೈಲ್ಯೂಟ್ ಮಾಡ್ತಾ ಬರೋದು, ನಮ್ಗೆ ಯಾ ಈಗಿನ ಕಾಲಕ್ಕೆ ಪುರಾಣಗಳದೇ ಸಾಕು ಅಂತ ಹೇಳೋದು. ಇಷ್ಟ ಆಯ್ತಾ? ಈಗ ಇನ್ನೇನಾಯ್ತು ಅಲ್ಲಿಗೆ ಕಾಮ್ಯ ಕರ್ಮಗಳು. ಹಾಂ, ನಿಮ್ಗೆ ಇನ್ನೂ ಒಂದು, ಈಗ ಫಾರ್ ಎಕ್ಸಾಂಪಲ್ 12 ವರ್ಷ ಗುರುಕುಲದಲ್ಲಿ ಓದ್ಬಿಡ್ತಾನೆ, ಅವನಿಗೆ ಆಸೆ ಇರುತ್ತೆ. ಈಗ ಅವನು ಹಳಗು ನಿನಗೆ ಮೋಕ್ಷ ಆಗಲ್ಲ ಅಂತ ಬೈತ ಶಾಸ್ತ್ರ, ಅವ್ರಿಗೆ ಆಸೆ ಇದೆ ಮನಸ್ಸಿನಲ್ಲಿ, ಅದು ಹಿಂದಿನ ಜನ್ಮ ಸಂಸ್ಕಾರ. ಮತ್ತು ಅವನಿಗೇನು ಮಾಡುತ್ತೆ, ಅವನಿಗೊಂದು ಚಾನಲ್ ಹಾಕ್ಕೊಡುತ್ತೆ. ಏನದು ಚಾನಲ್? ಮದುವೆ ಆಗಿ ನಿನ್ನ ಆಸೆಯನ್ನೇ ಈಡೇರಿಸ್ಕೊಬೋದು ಅಂತ ಸಂಸಾರ. ಸಂಸಾರ ಅಲ್ಲಿಗೇನಾಯ್ತು? ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ, ಮೋಕ್ಷ. ಹೇಗಿದೆ ನೋಡ್ರಿ, ಸ್ಟೆಪ್ ಬೈ ಸ್ಟೆಪ್ ಹೇಗಿದೆ. ಈಗ 12 ವರ್ಷಗಳ ಕಾಲ ಗುರುಕುಲದಲ್ಲೇ ಓದಿದ ತಕ್ಷಣ ನಚಿಕೇತನ ಥರ ವೈರಾಗ್ಯ ಬಂದ್ಬಿಡುತ್ತೆ, ಅವನು ಸಂಸಾರ ಬೇಡ ಅಂತ. ನಾವು ರಮಣ ಮಹರ್ಷಿಗಳು ರಾಮಕೃಷ್ಣ ಪರಮಹಂಸರು ಮದುವೆ ಮಾಡ್ಕೊಂಡ್ರ ಮಾಡ್ಕೊಂಡ್ಲಿಲ್ಲ, ಮಾಡಿಕೊಂಡ್ರು ಬಟ್ ಅವರು ಆ ಏನು ಸುಖನೋ ಅನುಭವಿಸ್ತಿಲ್ಲ. ತಾಯಿ ಮಗ ಇದ್ದಂಗೆ ಇದ್ದರು, ಅವ್ರು ಮಾಡ್ಕೊಳ್ಳೋದು ಒಂದು ಕಾರಣ ಇತ್ತು, ತಂದೆ ತಾಯಿಗಳು ಬಲತ್ಕಾರ ಮಾಡಿದ್ರು ಅಂತಲೇ ಏನಾದರೂ ಇದ್ಕೊಳ್ಳಿ. ಬಟ್ ಅವರು ಹೇಗಿದ್ದರು ಸನ್ಯಾಸಿಗಳೇ? ಅವರೇನು ಸನ್ಯಾಸಿ ಬಟ್ಟೆ ಹಾಕಿದ್ರೆ ಅವತ್ತಾದ್ರು ಬಿಳಿ ಬಟ್ಟೆನ ಹಾಕಿದ್ರು, ಬಟ್ಟೆ ಅಲ್ಲ ಸ್ವಾಮಿ ಇಂಪಾರ್ಟೆಂಟ್, ಮನಸ್ಸಿನ ಸ್ಥಿತಿ. ಆದ್ದರಿಂದ ಅಲ್ಲಿ ಅದಕ್ಕೆ ಕಾಶಿ ಹತ್ರದ ಹೇಳಿದ್ನಲ್ಲ ನಿಮಗೆ, ನೆನಪಿಸ್ಕೊಳ್ರಿ ಈ ಸಂದರ್ಭದಲ್ಲಿ. ಅದಕ್ಕೋಸ್ಕರ ಎಲ್ಲರೂ ಗುರುಕುಲದಿಂದ ಬಂದಿದ ತಕ್ಷಣ ಅವರು ಕಾಶಿಗೆ ಹೋಗ್ಬಿಡ್ತಾರಂತೆ, ಅಲ್ಲಿ ಹೆಚ್ಚಿನ ವಿದ್ಯಾಭ್ಯಾನ ವಿದ್ಯಾಭ್ಯಾನ ಮಾಡಬೇಕು ಅಂತ. ಆಗ ತಂದೆಯಾದವನು ಆ ಹೆಣ್ಣನ್ನು ಹೆತ್ತದವನು ಅವಳಿಗೂ ವಿದ್ಯಾಭ್ಯಾಸ ಮಾಡೋಂಗಿಲ್ಲ, ವೇದ ವೇದಾಂಗಗಳು ಓದೋಂಗಿಲ್ಲ, ಗುರುಕುಲಕ್ಕೆ ಹೋಗಂಗಿಲ್ಲ ಅವಳು. ಆದ್ದರಿಂದ ಅವಳು ಅವ್ರ ತಂದೆ ಅಲ್ಲಿಗೆ ಹೋಗಿದ್ದೆ ಅವ್ರನ್ನ ನಮಸ್ಕಾರ ಮಾಡಿ ಕಾಲು ತೊಳೆದು ವಾಪಸ್ ಕರ್ಕೊಂಡು ಬರಬೇಕು. ಇದು ಏನಂತಾರೆ ಇದಕ್ಕೆ, ಕಾಶಿ ಯಾತ್ರೆ. ಕೊನೆಗೆ ಅವನು ತಂದೆ ಆದವನು ಅಳಿಯನಿಗೆ ಕಾಲು ತೊಳೆಯೋದು, ಎಂಥ ಅಳಿಯನಿಗೆ 12 ವರ್ಷಗಳ ಕಾಲ ಗುರುಕುಲದಲ್ಲಿ ಓದಿರೋನಿಗೆ. ಇವೆಲ್ಲ ಆಗಿದೆ, ಇವಾಗ ಕೆತ್ತಕ್ಕೆ ಹೋಗೋದು ಬೇಡ, ನನಗೆ ಆ ಪಾಯಿಂಟ್ ನಾಪಕ ಮಾಡಿಸ್ತ ಅಷ್ಟೇ. ಆಮೇಲೆ ಬ್ರಹ್ಮಚರ್ಯ, ಗೃಹಸ್ಥ. ಗೃಹಸ್ಥ ಆದಮೇಲೆ ನೀವು ಮದುವೆ ಮಾಡ್ಕೋ, ಪ್ರಾಪರ್ ಚಾನಲ್. ನೀನೇ ಹೆಂಗೆಂಗೆ ಸಿಕ್ಕಿದ್ರೆ ಹಂಗೆ ಮದುವೆ ಮಾಡ್ಕೊಳ್ಳೋದು, ಮಜಾ ಮಾಡೋದು, ಹೆಂಗೆ ಸಿಕ್ಕಿದ್ರೆ ಅನ್ಯಾಯದಿಂದ ನಡ್ಕೊಳ್ಳೋದಲ್ಲ, ಧರ್ಮವನ್ನು ಬಿಡೋಂಗಿಲ್ಲ. ಅದಕ್ಕೆ ಧರ್ಮ ಅರ್ಥ ಕಾಮ. ಅರ್ಥ ಅಂದರೆ ಏನು? ಇದು ಸಂಪಾದನೆ ಮಾಡೋದು. ಅರ್ಥ ಏನು ಬೇಕಾದ್ರೂ ಅರ್ಥ ಸಂಪಾದನೆ ಮಾಡೋದು. ಬಟ್ ಯಾವ ಚಾನಲ್ನಲ್ಲಿ ಸಂಪಾದನೆ ಮಾಡಬೇಕು? ಧರ್ಮದ ಚಾನಲ್ನಲ್ಲಿ. ಧರ್ಮ ಅದಕ್ಕೆ ಮೊದಲೇ ಎತ್ಕೊತಾನೆ, ಬೇಸ್ಮೆಂಟು ಧರ್ಮ, ಅದರ ಮೇಲೆ ಅರ್ಥ. ಯಾಕೆ ಅರ್ಥ ಇದೆ? ಕಾಮನೆ ಇದೆ ಮಾಡು. ಆದರೆ ಧರ್ಮದಿಂದ ಜೊತೆಗೆ ಪರಮಾತ್ಮನ ಸೇರಿಸ್ಕೊಂಡು, ಲಕ್ಷ್ಮೀನೋ ಸರಸ್ವತಿನೋ ಸೂರ್ಯನೋ ಗಣಪತಿನೋ, ಹಾಗೆ ಧರ್ಮ ಅರ್ಥ. ಧರ್ಮ ಅರ್ಥ ಕಾಮ. ಕಾಮ ಅಂದರೆ ಆಸೆಗಳು, ಅನುಭೋಗಿಸೋದು. ಕಾಮ ಅನುಭೋಗಿಸು. ಹೇಗೆ? ಯಾಕೆ ಅರ್ಥದಿಂದ ಸಂಪಾದನೆ ಮಾಡಿದ್ದೆ, ವೀರಪ್ಪನ ಥರ ಸಂಪಾದನೆ ಮಾಡಿರೋದು ಅಲ್ಲ. ಈಗ ನಿನಗೆ ಆನಂದ ಸಿಗುತ್ತೆ, ಅವನಿಗೆ ಆನಂದ ಸಿಗೋಲ್ಲ. ಹೇಗೆ? ನಾಯಿ ಪಾಡು ಹೇಳಿದ್ನಲ್ಲ ಮನೆ. ಅದಕ್ಕೋಸ್ಕರನೇ ಯಾರನ್ನೂ ಶಾಸ್ತ್ರ ಬಿಡೋದಿಲ್ಲ. ಉತ್ತಮ ಅಧಿಕಾರಿಗೆ ಸನ್ಯಾಸಿಯಾಗಿಬಿಟ್ಟು ನಚಿಕೇತಂತರವರು ಮುಕ್ತರಾಗ್ಬಿಡ್ತಾರೆ. ಆಗಕ್ಕಿನ್ನೂ ನನಗೆ ಕೆಪಾಸಿಟಿ ಇಲ್ಲ, ನನಗಿನ್ನೂ ಆಸೆ ಇದೆ ಅಂದರೆ ಬಾ ಪ್ರಾಪರ್ ಚಾನಲ್ ತೋರಿಸ್ತೀವಿ ಅಂತ ಶಾಸ್ತ್ರ ಕರ್ಕೊಂಬರುತ್ತೆ. ಅದಕ್ಕೋಸ್ಕರ ಧರ್ಮ ಅರ್ಥ ಕಾಮ. ಆಮೇಲೇನು ಮೋಕ್ಷವನ್ನು ಬಿಟ್ರ ಬಿಡಲಿಲ್ಲ. ಅದಕ್ಕೋಸ್ಕರ ಗೃಹಸ್ಥಾಶ್ರಮದಲ್ಲಿ ಇರಬೇಕು. ಕೊನೆಗೆ ನಾವು ಮಕ್ಕಳು ಎಲ್ಲ ಅವರವ್ರ ಕಾಲ ಮೇಲೆ ನಿಂತ ಮೇಲೆ ವಾನಪ್ರಸ್ಥಾಶ್ರಮಕ್ಕೆ ಹೋಗಬೇಕು. ವಾನಪ್ರಸ್ಥಾಶ್ರಮದಿಂದ ಸನ್ಯಾಸಾಶ್ರಮ. ಸನ್ಯಾಸಾಶ್ರಮ ಅಂದರೆ ಸನ್ಯಾಸಿ ಅವ್ರ ಕೆಲಸ ಏನು, ಕರ್ತವ್ಯ ಏನು? ನಮ್ಮ ಪ್ರಶ್ನೆ ಕೇಳ್ತಾ ಇದ್ದೀವಿ. ಸನ್ಯಾಸಿಗಳು ಈ ಅರ್ಥದಲ್ಲಿ ನಿಜವಾದ ಕರ್ತವ್ಯ ಏನು? ಯಾರು ಹೇಳ್ತೀವಿ? ಶ್ರೀಧರವರೇ, ಶ್ರೀಧರವರೇ, ನೀವೇನಾದರೂ ಹೇಳಕ್ಕೆ ಬರುತ್ತಾ? ಸನ್ಯಾಸಿಗಳ ಕರ್ತವ್ಯ ಏನು, ಏನು ಮಾಡಬೇಕು ಅವರು? ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಆಯ್ತು, ಅದು ಮೊದಲೇ ಮಾಡಿರ್ತಾರೆ.
ಆಮೇಲೆ ಅಲ್ಲಿ ಜ್ಞಾನ ಪಡಿಬೇಕು ಸರ್, ಅಲ್ಲಿ ಜ್ಞಾನ ಪಡಿಬೇಕು. ಜ್ಞಾನಕ್ಕಾಗೇ ಸನ್ಯಾಸ ತಗೋಬೇಕು. ಸನ್ಯಾಸ ಅಂತಂದ್ರೆ ಅವ್ರದ್ದು ನಿಜವಾದ ಕರ್ತವ್ಯ ಯಮ ನಿಯಮಗಳು ಪಾಲನೆ ಮಾಡೋದು. ಇದು ಸ್ಟ್ರಿಕ್ಟ್ ಆಗಿ ಸನ್ಯಾಸಿಗಳಿಗೆ 100% ಸ್ಟ್ರಿಕ್ಟ್. ಗೃಹಸ್ಥಾಶ್ರಮದವ್ರಿಗೆ ಸ್ವಲ್ಪ ಲಿಬರಲ್, ಅವ್ರಿಗಿಂತ ಕೆಳಗಡೆ ಇರೋ ಗೃಹಸ್ಥಾಶ್ರಮದವ್ರಿಗೆ ಇನ್ನೂ ಲಿಬರಲ್, ಇನ್ನ ಬ್ರಹ್ಮಚಾರಿ ಆಶ್ರಮದವ್ರಿಗೆ ತುಂಬ ಸ್ಟ್ರಿಕ್ಟ್. ಹೇಗೆ ಹೇಗೆ ಸನ್ಯಾಸ ಆಶ್ರಮ ತಗೊಳ್ಳೋದು ಅಷ್ಟು ಸುಲಭ ಅಲ್ಲ. ತಗೋಬಾರ್ದು, ತಗೊಂಡ್ರೆ 100% ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬೇಕು. ಅದಕ್ಕೆ ಸನ್ಯಾಸ ಬಟ್ಟೆ ಹಾಕ್ಕೊಳ್ಳೋದಲ್ಲ ದೊಡ್ಡದು. ಈಗೇನು ಮಾಡ್ಬೇಕು ಅವರು, ಈ ಈ ನಿತ್ಯ ಅನಿತ್ಯ ವಸ್ತುಗಳು ವಿವೇಕನೆ ಮಾಡ್ತಾ ಇರ್ಬೇಕು ಯಾವಾಗಲೂ. ಆಮೇಲೆ ಬ್ರಹ್ಮಚಾರಿ ಅವೆಲ್ಲ ಕಾಮನ್ ಆಗಿ ಇದ್ದೇ ಇರುತ್ತೆ. ಯಾಕೆಂತಂದರೆ ಅವರು ಗೃಹಸ್ಥಾಶ್ರಮ ಆಗಿದ ತಕ್ಷಣ ಬ್ರಹ್ಮಚಾರ್ಯನೇ ಅವರು. ದೋ ಸನ್ಯಾಸಾಶ್ರಮ ಬ್ರಹ್ಮಚಾರ್ಯ ಆಶ್ರಮದಲ್ಲಿದ್ದಾಗ ಬ್ರಹ್ಮಚಾರಿಗಳೇ, ಗೃಹಸ್ಥಾಶ್ರಮಕ್ಕೆ ಬಂದಾಗ ಮಾತ್ರ ಪ್ರಾಪರ್ ಚಾನಲ್ನಿಂದ ಒಂದೇ ಹೆಂಡತಿ ಅದೇ ಹೆಂಡತಿ ಅನುಭವಿಸ್ಬೇಕು ಧರ್ಮದಿಂದ. ಅದಾದ ಮೇಲೆ ಗೃಹಸ್ಥಾಶ್ರಮ ವಾನಪ್ರಸ್ಥಾಶ್ರಮಕ್ಕೆ ಬಂದರೆ ಮತ್ತೆ ತಂಗಿ ತಾಯಿ ತಂಗಿ ಇದ್ದಂಗೆ, ತಾಯಿ ಮಗ ಇದ್ದಂಗೆ ಇರಬೇಕು, ಅಥವಾ ಅಣ್ಣ ತಂಗಿ ಇದ್ದಂಗೆ ಇರಬೇಕು. ಇನ್ನು ಸನ್ಯಾಸಾಶ್ರಮಕ್ಕಂತೂ ಗೊತ್ತಿದೆ. ಆದ್ದರಿಂದ ಅಲ್ಲಿ ನಿಜವಾದ ಸನ್ಯಾಸಿಯ ಕರ್ತವ್ಯ ಅಕಾರ್ಡಿಂಗ್ ಟು ಶಂಕರಾಚಾರ್ಯರ ಪ್ರಕಾರ ಮೂರೊತ್ತು ಶ್ರವಣ ಮನನ ಧ್ಯಾನದಲ್ಲಿ ಕಳಿಬೇಕು. ಮತ್ತು ಪರಮಾರ್ಥ ಚಿಂತಾಮಣಿ ಅಥವಾ ಅವಸ್ಥಾತ್ರಯದಲ್ಲಿ ಕಳಿಬೇಕು. ಜಪ ಮಾಡಬೇಕು, ಮೂರೊತ್ತು ದೇವರ ಚಿಂತೆಯಲ್ಲಿರಬೇಕು. ಏಕಾಂತವಾಸ, ಮೌನ, ಮತ್ತು ಕರ್ಮ ಸನ್ಯಾಸ, ಕರ್ಮಗಳನ್ನ ಬಿಡ್ತಾ ಬರಬೇಕು. ಇದು ಸನ್ಯಾಸ. ಸ್ವಾಮಿ, ಈಗಿನ ಸನ್ಯಾಸಿಗಳು ಏನು ಮಾಡ್ತಾರೆ ಸ್ವಾಮಿ? ನಾನು ಪ್ರಶ್ನೆ ಕೇಳ್ತೇನೆ. ಅವ್ರನ್ನ ಆಡ್ಕೊಳಕ್ಕಲ್ಲ, ಯಾರು ತಪ್ಪು ತಿಳ್ಕೊಬಾರ್ದು, ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಕ್ಕೆ. ಈಗಿನ ಸನ್ಯಾಸಿಗಳು ಏನು ಮಾಡ್ತಾರೆ ಪ್ರಶ್ನೆ ಕೇಳ್ತೀನಿ. ಇಷ್ಟು ದೊಡ್ಡಾಗಿರ್ಬೇಕು ಮಠ, ಹಿಂಗಿರ್ಬೇಕು, ಇಷ್ಟು ದುಡ್ಡು ಇರಬೇಕು, ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು, ಇಷ್ಟು ಕಾಲೇಜುಗಳು ನಡೆಸ್ಬೇಕು, ಎಲ್ಲ ಆಗಿದೆ ಸರ್. ಹೇಗಿದೆ? ನಾನು ರಾಜಕೀಯ ಸಹಿತ ಮಾಡ್ತಾರೆ ಸರ್, ಹಂಗಾಗೋಗಿದೆ ಸರ್. ಇತರಲ್ಲ, ಈಗ ಇತರಲ್ಲ ಒಬ್ರು ಸನ್ಯಾಸಿಗಳು ರಾಜಕೀಯಕ್ಕೆ ಸೇರಿದ್ದಾರೆ, ಬಟ್ ಅವ್ರು ಮಾಡ್ತಾ ಇರೋ ಕೆಲಸ ಚಿನ್ನದಂಥ ಕೆಲಸ. ಎಷ್ಟೇ ಮಾಡಿದ್ರು ಸನ್ಯಾಸಿಗೆ ಅವಮಾನ ಮಾಡ್ದಂಗೆ ಹಂಗೆ ಮಾಡಬಾರ್ದು ಇರಲಿ, ಬಟ್ ಆದರೂ ಕೂಡ ಅವರು ಮಾಡ್ತಾ ಇದ್ದಾರೆ. ನಾನು ಹೇಳೋದು, ರಾಜಕೀಯಕ್ಕೆ ಬರಬೇಕಾದ್ರೆ ನರೇಂದ್ರ ಮೋದಿ ಸನ್ಯಾಸಿ ಬಟ್ಟೆ ಹಾಕ್ಕೊಂಡ್ರ ಅವ್ರಿಗಿಂತ ಚೆನ್ನಾಗಿ ಮಾಡ್ತಾ ಇದ್ದಾರೋ ಇಲ್ವೋ? ನೀವು ಸನ್ಯಾಸಿ ಬಟ್ಟೆ ಹಾಕ್ಕೊಂಡು ನಾನು ನಿಜ 100% ಚೆನ್ನಾಗಿ ಮಾಡ್ತಾ ಇದ್ದಾರೆ, ನರೇಂದ್ರ ಮೋದಿ ಥರನೇ ಮಾಡ್ತಾ ಇದ್ದಾರೆ. ಅವ್ರಿಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಯಾರೂ ಇಲ್ಲ, ಇರಲಿ. ಈಗ ಸನ್ಯಾಸ ಅಂದರೆ ಏನು ಇವ್ರಿಗೆ ಅರ್ಥ ಗೊತ್ತಾ? ಅವ್ರನ್ನ ಬಯ್ಯೋದಲ್ಲ, ನಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾನು ಹೇಳ್ತಾ ಇರೋದು. ಎಷ್ಟೋ ಜನ ಆಶ್ರಮರನ್ನ ಮಾಡ್ತಾರೆ, ಪಾಠಗಳನ್ನ ಹೇಳ್ಕೊಡ್ತಾರೆ, ಹೇಳ್ಕೊಡ್ಲಿ ತಪ್ಪಿಲ್ಲ. ಸಚ್ಚಿದಾನಂದ ಸರಸ್ವತಿ ಸ್ವಾಮಿಗಳು ಹೇಳ್ತಾ ಇದ್ರು, ನೀನು ಪಾಠ ಹೇಳ್ಕೊಡೋದು ಹೇಗೆ ಅಂತಂದರೆ ನಿನಗೆ ಸಾಧನೆ ಆಗಬೇಕು. ಹೇಗೆ? ಒಂದು. ಎರಡನೇದು, ಆಶ್ರಮ ಕಟ್ಟೋದು ವಿದ್ಯಾರ್ಥಿಗಳಿಗೆ ಆಶ್ರಮ ಕಟ್ಟ್ರಿ, ನೀವು ಅದಕ್ಕೆ ಇನ್ವಾಲ್ವ್ ಆಗಬಾರ್ದು. ರಾಮಕೃಷ್ಣ ಪರಮಹಂಸರಿಗೆ ಆ ರಾಜ ಈ ಒಡವೆಗಳೆಲ್ಲ ಕೊಟ್ಟು ನೀನು ರೆಸ್ಪಾನ್ಸಿಬಿಲಿಟಿ ತಗೋ, ನನಗೆ ಅದು ಬೇಡ, ನಾನು ಪೂಜೆ ಮಾಡ್ತೀನಿ. ಹೇಗಿದೆ ಇದು ಸನ್ಯಾಸ? ನಾನು ಪೂಜೆ ಮಾಡ್ತೀನಿ ದೇವರಿಗೆ, ನಾನು ದೇವ್ರಿಗೆ ಪೂಜೆ ಮಾಡ್ತೀನಿ, ಯಾರೇನು ಬಂದರೂ ಪ್ರಶ್ನೆಗೆ ಉತ್ತರ ಕೊಡ್ತೀನಿ, ಯೋಗ ಹೇಳ್ಕೊಡ್ತೀನಿ, ಎಲ್ಲ ಮಾಡ್ತೀನಿ, ಬಟ್ ನನಗೆ ಆ ರೆಸ್ಪಾನ್ಸಿಬಿಲಿಟಿ ಬೇಡ. ನಾನು ಸಂಸಾರನೇ ಬೇಡ ಅಂದಮೇಲೆ ಈ ರೆಸ್ಪಾನ್ಸಿಬಿಲಿಟಿ ನಾನು ಯಾಕೆ ತಗೊಳ್ಳಿ? ನಾನು ಮತ್ತೆ ಅದನ್ನು ಕೂತ್ಕೊಂಡು ಯೋಚನೆ ಮಾಡಬೇಕು, ಸೇಫ್ ಮಾಡಬೇಕು, ನನಗೆ ಬೇಡ. ಹೇಗೆ ತಗೊಂಡ್ರ ಇದು ಸರ್ ಸನ್ಯಾಸ? ಹಾಗೆ ಬೇರೆಯವರಾಗಿದ್ದರೆ ಬಿಡ್ರಿ, ನಾನು ನೋಡ್ಕೊತೀನಿ ತಿರುಪ್ತಿನಲ್ಲಿ. ಪೂಜಾರರೇ ತಿಂದಾಕ್ಬಿಟ್ಟಿರ್ತಲ್ಲ ಕೋಟಿಗಟ್ಟಲೆ, ಇನ್ನೇನು ಬೇಕು? ಹೇಗಿದೆ? ಯಾಕೆ ವ್ಯತ್ಯಾಸ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸನ್ಯಾಸ ಅಂತಂದರೆ ಮೂರೊತ್ತು ಇದನ್ನು ಮಾಡೋವನಿಗೆ ಸನ್ಯಾಸ ಆಗಬೇಕು. ಇಲ್ದಿದ್ದರೆ ಆಶ್ರಮ ಕಟ್ತೀನಿ, ಸ್ಕೂಲ್ಗಳು ರನ್ ಮಾಡ್ತೀನಿ ಅಲ್ಲ. ನಾನು ಹೇಳೋದು ಆಸ್ಪತ್ರೆ ಕಟ್ಟಿಸ್ತೀನಿ, ಸ್ಕೂಲ್ ರನ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಊರು ಉದ್ಧಾರ ಮಾಡ್ತೀನಿ. ನಾನು ಹೇಳೋದು ಸನ್ಯಾಸಿ ಬೆಟ್ಟ ಹಾಕ್ಕೋಬೇಕಾ, ಬಿಳಿ ಬೆಟ್ಟ ಹಾಕ್ಕೊಂಡು ಮಾಡಿದವ್ರು ಇಲ್ವಾ ಅಂತ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಸುಮ್ಮನೆ ಇರಲಿ. ಅಲ್ಲಿಗೆ ಇವತ್ತೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಇದೇ ಆಯಿತು, ಇದಕ್ಕೆ ಹೋಗೋಕ್ಕೆ ಆಗಲಿಲ್ಲ ನನಗೆ. ನೆಕ್ಸ್ಟ್ ಚಾಪ್ಟ್ರು 12ನೇದು, ಜ್ಞಾನದೃಷ್ಟಿ ಕರ್ಮದೃಷ್ಟಿಗಳ.
ನೋಡೋಣ, ನಾಳೆ ನೋಡೋಣ. ಈಗಿನ್ನು ಯಾರಾದರೂ ಏನಾದರೂ ಹೇಳೋಂಗಿದ್ರೆ ಮಾತಾಡೋಂಗಿದ್ರೆ ಮಾತಾಡಿ. ಇದ್ರ ಬಗ್ಗೆ ಪ್ರಶ್ನೆಗೆ ಸ್ನೇಹಿತರೆ ಎಲ್ಲ ಆಗಿದೆ, ಈಗ ಟೈಮು ಕೂಡ ಮುಗೀತು. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಗುರು.